¡Ey, Nerio! ಪ್ರತಾಪಿಲ್ಲಿ ಗೊತ್ತಿಲ್ಲ ಗೊತ್ತಿಲ್ಲ ಪ್ರತಾಪ್ ಇಲ್ಲ ಅವನೇ ಗೊತ್ತಿಲ್ಲ ಹೇಳಿ ಹೇಳಿ ಅಲ್ಲಿ ಅವನೇ ನೀನೇನಾ ಪ್ರತಾಪ್? ಏಯ್, ನಾ ಯಾರು ಗೊತ್ತಾ? ಬಳ್ಳಾರಿ ಭದ್ರ. ನನ್ನ ಹೆಸರು ಕೇಳಿದ್ರೆ ಖಾಕಿಗಳು ಖಾದಿಗಳು ಥರ ಥರ ನಡುಗ್ತಾರೆ. ರೌಡಿಗಳನ್ನ ಶೂಟ್ ಮಾಡ್ತೀಯ? ನೀನೇನ್ ದೊಡ್ಡ ರೌಡಿನ? ವಿ ಐ ಪಿ ಮಕ್ಕಳನ್ನ ಕೊಲ್ತೀಯ? ಒಳ್ಳೆ ಮಾತಲ್ಲಿ ಸರೆಂಡರ್ ಆಗಿ ನನಗ್ ಸಲಾಮ್ ಹೊಡಿಯೋ? ಇಲ್ಲ, ಈ ಪ್ರತಾಪ್ ಸಲಾಮ್ ಹೊಡೆಯೋದು ನ್ಯಾಯಕ್ಕೆ ನಿಷ್ಠೆಗೆ ಆ ದೇವ್ರಿಗೆ ಮಾತ್ರ. ಸ್ಥಾನದಲ್ಲಿ ನಿಂತಿರ್ತಕ್ಕಂತಹ ಈ ಪ್ರತಾಪ್ ಮಾಡ್ತಾ ಇರೋದು ಇದು ಮೂರನೇ ಕೊಲೆ. ಈ ಮೊದಲೇ ಸಮಾಜದ ಗಣ್ಯ ವ್ಯಕ್ತಿಗಳನ್ನ ಪಬ್ಲಿಕ್ ನಲ್ಲಿ ಅಮಾನುಷವಾಗಿ ಕೊಲೆ ಮಾಡಿದಾನೆ. ಹಿ ಹ್ಯಾಸ್ ಬಿಕಮ್ ಎ ಮ್ಯಾನಿಯಕ್. ಇದೇ ಕಾರಣಕ್ಕಾಗಿ ಜೈಲಿನಲ್ಲಿ ಅಂಡರ್ ಟ್ರಯಲ್ ಬಂದಿಯಾಗಿದ್ದಾಗ ಸಹಕೈದಿ ಬಳ್ಳಾರಿ ಭದ್ರನ್ನ ಓಪನ್ ಆಗಿ ಎಲ್ಲ ಅಧಿಕಾರಿಗಳ ಎದುರಿನಲ್ಲೇ ಕತ್ತು ತಿರುಚಿ ಸಾಯಿಸಿದ್ದಾನೆ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿದೆ ಯುವರ್ ಆನರ್. ಈ ಮನುಷ್ಯನಿಗೆ ಕಾನೂನು ಬಗ್ಗೆ ಸ್ವಲ್ಪನಾದ್ರೂ ಭಯ ಗೌರವ ಅನ್ನೋದೇ ಇಲ್ಲ. ಇಂತಹ ಸಾಡಿಸ್ಟ್ಗಳು ಸಹಾನುಭೂತಿ ಅರ್ಹರೇ ಅಲ್ಲ. ಹಿ ಈಸ್ ಅನ್ಫಿಟ್ ಟು ಲಿವ್ ಇನ್ ದಿಸ್ ಸೊಸೈಟಿ. ಆದ್ರಿಂದ ಇವರ ಆನರ್, ಈ ಅಪರಾಧಿಗೆ ನೇಣು ಶಿಕ್ಷೆ ಕೊಡೋದೇ ಅತ್ಯಂತ ಸೂಕ್ತ ಅನ್ನೋದು ನನ್ನ ಕಳಕಳಿಯ ಪ್ರಾರ್ಥನೆ. ನೀವೇನು ಹೇಳ್ತೀರಿ ಮಿಸ್ಟರ್ ಪ್ರತಾಪ್? ಯುವರ್ ಆನರ್, ಹೇಳೋದು ಬೇಕಾದಷ್ಟಿದೆ, ಆದರೆ ಅದಕ್ಕೆ ಮೊದಲು ನನಗೆ ರಕ್ಷಣೆ ಕೊಡಿ.
ಕೋರ್ಟ್ನಲ್ಲಿರೋ ನಿಮಗೆ ಯಾವ ಭಯವೂ ಬೇಡ. ಯು ಕ್ಯಾನ್ ಪ್ರೊಸೀಡ್. ಯುವರ್ ಆನರ್, ಜೈಲ್ನಲ್ಲಿ ಆಳೆತ್ತರದ ಗೋಡೆಗಳ ಮಧ್ಯೆ ಅಧಿಕಾರಿಗಳ ಎದುರಿನಲ್ಲೇ ನನ್ನ ಕೊಲೆ ಪ್ರಯತ್ನ ನಡೆದಿದೆ. ಅಂದಮೇಲೆ ನಿರಾಯುಧರಾದ ತಮ್ಮ ಮುಂದೆ ಇಲ್ಲಿ ನನ್ನ ಕೊಲೆ ಪ್ರಯತ್ನ ನಡೆಯಲಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಆರ್ಡರ್, ಆರ್ಡರ್. ನೀವು ಹೇಳೋದನ್ನ ಸ್ಪಷ್ಟವಾಗಿ ಹೇಳಿ. ಥ್ಯಾಂಕ್ ಯು ಯುವರ್ ಆನರ್. ನಮ್ಮ ದೇಶದ ಕಾನೂನು ವ್ಯವಸ್ಥೆ ಹದಗೆಟ್ಟು ನಾರ್ತಾ ಇದೆ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಜೈಲ್ನಲ್ಲಿರೋ ನನ್ನಂತ ಕೈದಿನ ಒಬ್ಬ ಕೊಲೆಗಾರ ಕೈದಿ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಾಗ ಈ ನಿಮ್ಮ ಆರಕ್ಷಕರು ಮೂಕ ಪ್ರೇಕ್ಷಕರಾಗಿದ್ರೆ ಹೊರತು ಆ ಕೊಲೆಗಾರನ ರಟ್ಟೆ ಹಿಡಿದು ನಿಲ್ಲಿಸೋ ಶಕ್ತಿ ಆಗ್ಲಿ ಮನಸ್ಸೇ ಆಗ್ಲಿ ಯಾರಿಗೂ ಇರಲಿಲ್ಲ. ಆಫ್ಟರ್ ಆಲ್, ಒಬ್ಬ ಕೈದಿಗೆ ರಕ್ಷಣೆ ಕೊಡಕ್ಕೆ ತಾಕತ್ತಿಲ್ದ್ರು ಈ ಆರಕ್ಷಕರು ಈ ಸಮಾಜ ಕಾನೂನು ಹೇಗೆ ತಾನೆ ಸರ್ ರಕ್ಷಿಸ್ತಾರೆ? ಪ್ಲೀಸ್ ಟೆಲ್ ಮೀ. ಯುವರ್ ಆನರ್, ಬಳ್ಳಾರಿ ಭದ್ರಾ ಎಲ್ಲಿಗೆ ಯಾಕೆ ಟ್ರಾನ್ಸ್ಫರ್ ಆಗಿ ಬಂದ? ಬಂದವನು ನನ್ನನ್ನೇ ಯಾಕೆ ಕೊಲ್ಲಕ್ಕೆ ಬಂದ? ಅದನ್ನ ನೋಡ್ಕೊಂಡು ಜೈಲ್ ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ರು? ಅವರ ಮುಖ್ಯ ಉದ್ದೇಶ ನನ್ನ ಕೊಲೆ ಆಗ್ಬೇಕು ಅಂತ. ನಾನು ಅವನ್ನ ಕೊಲ್ದೆ ಹೋಗಿದ್ದಿದ್ರೆ ಅವನೇ ನನ್ನ ಕೊಂದು ಬಿಡ್ತಾ ಇದ್ದ. ಯುವರ್ ಆನರ್, ಇದಕ್ಕೆ ಹಿಂದೆ ನಾನು ಮಾಡಿರೋದು ಎರಡು ಕೊಲೆಗಳು ನಿಜ, ಅದು ಸಮಾಜ ರಕ್ಷಣೆಗೆ. ಆದ್ರೆ ನಾನೀಗ ಮಾಡಿರೋ ಕೊಲೆ ನನ್ನ ಆತ್ಮರಕ್ಷಣೆಗೆ. ದಟ್ಸ್ ಆಲ್ ಯುವರ್ ಆನರ್. ಈ ಮೊಕದ್ದಮೆಯನ್ನ ನಾಳೆಗೆ ಮುಂದೂಡಲಾಗಿದೆ. ತಪ್ಪು ಮಾಡ್ತಿದ್ಯಾ ಮಗು? ಫಾದರ್, ನಾನು ತಪ್ಪು ಮಾಡ್ತಾ ಇದೀನೋ ಇಲ್ವೋ ಅಂತ ಆ ಲಾರ್ಡ್ ಜೀಸಸ್ಗೆ ಗೊತ್ತು. 25 ವರ್ಷಗಳ ಹಿಂದೆ ಚರ್ಚ್ ಮುಂದೆ ಅನಾಥವಾಗಿ ಬಿದ್ದಿದ್ದ ಮಗುವೊಂದು ಮುಂದೊಂದು ದಿನ ದೊಡ್ಡ ಕೊಲೆಗಾರನಾಗ್ತಾನಂತ ನನಗೆ ಮೊದಲೇ ತಿಳಿದಿದ್ರೆ ನಾನು ಆ ಮಗುವನ್ನು ಚರ್ಚ್ ಒಳಗೆ ತರ್ತಾನೂ ಇರಲಿಲ್ಲ, ಪ್ರೀತಿಯಿಂದ ಸಾಕಿ ಬೆಳೆಸಿ ಓದಿಸ್ತಾನೂ ಇರಲಿಲ್ಲ. ಫಾದರ್, ಇವತ್ತು ನಿಮ್ಮ ಮಗು ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವ ದ್ರೋಹನ ಬಗ್ದಿಲ್ಲ. ನಾನು ಸರ್ವಸುಖ ಪರಿತ್ಯಾಗ ಮಾಡಿದ್ರು ನಿನ್ನನ್ನು ಮಗನಂತೆ ವ್ಯಾಮೋಹದಿಂದ ಬೆಳೆಸಿ
ಈ ಸಮಾಜಕ್ಕೊಂದು ಉತ್ತಮ ಕೊಡುಗೆಯಾಗಲಿ ಅಂತ ಹರಸಿ ಹಾರೈಸಿದೆ. ಆದ್ರೆ ಇವತ್ತು ನಿನ್ನಿಂದಾಗಿ ಜೀಸಸ್ ಎದುರು ತಲೆ ತಗ್ಗಿಸಬೇಕಾಗಿದೆ. ನೋ ಫಾದರ್, ನೀವು ತಲೆ ತಗ್ಗಿಸುವಂತ ಕೆಲಸ ನಾನು ಇದುವರೆಗೂ ಮಾಡಿಲ್ಲ, ಮಾಡೋದೂ ಇಲ್ಲ. ನನ್ನ ಪಾಲಕ್ ನೀವೇ ಜೀಸಸ್. ನೀವು ನನ್ನ ನಂಬಿದ್ರೆ ನನಗಷ್ಟೇ ಸಾಕು. ನಡೆದ ವಿಚಾರ ಏನು ಅಂತ ನಿಮ್ಗೀಗಲೇ ಹೇಳ್ತೀನಿ. ನಾವು ಏಕೆ ಶುದ್ಧರಾಗಿರಬೇಕು? ನಮ್ಮ ಆತ್ಮ ಶರೀರಗಳು ಪವಿತ್ರಾತ್ಮರ ಆಲಯಗಳಾಗಿವೆ, ಮತ್ತು ನಮ್ಮ ಆತ್ಮ ಶರೀರಗಳಲ್ಲಿ ದೇವರು ಏರ್ಪಡಿಸಿರುವ ಕ್ರಮವನ್ನು ಅಶುದ್ಧ ಪಾಪ ಕೆಡಿಸುತ್ತದೆ. ಆದ ಕಾರಣ ನಾವು ಶುದ್ಧರಾಗಿರಬೇಕು. ನಾವು ಭೂಲೋಕದಲ್ಲಿರುವ ವಸ್ತುಗಳನ್ನು ನ್ಯಾಯ ಪ್ರಕಾರವಾಗಿ ಏಕೆ ಉಪಯೋಗಿಸಬೇಕು? ಭೂಲೋಕದಲ್ಲಿರುವ ವಸ್ತುಗಳು ಸೃಷ್ಟಿಕರ್ತರಿಗೂ ತಮ್ಮ ತಮ್ಮ ನ್ಯಾಯವಾದ ಒಡೆಯರಿಗೂ ಸೇರಿರುವ ಕಾರಣ ಅವುಗಳನ್ನು ನಾವು ನ್ಯಾಯ ಪ್ರಕಾರ ಉಪಯೋಗಿಸಬೇಕು. ಸ್ಟಾಪ್ ಪ್ರತಾಪ್, ಸರೆಂಡರ್ ಆಗು. ನೋ ಸರೆಂಡರ್. ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಶೂಟ್ ಮಾಡ್ಬೇಕಾಗತ್ತೆ. ನೀವೊಂದು ಹೆಜ್ಜೆ ಮುಂದಿಟ್ರೆ ಈ ಆಫೀಸರ್ ನಾನು ಶೂಟ್ ಮಾಡ್ಬೇಕಾಗತ್ತೆ. ಗೋ ಬ್ಯಾಕ್ ಪ್ರತಾಪ್. ಬೇಡ, ಪ್ಲೀಸ್ ಸರೆಂಡರ್ ಆಗಿ. ಕಮಾನ್ ಪ್ರತಾಪ್, ನನ್ನ ಮಾತು ಕೇಳಿ, ಇಲ್ಲದೆ ಇದ್ರೆ ಶೂಟ್ ಮಾಡ್ತೀನಿ. ಅಯ್ಯೋ, ಶೂಟ್ ಮಾಡ್ಬಿಡಿ ಸರ್, ನಾನಿದ್ದೀನಿ ನೋಡಿ ಸರ್. Thank you.
ಪ್ರತಾಪನ್ ಕತೆ ಕ್ಲೋಸ್. ಗುರಿ ತಪ್ಪೋಯ್ತು ನಾಯ್ಕ. ಈಗ ನೋಡ, ಏನಿದು ಈಟು ತೆಗೆದು ಬಾಣ ಈಟ್ ಆಗತ್ತೆ? ಅದೇ ನನ್ನ ಬಾಣದ ಮಹಿಮೆ ಕಂಡ್ಲಿ. ಹೌದಾ? ಈ ಏಕನಾಥಿ ಕಾಡ್ನಾಗೆ ನನ್ನ ಬಿಟ್ರೆ ಇನ್ ನಾವ್ ಭೂಪ ಅದ ಅನ್ಲಿ ಹಿಂಗ್ ಗುರಿ ತೊಡಿಯಾಕೆ? ಈ ಭೂಪತಿಯನ್ನು ನಾನಿದಿನ್ಲೇ ಮಾಮ್ಗ್ಯ. ರಾಣಿ ನೀನ್ ಬಿಟ್ಟದ ಬಾಣ? ನನ್ನ ಗುರಿ ಬಾಣ ಬಿಡೋಕೂ ಬರ್ತದೆ, ಸಮಯ ಬಂದ್ರೆ ಪ್ರಾಣ ತೆಗೆಕ್ಕೂ ಬರ್ತದೆ. ಅಲ್ವೋ ಮಾಮ್ಗ್ಯ, ನಿಂಗೆ ಗುಂಬಳಕಾಯಿ ಗುರಿ ಇಡೋಕೆ ಬರಲ್ಲ, ಪುಲಿ ವಸ್ತೆ ಅದ ಅವನ್ ಬಾಣನ ಕಿತ್ಕೊಂಡು ಅವನಿಗೆ ಗುರಿ ಇಟ್ಬಿಡ್ತಾನೆ. ನಾನ್ ಯಾರು ಮಾಮ್ಗ್ಯ? ಇವಳು ಮ್ಯಾನ ಮಾಮ, ನಾಳೆ ಇವಳು ಗಂಡನಾಗೋನು. ನೀನು ನನ್ ಗಂಡನ ಮೂತಿ ನೋಡು, ಈ ಮೂತಿನೇ ನಾಳೆ ಈ ತಾಂಡಕ್ ನಾಯಕನಾಗೋನು, ನಿನ್ನ ಕೈ ಹಿಡಿಯೋನು. ಕೈ ಬಿಡು, ಕೈ ಮುಟ್ಟದ್ರೆ ನಟಕ್ ಅನ್ನಿಸ್ತೀನಿ. ನನ್ನ ಬಿಟ್ರೆ ಇನ್ಯಾವನ ನಿನ್ ಕೈ ಹಿಡಿಯೋನು? ನಮ್ಮ ಅಕ್ಕ ಹೇಳ ಸತ್ತಿಲ್ವಾ, ಈ ಜನ್ಮದಾಗ ನಿನಗೂ ನನಗೂ ಲಗ್ನ ಆಗೋದಿಲ್ವೋ ಮಾಮ್ಗ್ಯ? ನೋಡವ ನೋಡೋಣ ನೋಡವ ಮಾಮ್ಗ್ಯ, ಕೈ ಬಿಡು. ಬಿಡಕಿಲ್ಲ ಬಿಡಕಿಲ್ಲ ಬಿಡಲ. ನಿಮ್ ನಾಯ್ಕ ಒಂದ್ ಗಳಿಗೆ ಹಿಂಗೇ ಇರ್ತಾನೆ, ಭದ್ರವಾಗ್ ನೋಡ್ಕೊಳ್ಳಿ, ಪುಲಿಗಿಲಿ ಬಂದ್ ತಿದ್ದು ಬಿಟ್ಟಾವು. ಚನ್ನಿ ನಾಯ್ಕ ನಾಯ್ಕ ಕಲ್ಲಾಗಿ ಬಿಟ್ಟಲ್ಲ ನಾಯ್ಕ, ಇಲ್ಲ ಕಂಡ್ಲ ಗೊಂಬೆ ಆಗ್ಬಿಟ್ಟವನೆ, ಇಲ್ಲ ಕಂಡ್ಲ ದೇವ್ರಾಗ್ಬಿಟ್ಟವ್ರ. ರಾಣಿ ರಾಣಿ, ಆ ಬಾಂಡಾಗ ಏನೈತೆ ಮರ್ಮ? ಅದು ನಂಗೆ ನಮ್ಮ ಅಪ್ಪಂಗ್ ಮಾತ್ರ ತಿಳಿಸು. ಹಂಗಂತೀಯ? ಆ ಬಾಂಬ್ಗೆ ಮತ್ತೆ ದೇವ್ರಾಗ್ಬಿಟ್ಟನ? ಇಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಕೆ ಜ್ಞಾನ ಬರ್ತದೆ. ಬಾರಿ ಚನಿ ಹೋಗೋಣ. ರಾಣಿ ರಾಣಿ ನಂಗ್ ಸ್ವಲ್ಪ ಕೆಲ್ಸ ಐತೆ, ನಾನ್ ಆಮೇಲ್ ಬರ್ತೀನಿ ಕಣೆ. ಓ ನನಗೂ ಬೋ ಕೆಲ್ಸ ಐತೆ. ದೊಂಗನಾಯಾಲ ನೀ ಕೆಲ್ಸ ನಾಕ್ ತಿಳಿಸು. ಚೇಸ್ಕೊಂಡಿ ಚೇಸ್ಕೊಂಡಿ. ಯಾಕೆ ಹಿಂಗ್ ಕೂಗಾಡ್ತೀರಿ? ನೀನಿನ್ನು ದ್ಯಾವ್ರ ಆಗಿಲ್ವಾ? ದ್ಯಾವ್ರು ಇಲ್ಲ, ದಯ್ಯನೂ ಇಲ್ಲ. ಇದ್ರಾಗ ಏ ಮುಂದಿ ಮಹಿಮೆ? ಏನ್ ಹಂಗ್ ಮಕ್ಕಂಡಿದ್ಯಾ? ನಾ ಕೇಳ್ತಾನೆ ಇವನಿ ಬದ್ಲೆ ಇಲ್ಲ. ಯವಿ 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 ಮೈಯೆಲ್ಲ ರಕ್ತ, ಯಾರು ಏನ್ ಮಾಡಿದ್ರು ಏನು? ಅಬ್ಬ ಪಿರಾಣ ಐತೆ. ಹೆಂಗ್ ಬಿಟ್ಟೋಗೋದು? ಅಯ್ಯೋ ಬ್ಯಾಟೆ ಮೊಸರನ್ ಕಂಡ್ರೆ ನಮ್ ತಾಂಡದವ್ರಿಗಾಗಕ್ಕಿಲ್ಲ. ಏಕನಾಥವ್ವ ನೀನೇ ಕಾಪಾಡ್ಬೇಕು. ಏನ್ ಚೇಸಿದಿ? ನಾಯ್ಕರೇ, ಆ ಭೈರವನ್ ತಾಂಡದವ್ರಿಗೆ ನಮ್ ತಾಂಡದ ಮೇಲೆ ಒಂದ್ ಕಣ್ಣೈತೆ, ನಾವಂತ ಬಹು ಹುಷಾರಾಗುಂಡಾಲಿ. ಅದೇ ಆಯ್ತದೆ,
ಈಗಾಗಲೇ ಮೂರ್ ಕಿತ್ತ ನಮ್ ತಂಟೆಗೆ ಬಂದು ಅಲ್ಲಿ ಕಿತ್ತ ಆವಾಗ ಅವ್ರೆ ನಾಯ್ಕ ಒಂದ್ ವಿಷಯ ತಿಳ್ಸ ಯಾವನೋ ಪ್ಯಾಟಿ ಹುಡುಗ ನಮ್ ಬೈರನ್ ತಾಂಡದಾಗೆ ಒಂದ್ ಪಿಲ್ಲನ ಕೆಡಿಸ್ಬಿಟ್ಟವನಂತೆ ಆ ಪಿಲ್ಲ ಹುಡುಗನ ಜೊತೆಗೆ ಪ್ಯಾಟಿ ಓಡೋಗ್ಬಿಟ್ಲಂತೆ ಹಾ ನಮ್ ತಾಂಡದಾಗಿಂದ ಆಗ್ಬಾರ್ದು ಬಹುಸಾರಾಗಿರ್ಬೇಕು ಈ ನಾಯ್ಕ ಇರೋವರೆಗೂ ಯಾವ ಪ್ಯಾಟಿ ಮನ್ಸಾನು ನಮ್ ತಾಂಡ ಕಾಲಿಡುವಂಗಿಲ್ಲ ನಾಯ್ಕ ಬ್ಯಾಟೆ ತಂದಿವನಿ ದೇಶ್ ಒಳ್ಳೆ ಕೆಲಸ ಮಾಡಿದೆ ಮಾಮ್ಯ ಜಡ್ಡಪ್ಪ ನಾಯ್ಕರೇ ನಮ್ಮ ತಾಂಡದವ್ರು ಎಲ್ಲ ಹೇಳ್ಬಿಡು ಇವತ್ ಯಾರು ಒಲೆ ಒತ್ತಿಸ್ಕೊಡ್ದು ಅಂತ ಆಯ್ತು ನಾಯ್ಕ ನಿನ್ನೆ ದಿನ ನನ್ ಕನ್ಸಲ್ಲಿ ನೀನ್ ಬಂದಿದ್ದೆ ಆಗ ನಾನ್ ಏನ್ ಮಾಡ್ದೆ ಗೊತ್ತಾ ಅದೇನ್ ಮಾಡ್ದ ನನ್ಗೇನ್ ಗೊತ್ತು ಹೇಳ್ಬಿಡ್ಲಾ ಹೇಳು ಹೇಳ್ಬಿಡ್ತೀನಿ ನೀನು ನಾನು ತಗೊಂಬಿಟ್ಟೆ ಅಯ್ಯೋ ಬಿಡು ಬಿಡಕ್ಕಿಲ್ಲ ಇದನ್ ಮಾಡಕ್ಕ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದೆ ಆ ಮಾಮ್ಯ ಇದನ್ನೇ ಮೊನ್ನೆ ಮಾಡ್ದ ಮೊನ್ನೆ ದಿನ ಮಾಡ್ದ ಹೌದು ಇದನ್ನೇ ಮಾಡ ಅಯ್ಯಯ್ಯೋ ಮಾಮ್ಯ ನಿನ್ ಮನೆ ಹಾಳಾಗ ಹೋಗ ನನ್ ಮನೆ ಹಾಳ್ ಮಾಡ್ಬಿಟ್ಟಲ್ಲ ನೀನ್ ಗುಡಿಸ್ ಗುಂಡಾತ್ರ ಎದ್ದೋಗ ನೀನ್ ಕೈಗೆ ಲಕ್ವಾ ಹೊಡಿಯ ನಿನ್ ಕಾಲಿಗೆ ಲಕ್ವಾ ಹೊಡಿಯ ನೀನ್ ಹಣೆಗೆ ಕಿಕ್ಕಿ ಚಾತೆಯಲ್ಲಿ ಮುದ್ರಿಕೊಂಡಾಗ ಏಕನಾಥವ್ವ ನಿನಗೂ ಕಣ್ ಕಾಣಿಸಿಲ್ವ ನಿನ್ ಕಣ್ಗೂ ಪರೇ ಬಂದ್ಬಿಡ್ತಾ ಬಡ್ಕೊಳ್ದೆ ಸಂತೋಷನ ಸ್ವಲ್ಪ ಕೇಳು ನಿಲ್ಸು ನೀ ಹೇಳ್ದೆ ನನ್ ಕೈಲಿ ತಡ್ಕಣಕ್ ಆಯ್ಕಿಲ್ಲ ಮಾಮಿಯ ನನ್ ಮೈ ಮುಟ್ಟಕ್ ಬನ್ನ ಕಪಾಳಕ್ಕೆ ಹಿಡ್ಕೊಟ್ಟು ಬಾಯ್ ಬರ್ಕೊಂಡೆ ಅಯ್ಯೋ ನನ್ ಚಿನ್ನ ಎಳ್ಬಿಟ್ಟು ಓಡಿಸ್ತಾ ಏಕನಾಥವ್ವ ನಿನ್ ಕಣ್ಣಿಲ್ಲ ಅಂತಿದ್ದೆ ನಿಜವಾಗ್ಲೂ ಐತೆ ಹೌದು ನಿನ್ ಅವನ್ ಮುಟ್ಲೇ ಇಲ್ವಾ ಮುಟ್ಟಕ್ ಬಿಡ್ತೀನ ನನ್ನ ಚಿನ್ನ ಯಾಕ ಹಂಗ್ ನೋಡ್ತಿದ್ಯಾ ನಾನು ರಾಣಿ ಈ ತಾಂಡದ ನಾಯ್ಕನ್ ಮಗಳು ಅವನು ನಿನ್ ಹೆಸರೇನು ಪ್ರತಾಪ್ ಬಹು ಚೆನ್ನಾಗೈತೆ ನೀನ್ ಯಾಕೆ ಇಲ್ಲಿಗೆ ಬಂದೆ ನಾನ್ ಬರ್ಲಿಲ್ಲ ಎಲ್ಲ ವಿಧಿ ವಿಧಿ ಅಂದ್ರೆ ದೇವರು ಓ ದ್ಯಾವ್ರ ಅವನು ನೀನೇನಾದ್ರೂ ತೆಪ್ಪ ಮಾಡ್ದ ನಿಜಂಗ ದ್ಯಾವ್ರು ಒಳ್ಳೆಯವನು ಅದಕ್ಕೆ ನೀನು ನನ್ ಕೈ ಸಿಕ್ತೆ ನೋಡು ಇನ್ನೊಂದ್ ಎಲ್ಡೊತ್ತು ಈ ಸೊಪ್ಪು ಹಾಕಿದ್ರೆ ಅಂತ ಭಾಗ ಆಯ್ತು ನೀ ತಿನ್ನು ಸಾಕು ಸರಿಲೆ ಮಲ್ಕೊ ಚಂದಾಗಾಯ್ತ ನಾನೇ ಮಾಡಿದ್ದೆ ತಗೋ ತಿನ್ನು ಎಟ್ಟಾ ಚೆನ್ನಾಗಿ ತಿಂದ್ರೆ ಶಕ್ತಿ ಬರುತ್ತೆ ಹಾ ತಿನ್ನು ಅಲ್ಲಿ ಅಯ್ಯೋ ನೀರು ಸ್ವಲ್ಪ ಇರು ಕುಡಿ ಅಯ್ಯಯ್ಯೋ ಮಲ್ಲಿಗೆ ಮಲ್ಲಿಗೆ ಸಳಿ ಆಯ್ತದ ಸ್ವಲ್ಪ ಇರು ಸ್ವಲ್ಪ ಇತ್ಲಾಗ ಬತ್ತೀಯ ಬಾ ಕಂಬಳಿ ಒದಿಸ್ತೀನಿ ಒಸಿ ನಿಂತ್ಕೋ ಮೆಲ್ಗೆ
ಏಟ್ ಹೊತ್ನಾಗ ಎಲ್ಲಿ ಹೋಗಿದ್ದೆ? ನಾನ ಚೆನ್ನಿಹಟ್ಟಿಗೆ ಹೋಗಿದ್ದೆ. ಈಟ್ ಹೊತ್ನಲ್ಲಿ ಚೆನ್ನಿಹಟ್ಟಿ ತಬ, ನಿನ್ಗೇನ್ ಪನಿ? ಎಟ್ಟ ನಾನ್ ಏನಾನ ಮಾತಾಡ್ಕೊಂತೀನಿ, ನಿನ್ಗೇನ? ನಾನ್ ಮುಖದಾಗ ಏನ್ ಕೋತಿ ಕುಣಿತಾಯ್ತಾ? ಇಲ್ಲ, ನವಿಲ್ ಕುಣಿತಾಯ್ತೆ. ನವಿಲ್ ಕುಣಿತಾಯ್ತೆ ಅಂತ ಕೆಂಬೂತ ಪುಕ್ಕ ತರ್ಕಂತಂತೆ. ಏ ರಾಣಿ, ಅದ್ ಯಾವ್ದೇ, ಅದು ಪ್ಯಾಟೆರ್ದು ಇಜಾರಂಗಿ ಎಲ್ಲದೆ ಎಲ್ಲ ನನ್ ಬಟ್ಟೆನೆ ಅಲ್ಲ. ಐತ ನೋಡು, ಇವತ್ತೇನ್ ಸಾರಾಯ್ ಜೋರ, ಹೋಗೋಗಿ ಕೆಲ್ಸ ನೋಡು. ಬತ್ತಾ ಬತ್ತಾ ನೀನ್ ಬೋ ಸುಳ್ಳೇಳಕ್ ಶುರು ಮಾಡ್ಬಿಟ್ಟೆ. ಕಂಡಿ ಕಂಡದ್ನ ಇಲ್ಲ ಅಂತೀಯಲ್ಲ ಮಾಮ್ಗ, ನಿನಗ್ ಹೋಗ್ತೀವಲ್ವಾ? ಅಲ್ಲ, ನಾನ್ ಏನ್ ಮಾಡ್ದೆ ನಿಂಗೆ? ಏ ಮಾಮ್ಗ, ನಾನ್ ಯಾರು? ನಾಯಕನ ಮಗಳು. ನಾನು ನಾಯಕನ ಅಳಿಯಾಗೋ. ರಾಣೆ, ನಿನ್ನೆ ರಾತ್ರಿ ನೀನ್ ಒಬ್ಳೆ ಎಲ್ಗೋಗಿದ್ದೆ ಹೇಳದ್ನಲ್ಲ ಚೆನ್ನಿ ಹಟ್ಟಿಗೆ ಅಂತ? ಚೆನ್ನಿ ಸಿಕ್ಕಿದ್ಲು ಇಲ್ಲ ಅಂತ ಹೇಳದ್ನಲ್ಲೇ ನನ್ ಕಬ್ಬಿನ ಜಲ್ಲೆ. ನೀನ್ ಹೋಗಿದ್ದಾದ್ರು ಎಲ್ಲೆ ನನ್ನ ತೂತಿನ ಬಿಲ್ಲೆ? ಅದಕ್ಕೆ ಹೇಳಕ್ ನೀನ್ ಯಾರು ಪುಟುಗೋಸಿ? ಏನಂದೆ? ಏಯ್ ಕೈ ಬಿಡೋ. ಬಿಡಲ್ಲ. ಇದೇನ್ ನಾಯ್ಕ, ಕೆನ್ನಿಗೆ ಮುತ್ತು ಬೀಳುತ್ತೆ ಅಂದ್ರೆ ಪೆಟ್ಟು ಬಿತ್ತಲ್ಲ. ಜಗಮೇ ಮಾಯಾ ಬ್ರದುಕೆ ಮಾಯಾ ತನೇನೋ ನಾನೇನೋ. ಏಯ್ ಏನ್ ಮೈ ತೊಳಿತಿರೋದು ಕಾಣಕ್ಕಿಲ್ವಾ? ಏನು ಸರಿ ಕಾಣ್ತಾನೆ ಇಲ್ವೇ? ಯಾಕೆ ಕುಳ್ಕಣ್ಣ ಒಳ್ಳೇನಲ್ಲ, ಕತ್ತಿನ ಗಂಟ ನೀರಲ್ಲಿ ಮುಳುಗಿದ್ಯಲ್ಲ, ಏನು ಸರಿ ಕಾಣ್ತಾ ಇಲ್ಲ. ಅಯ್ಯೋ ನಿನ್ ಕಣ್ಣು ಮಣ್ಪೂಸ ದೊಂಗನ ಯಾಲ, ಏನ್ ಮೈ ತೊಳೆತಾವ್? ನಿನ್ಗೇನ್ಲ ಕೆಲ್ಸ? ಕಾಣ್ತಾ ಇಲ್ವಾ ಹಿಡಿತಾ ಇರೋದು? ಏನ್ನ ನೀನ್ನ ಹಂಗ ಸೋಂಗ್ಯ ನಾಕೊಂದ್ ಪನಿ ಚೇಸ್ತಾವಾ? ಚೆನ್ನಿ, ನಾನ್ ನೀನ್ ಏನ್ ಸಹಾಯ ಮಾಡ್ಲೆ? ಆ ಸಾಬೂನ್ ತಕ ಮೈ ಉಜ್ಲ. ಅಯ್ ಮೈ ಉಜ್ಜ ಮಖ ನೋಡು, ಅಲ್ಲಿ ನನ್ ಬಟ್ಟೆ ಐತೆ, ಅದಕ್ ಸಾಬೂನ್ ಹಾಕಿ ನೀರ್ನಲ್ಲಿ ಆಡ್ಸಿ ಬಿಸ್ಲಲ್ಲಿ ಹಾಕು. ಒಗ್ಯಲ್ಲೇ ನಾನೇನ್ ಅಗಸ್ಬಾಡು ನಿನ್ ಬಟ್ಟೆ ಒಗ್ಯಾಕೆ. ಈಗ ನೀನ್ ಪೋತಾವ ಲೇದಾ? ಹೋವಲ್ನ, ಹೋಗಕ್ ಮುಂಚೆ ಕೃಷ್ಣಲೀಲೆ ಮಾಡಿ ತೋರಿಸ್ತೀನಿ. ಕೃಷ್ಣಲೀಲೆ ಮಾಡು ಮಖ ನೋಡು. ಹಂಗಂತ್ಯಾ? ನಿನ್ ಬಟ್ಟೆ ಅಂತ ತಗೊಂಡೋಗ ಮರದ ಮೇಲೆ ಇಕ್ಬಿಟ್ಟು ನಾನು ಅಲ್ಲೇ ಕುತ್ಕೊಂಡ್ಬಿಡ್ತೀನಿ. ಅವಾಗ ಹೆಂಗ್ ಬತ್ತಿಯಾ? ನಾನ್ ಹಂಗೆ ಬತ್ತೀನಿ. ಹಂಗೆ ಬತ್ತಿಯಾ? ನಿಜವಾಗ್ಲೂ ಬತ್ತಿಯಾ? ಹಂಗಾರ ಇವಾಗ್ಲೇ ಬಂದ್ಬಿಡು. ಆಸೆ ನೋಡು. ಮತ್ತೆ ಹೆಂಗ್ ಬತ್ತಿಯಾ? ಪಕ್ಕದಾಗ ಉಲ್ಲೈತೆ, ಮೈ ತುಂಬಾ ಮುಚ್ಕೊಂಡು ತಾಂಡಕ್ ಬಂದು ನಾಯಕರಿಗೆ ಹೇಳ್ತೀನಿ. ಅಯ್ಯೋ ಹಂಗ್ ಮಾತ್ರ ಮಾಡಬೇಡಮ್ಮ, ಆಮೇಲೆ ನಂಗೆ ನಾಯಿ ಒದ್ದಂಗ್ ಒದ್ದು ತಾಂಡ ಬಿಟ್ಟು ಓಡಿಸ್ಬಿಡ್ತಾರೆ. ಪ್ರತಾಪ್, ಈಗ ನೀನ್ ಹೋಗಿ ಈಜ್ ಹೊಡ್ಕೊಂಬ, ಎಲ್ಲ ಸರಿಪೋತಂದಿ. ನನ್ ಕೈಲಾಗಲ್ಲ. ಯಾಕೆ? ಈಜ್ ಬರಲ್ವಾ? ಬರುತ್ತೆ. ಹೋಗು ಮತ್ತೆ. ಈಗ ಸುಸ್ತಾಗ್ತಾ ಇದೆ. ಸರಿ ನಾನ್ ಹೋಗೋಸಿ ನೀರ್ ಕುಡ್ಕೊಂಡ್ ಬರ್ತೀನಿ. ನನಗೂ ಈಜಕ್ ಬರ್ತೈತೆ, ನಿನಗ್ ಧೈರ್ಯ ಬರ್ಲಿ ಅಂತ ಈ ನಾಟಕ ಆಡ್ದೆ. ಹೇಳ್ತಾ ಏನ್ ಹಂಗ್ ನೋಡ್ತಿದ್ಯಾ ರಾಣಿ? ನನಗೋಸ್ಕರ ನೀನ್ ಎಷ್ಟೊಂದ್ ಶ್ರಮ ತಗೋತಾ ಇದೀಯ, ಅದಕ್ಕೆ ಪ್ರತಿಫಲ ನಾನು ನಾನೇ ತಗೊಂತೀನಿ. ¶¶
ಹೆಂಗೈತೆ ಮೈಗೆ? ನಾನ್ ಪೆಳ್ಳಿ ಆಗೋ ಪಿಲ್ಲಾನ ಏನ್ ಬೇಕಾದ್ರೂ ಮಾಡ್ಕೊಂತೀನಿ, ನೀನ್ ಯಾರ ಕೇಳಕ್ಕೆ? ತಾಂಡಕ್ ಬಾ, ನಿನಗೂ ಐತೆ ನೋಡು. ಬಿಡ್ತೀವಿ ಅಲ್ವೋ? ಹಾ
ಎಲ್ಲಿಗೆ? ನಮ್ ತಾಂಡದ ಕಾಲಿಟ್ಟಿದೆ ದೊಡ್ಡ ತಪ್ಪು ನಾಯ್ಕ. ನಮ್ ತಾಂಡವ್ ತಿಂತಾವ ಸರ್ಸಾಡಿದ್ದು ಪೆಪ್ ತಪ್ಪು. ಮನ ಸಂಪ್ರದಾಯ ಪ್ರಕಾರವೂ ಈ ಮನುಷ್ಯನ ತಲೆ ಕಡಿದು ಹಳಿಗೆ ಎಸಿಬೇಕು. ಬೇಡಪ್ಪಯ್ಯ, ಮುಚ್ಚಲೇ ಬಾಯಿ. ಇಲ್ಲಿ ನ್ಯಾಯ ನಡೀತಾ ಇದೆ. ನಾನು ಈ ತಾಂಡದ ನಾಯ್ಕ, ನೀನ್ ತೆಪ್ಪಾಡ್ದವ್. ಇಲ್ಲಿ ಅಪ್ಪ ಮಗಳ ಸಂಬಂಧ ಲೇದು. ಈ ನಾಡ ಮನ್ಸ ಯಾರು? ಇವನ್ ಹೆಂಗ್ಲೇ ನಮ್ ತಾಂಡಕ್ ಬಂದ? ಅವನ್ ಪಿರಾಣಕ್ ಅಪಾಯ ಬಂದಿತ್ತು, ನೀರಿಗ್ ಬಿದ್ದಿದ್ದ. ನಾನು ಅವನನ್ ಕಾಪಾಡ್ದೆ. ಇತ್ತೆಪ್ಪ, ಒಬ್ಬ ಮನಸ್ಸನ್ನು ಪಿರಾಣ ಕಾಪಾಡಿದ್ದು ತೆಪ್ಪಿಲ್ಲ, ಆದ್ರೆ ಇವನು ಇಸಿಯಾನ ತಾಂಡಿ ಕೇಳದೆ ಇದ್ದಿದ್ದು ಮೊದಲನೇ ತೆಪ್ಪು. ಇವನ ಜೊತೆ ನೀನು ಸರಸ ಆಡ್ತಿದ್ದಲ್ಲೋ, ಅದು ಎಳ್ನೇ ತೆಪ್ಪು. ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ನಾಯ್ಕ, ಲಾಕಪೋತೆ ನಮ್ ತಾಂಡ ಪಿಲ್ಲರಂತ ಕೆಟ್ಟೋಯ್ತಾರೆ. ಈ ನಾಡ್ ಜನ ಬಂದು ನಮ್ ಕಾಡ್ ಜನ ಹಾಳ್ ಮಾಡ್ತಾರೆ. ಬ್ಯಾಟೆ ಜನ ನಮ್ ತಂಟೆ ಬಂದ್ರೆ ಏನಾಯ್ತದಂತ ಅವ್ರಿಗೂ ಗೊತ್ತಾಗ್ಲಿ. ನಾಯ್ಕ್ರೆ ಬೇಗ ತೀರ್ಪು ಕೊಡಿ. ಈ ಪ್ಯಾಟೆ ಮನ್ಸ ಬೋ ಒಳ್ಳೆಯವನು, ಇವನ್ ತವ ಯಾವ ಕೆಟ್ಟ ಗುಣನೂ ಇಲ್ಲ. ಇವನ್ನ ಹೊಗಳಕ್ಕಲ್ಲವ ನಾವ್ ಇಲ್ಲಿ ಸೇರಿರೋದು, ನ್ಯಾಯ ಮಾಡೋದಿಕ್ಕೆ. ನಾಯ್ಕ, ಇವನಿಗ್ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಅಲ್ಲ, ನಮ್ ರಾಣಿಗೆ ಶಿಕ್ಷೆ ಆಗ್ಲೇಬೇಕು. ನಾಯ್ಕ, ನಿಮಗೇನ್ ಬುದ್ಧಿ ಇದೆ ಐತೇನಲ್ಲ, ಅವಳು ಯಾಕೆ ಶಿಕ್ಷೆ ಆಗ್ಬೇಕು? ನಮ್ ರಾಣಿ ಮನಸ್ ಕಡಿಸ್ತಾನ ಅವನು, ಅವನಿಗ್ ಶಿಕ್ಷೆ ಕೊಡ್ಲಿ, ಅವನ್ ತಲೆ ಕಡಿಲಿ. ನಮ್ ರಾಣಿ ಏನು ತಿಳಿದ ಕಾಡಿನ ಪಿಲ್ಲ. ಏ ಮಾಮಿಯ, ನೀನ್ ಸುಮಿಕೆ ಇರಲ್ಲ. ಆ ಪ್ಯಾಟೆ ಹುಡುಗ ನಮ್ ರಾಣಿನ ಮುಟ್ಬಿಟ್ಟ, ಅವಳಿಗ ನಾಯಿ ಮುಟ್ಟಿದ್ ಒಳಕೆ ಕಡ್ಲ, ಅವಳು ಯಾರಲ್ಲ ಮದುವೆ ಆಯ್ತಾರೆ? ನಾನು ಆಯ್ತೀನಿ. ನಿನ್ ಜೊತೆ ಬೇಡಿ ಆಗೋದಕ್ಕಿಂತ ಸಾಯೋದೆ ಮೇಲು. ಅಪ್ಪಯ್ಯ, ಅವನ ಜೊತೆ ನನ್ನನ್ನು ಬಲಿ ಕೊಟ್ಬಿಡಿ. ಅದೇ ಅವ್ರ ತವನೇ ಹೋಗಿ ನಾವ್ ಬಂದಾಯ್ತೀವಿ. ನಾಯ್ಕ್ರೆ, ಇದ್ರಲ್ಲಿ ರಾಣಿದ್ ಯಾವ ತಪ್ಪು ಇಲ್ಲ. ಈಕೆ ನನ್ನ ಪ್ರಾಣನ ಕಾಪಾಡಿದ ದೇವತೆ, ಅವಳನ್ನ ಬಿಟ್ಬಿಡಿ. ತಪ್ಪೇನಿದ್ರು ನಂದೇ. ನಿಮ್ ಸಂಪ್ರದಾಯದ ಪ್ರಕಾರ ನೀವ್ ಯಾವ ಶಿಕ್ಷೆ ಕೊಟ್ರು ಅದ್ ನನಗೆ ಕೊಡಿ. ದಯವಿಟ್ಟು ಅವಳನ್ನ ಬಿಟ್ಬಿಡಿ. ಅವನೇ ತೆಪ್ಪ ಕೊಂಡವನ ನಾಯ್ಕ, ರಾಣಿನ ಬಿಟ್ಬಿಟ್ಟು ಅವನಿಗೆ ಏನ್ ಶಿಕ್ಷೆ ಕೊಡ್ಬೇಕು ಕೊಡು. ಕೆಟ್ಟಪ್ಪ ನಾಯ್ಕರೇ, ಇವರಿಬ್ಬರನ್ನು ಏಕನಾಥ ಅವನ್ ಬಲಿ ಬಿಟ್ಟು ಕರ್ಕೊಂಡು ಹೋಗಿ. ಏಕನಾಥ ತಲ್ಲಿ ಐಕಳು ತಪ್ಪು ಚೇಷವ್ರೆ, ಒಪ್ಪಿಸ್ಕೋ ತಾಯಿ, ಒಪ್ಪಿಸ್ಕೋ. ನಾಯ್ಕರೇ ಅಪ್ಪಣೆ. ಏಕನಾಥವ್ವ, ತಪ್ಪು ಮಾಡಿದವ್ರು ನಾನ್ ನಿನಗ ಒಪ್ಸೋದು ಮಾ ತಾಂಡದ ಪದ್ಧತಿ. ಇದ್ರಲ್ಲಿ ನಂದೇನು ಇಲ್ಲವ್ವ, ಅಂತ ನೀದೆ ಅವ್ವ, ಅಂತ ನೀದೆ. ನಡೀಲಿ ಭೈರವ. ಹೇ ನಾಯ್ಕ, ಇನ್ ಸಿಗಾಬಿದ್ದೆ ನನ್ನ ಕೈಗೆ. ಯಾರಾದ್ರೂ ಮಿಸ್ ಕಾಡಿದ್ರೆ ನಿಮ್ ನಾಯ್ಕಿನ ಕತೆ ಮುಗೀತು. ಏಕನಾಥವ್ವ, ನಿನಗ ದಂಡಾಲು ದಂಡಾಲು. ರಾಣಿ, ನೀನ್ ನನಗೋಸ್ಕರ ಪುಟ್ಟಿರೋ ಪಿಲ್ಲ, ನಿನ್ನ ಬಲಿ ಕೂಡ ಬಿಟ್ಬಿಟ್ಟೇನಾ? ನೋಡಿ ನೋಡಿ ಬಿಡು, ನಮ್ಗೆ ನಾನ್ ಬರೋದಿಲ್ಲ. ಭೈರವ, ಸಮಯ ಅನ್ಕೊಚ್ಚಿ ನನಗ್ ಸಹಾಯ ಮಾಡಿದೆ. ಸೀನೆ ಐತೆ ಅಂದ್ರೆ ನೀನೇ ಕಂಡ್ಲ. ಏ ನಾಯ್ಕ ಹೇಳಬೇಕೆ, ನೀನ್ ನಮ್ ತಾಂಡ ನೋಡಿಲ್ಲ ಅಲ್ಲ, ಬಾ ತೋರಿಸ್ತೀನಿ. ದ್ರೋಹ ಚೇಷವ ಮಾಮ್ಯ, ಮುಚ್ಚಿಲ ಬಾಯಿ.
ಜಟಪ್ಪ, ಈ ಗಳಿಗೆಯಿಂದ ನಾನೇ ಈ ತಾಂಡದ ನಾಯಕ. ಅವನ್ ತಲೆ ಕಡಿಸು. ತಲೆನು ಕಡಿಸ್ಬಿಡು. ನಿನ್ ತಲೆನಾ? ಓ, ನೀನು ನನಗೋಸ್ಕರ ಪುಟ್ಟರು ಒಪ್ಪಿಲ್ಲ ಬಾರೇಲೇ. ಮಾಮ್ಯ, ವೈರಿ ತಾಣದಾಗ ಹಿಂಗ್ ನಿಲ್ಸಿ ನನ್ನ ಅವಮಾನ ಮಾಡ್ಬೇಕು ಅಂತ ಎಷ್ಟು ದಿವಸದಿಂದ ಕಾಯ್ತಾ ಇದ್ದಿಲ್ಲ. ಅಪ್ಪಯ್ಯ, ಇವನು ಮನ್ಸ ಅಲ್ಲ, ದಯ್ಯ. ನಾನು ಮನಸ್ಸೇ ಆಗಿದ್ದೆ, ನಿಮ್ಮ ಅಪ್ಪಯ್ಯನಿಂದ ಹಿಂಗಾದೆ. ಡೇ ಮಾಮ, ನಾನ್ ನಿನ್ ಮಗಳನ್ ಕೇಳ್ದೆ, ಆಗಲ್ಲ ಅಂದೆ. ಬೇಡ ಬೇಡ ಅಂದ್ರೆ ಅವಳನ್ನ ಬಲಿ ಕೊಡಕ್ ನೋಡಿದೆ. ನಾ ಬಿಟ್ಬಿಟ್ಟೆನ, ಅದಕ್ಕೆ ಇಲ್ಲಿ ಎತ್ಕೊಂಡ್ಬಂದೆ. ನಾನ್ ಸಾಯ್ತೇನೆ ಹೊರ್ತು ನಿನಗ್ ಮಾತ್ರ ದಕ್ಕಲ್ಲ. ದಕ್ಕಸ್ಕಡಕ್ಕೆ ಇಲ್ಲಿ ಕರ್ಕೊಂಬಂದಿರೋದೆ ಅಮ್ಮಯ್ಯ. ಮಾಮ್ಯ, ಯಾಕೆ ಸುಮ್ನೆ ಬಡ್ಕೋತೀಯ? ಈ ಜನ್ಮದಾಗೆ ನೀಕು ನಾಕು ಬೆಳ್ಳ ಆಗಲ್ಲ. ಅದೆಂಗಾಗಲ್ವ, ನಾನು ನೋಡೇ ಬಿಡ್ತೀನಿ. ಇಲ್ಲೇ ಈವಾಗಲೇ ನಿನ್ ಪೆಳ್ಳ ಆಯ್ತೀನಿ. ಬೈರ್ವಾ ಕರ್ಸು ಪೂಜಾರಪ್ಪನ್ನ, ಊಸು ಕೊಂಬನ. ಆಯ್ತು ಬಿಡು. ಈ ಪಿಲ್ಲ ಇಷ್ಟು ದಿವಸ ನನ್ ಕಣ್ಗ್ಯಾಕ್ ಬೀಳ್ಲಿಲ್ಲ? ಒಳ್ಳೆ ಬೆಲ್ಲದ ಗೊಂಬೆ ಇದ್ದಂಗ ಅವಳೆ ನೋಡ್ತಾ ಇದ್ರೆ ಹಂಗೆ ಅಚ್ಚಂತ ಕಡ್ಕೊಂಡ್ ತಿನ್ಬಿಡಂಗ ಅವಳೆ. ಏ ನಾನ್ಯ, ಈ ಪಿಲ್ಲನ್ನ ನಾನ್ ಪೆಳ್ಳ ಆಯ್ತೀನಿ. ಲೇ, ನಾನು ಆ ತಂಡಿಗ್ ನಾಯ್ಕಾಗು. ಲೇ, ರಾಣಿ ನಮ್ಮ ಅಕ್ಕನ ಮಗಳು, ನನಗೋಸ್ಕರ ಪುಟ್ಟರಪ್ಪಿಲ್ಲ, ನೀ ಪೆಳ್ಳಿ ಆಗೋದು ಮೋಸ. ಮೋಸ ಅಲ್ಲ, ಆಸೆ. ಈ ಭೈರವ ಕಣ್ಣಾಕದ ಮೇಲೆ ಕತೆ ಮುಗೀತು. ಎಣ್ಣಾಸೆ ಒನ್ನಾಸೆ ಮಣ್ಣಾಸೆ ಇಂದ ಎಷ್ಟೋ ತಾಂಡಗಳು ಹಾಳಾಗ ಹೋಗವೆ ಕಣ್ಣ. ನನ್ ತಾಂಡ್ಯನು ಹಾಳಾದ್ರು ಪರವಾಗಿಲ್ಲ, ಆದ್ರೆ ನಾನು ಈ ರಾಣಿ ಪೆಳ್ಳಾಗದೆ ಬಿಡಾಕಿಲ್ಲ. ಇದು ಅನ್ಯಾಯ. ನಾನು ಯಾರಿಗೂ ಅನ್ಯಾಯ ಮಾಡಕ್ಕಿಲ್ಲ, ನಿನಗೂ ಅನ್ಯಾಯ ಮಾಡಕ್ಕಿಲ್ಲ. ನೋಡು, ನಾವಿಬ್ರು ಧರ್ಮವಾಗಿ ಹೋರಾಡೋಣ, ನ್ಯಾಯವಾಗಿ ಹೋರಾಡೋಣ. ನನಗ್ ಶಕ್ತಿ ಇದ್ರೆ ನಿನ್ ಸೋಲಿಸ್ತೀನಿ, ನಿನಗ್ ಶಕ್ತಿ ಇದ್ರೆ ನನ್ ಸೋಲ್ಸು. ಗೆದ್ದೋರು ರಾಣಿನ್ ಪೆಳ್ಳಾಗನ. ಸಿದ್ಧಾನ ಅಂದ್ರೆ ಧರ್ಮ ಯುದ್ಧಾನ ತಮ್ಮಿಲ್ವಾ? ಏನಂದೆ? ಸುಮ್ಮನೆ ಯಾಕೆ ಕಿರಿಚ್ಕೋತೀಯ? ಸುತ್ತಲೂ ನೋಡು. Oh.
ಕಾಯಿಸಿ ನನ್ನ ತಾಂಡ್ಯನ್ ತಪ್ಪಿ ಮಾಡಬೇಡ, ನಿನ್ ಕೈ ಮುಗಿತೀನಿ. ಮಾಮ್ಯ, ಶರಣಾದವ್ರನ್ನ ಕೊಲ್ಲೋದು ಹೇಳಿತನ? ಇವನು ಮೋಸ್ಕರ, ಇವನು ಬಿಡಬಾರ್ದು. ನೋಡು, ಒಬ್ಬ ಮನುಷ್ಯ ಇನ್ನೊಬ್ಬನ ಕೊಲ್ಬೇಕಾದ್ರೆ ಅದಕ್ಕೆ ಸರಿಯಾದ ಕಾರಣ ಬೇಕು. ನೀವೆಲ್ಲ ಕಾಡಿನ ಜನ, ಇಂಥ ಸುಂದರವಾದ ಪ್ರಕೃತಿಯಲ್ಲಿ ಬಾಳೋ ನೀವು ಅಣ್ಣ ತಮ್ಮಂದಿರಾಗಿ ಬಾಳ್ಬೇಕೆ ಹೊರತು ಹೀಗೆ ಹೊಡೆದಾಡಬಾರ್ದು. ಹೌದು, ನೀ ಒಳ್ಳೇನಪ್ಪ, ಸಮಯನ ಕುಚ್ಚಿ ನನ್ನ ಪಿರಾಣ ಕಾಪಾಡಿದೆ. ಸಾಯೋವರೆಗೂ ನೀನು ಸೇವೆ ಮಾಡ್ಕೊಂಡಿರ್ತೀನಪ್ಪ, ಸೇವೆ ಮಾಡ್ತೀನಿ. ಬ್ಯಾಟೆ ಐದ ಸಾಯ ಗಂಟ ನಿನ್ ಜೋಡ್ನ ನೆತ್ತಿ ಮ್ಯಾಗಿಟ್ಕೊಂಡು ಬದಿಕಂತೀನಿ ಕಣ. ಅದೇನ್ ಬೇಡ, ನೀವಿಬ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು. ಬಾಬ್ಯ, ಒಂದೇ ಬುಂಡ್ಯಾಗ ಎಂಡ ಕುಡ್ದು ಒಂದೇ ಎಲ್ಗ ಕಚ್ಚಿದ್ ನಾವು ಯಕಚ್ಚಿತ್ ಒಂದ್ ಹೆಣ್ಗ ಕಾದಾಡ್ಬಿಟ್ವಲ್ಲು, ನನ್ ತಪ್ಪು ಕ್ಷಮಿಸ್ಬಿಡ್ಲಾ ಮಾಮ್ಯ. ಆಯ್ತು ಬಿಡು, ಹಂಗಾದ್ರೆ ಮತ್ತೊಂದದು ಬಿಡು. ಬಲೆ ಬಲೆ ಪ್ಯಾಟಿ ಮನ್ಸ, ಆ ಏಕನಾಥ್ ಅವ್ವ ತಲ್ಲಿನೇ ನಿನ್ನಂದ ನಮ್ತಾವ ಕಳಿಸ್ಕೊಟ್ಟವಳಪ್ಪ. ಡೋ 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 ಡೋ
ಅಂತ ತಾಂಡಾದ ಮಕ್ಕಳೇ, ಈ ರೋಜು ನಿಮಗೆಲ್ಲ ಒಂದು ಸಂತೋಷ ಸುದ್ದಿ ಹೇಳ್ತೀವಿ. ಈ ಗಳಿಗೆ ತು ನಮ್ಮ ತಾಂಡಕ್ಕೆ ಈ ಪ್ಯಾಟಿ ಹೈದಾನೆ ನಾಯಕ. ಅಷ್ಟೇ ಅಲ್ಲ, ಈ ಭೈರವನ್ ತಾಂಡಕ್ಕೂ ನೀನೇ ನಾಯಕ. ಸಾಯಗಟ್ಟ ನಿನ್ ಸೇವೆ ಮಾಡ್ಕೊಂಡಿರ್ತೀವಿ. ಕಾದು, ಈ ರಾಣಿಗೆ ನೀನೇ ರಾಜ, ಇವಳೇ ನಿನ್ನ ನಾಯಕಿ. ರಾಣಿ, ನನ್ನನ್ನು ಕ್ಷಮಿಸ್ಬಿಡು. ನಾಯಕ್ರೆ, ನಾನು ನಾಯಕನಾಗಕ್ಕಾಗ್ಲಿ ಮದುವೆ ಆಗಕ್ಕಾಗ್ಲಿ ಇಲ್ಲಿ ಬಂದವನಲ್ಲ. ನಿನ್ ಮೇಲೆ ನನ್ನ ಪಿರಾಣನೇ ಇಟ್ಕೊಂಡಿದ್ದೀನಿ. ರಾಣಿ, ನನ್ಗಾಗ್ಲೇ ಮದುವೆ ಆಗಿದೆ. ಪೆಳ್ಳಾಗಿದ್ರೇನಂತೆ, ನಮ್ಮ ತಾಣದಾಗೆ ಒಬ್ಬೊಬ್ರು ಎರಡು ಮೂರು ಪೆಳ್ಳಾಗಬಹುದು. ನೀನ್ ನಮ್ ರಾಣಿನ ಪೆಳ್ಳಾಡಿದ್ರೆ ಏನ್ ತಪ್ಪಲೇದು. ದಯವಿಟ್ಟು ನನ್ನ ಕ್ಷಮಿಸಿ. ನೀವೆಲ್ಲರೂ ನನ್ನಲ್ಲಿಟ್ಟಿರೋ ಪ್ರೀತಿ ಅಭಿಮಾನನ ನನ್ನ ಪ್ರಾಣ ಇರೋವರೆಗೂ ಮರೆಯಲ್ಲ. ನಾನು ಯಾರು ಎಲ್ಲಿಂದ ಬಂದಿದ್ದೀನಿ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಕಾನೂನು ದೃಷ್ಟಿಯಲ್ಲಿ ನಾನೊಬ್ಬ ಕೊಲೆಗಾರ. ಅದಕ್ಕಾಗಿ ಪೊಲೀಸ್ನವರು ನನ್ನ ಹಿಂದೆ ಬಿದ್ದರು. ಅವರಿಂದ ತಪ್ಪಿಸ್ಕೊಂಡು ನಾನು ಬರ್ತಿದ್ದಾಗ ಈ ರಾಣಿ ಕಾಪಾಡಿ ನನ್ನ ಪ್ರಾಣ ಉಳಿಸಿದ್ಲು. ಹೌದು ಪ್ಯಾಟಮನ್ಸ, ಪೊಲೀಸ್ನವ್ರು ನಿನ್ನ ಹಿಡಿಯಕ್ಕೆ ಬಂದ್ರು ಅಂದ್ರೆ ನೀನೇನು ತಪ್ಪು ಮಾಡ್ದೆ? ನಾನು ತಪ್ಪು ಮಾಡಲಿಲ್ಲ, ವಿಧಿ ಆಟ ಆಡ್ತು. ನಾನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿದ್ದೆ. ಸಾಹೇಬ್ರ, ಶಿವ ನಿಮ್ಮನ್ನ ಚೆನ್ನಾಗಿ ಇಟ್ಟಿರಲಿ, ಕುಟ್ರಿ ಅಪ್ಪ. ವಾಟ್ ಎ ಸರ್ಪ್ರೈಸ್ ಮಿಸ್ಟರ್ ಪ್ರತಾಪ್, ನೀವು ನನ್ನ ಪಾರ್ಟಿಗೆ ಬಂದಿದ್ದೀರಾ. ಗುಡ್, ವೆಲ್ಕಮ್. ನನ್ನ ಪಾರ್ಟಿಗೆ ಬಂದಿಲ್ಲ, ನಿನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ನನ್ನ ಅರೆಸ್ಟ್ ಮಾಡಕ್ ಬಂದಿದ್ದೀರಾ? ಐ ಥಿಂಕ್ ಯು ಆರ್ ಮಿಸ್ಟೇಕನ್. ನೋ, ಐ ಹ್ಯಾವ್ ನಾಟ್ ಮಿಸ್ಟೇಕನ್. ಧರ್ಮ ಪರ್ವತ ದಯಾನಂದ್ ನೀವೇ ತಾನೇ? ಹೌದು. ದೆನ್ ಕಮ್ ಆನ್ ಯಂಗ್ ಮ್ಯಾನ್, ನಾನೇನ್ ಅಪರಾಧ ಮಾಡಿದ್ದೀನಿ ಅಂತ ತಿಳ್ಕೋಬಹುದಾ? ಹೇಳ್ತೀನಿ. ಡ್ರಗ್ಸ್ ಸ್ಮಗ್ಲಿಂಗ್ ನಲ್ಲಿ ನಿನ್ನ ಇನ್ವಾಲ್ವ್ಮೆಂಟ್ ಇದೆ ಅಂತ ಗೊತ್ತಾಯ್ತು. ಮೀ? ಯೆಸ್. ಡ್ರಗ್ಸ್ ಸ್ಮಗ್ಲಿಂಗ್? ಮಿಸ್ಟರ್ ಪ್ರತಾಪ್, ಇವನ್ನ ಯಾರು ಅಂತ ತಿಳ್ಕೊಂಡಿದ್ದೀರಿ? ಎಷ್ಟು ಅನಾಥಾಶ್ರಮಗಳನ್ನು ಕಳಿಸಿದ್ದಾರೆ, ಆಸ್ಪತ್ರೆಗಳನ್ನು ಕಳಿಸಿದ್ದಾರೆ, ಕಾಲೇಜ್ಗಳನ್ನು ಕಳಿಸಿದ್ದಾರೆ. ಅದೇ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ಸ್ ಗೆಲ್ಲ ಡ್ರಗ್ಸ್ ಮಾರಿ ಯುವ ಪೀಳಿಗೆನೆ ಹಾಳು ಮಾಡ್ತಿರೋ ರಾಸ್ಕಲ್. ಪ್ರತಾಪ್, ನೀವು ನನ್ನ ಕಾಲೇಜ್ನಲ್ಲಿ ಓದಿ ಡಿಗ್ರಿ ತಗೊಂಡಿದ್ದು ಮರ್ತೋಯ್ತಾ? ಶಟ್ ಅಪ್. ನಾನು ನಿನ್ನ ಭೇಟಿ ಮಾಡೋಕೆ ಬಂದಿರೋ ಪತ್ರಿಕಾಕರ್ತನಲ್ಲ, ಡ್ಯೂಟಿ ಮಾಡೋಕೆ ಬಂದಿರೋ ಪೊಲೀಸ್ ಆಫೀಸರ್. ಕಮ್ ಆನ್. ವಾರಂಟ್ ಇದೆಯಾ? ಎಸ್. ಇದ್ರ ಜೊತೆ ನಿಮ್ ಲಾರಿನೂ ಸೀಸ್ ಮಾಡಿದೀನಿ, ನಿಮ್ ಡ್ರೈವರ್ನು ಅರೆಸ್ಟ್ ಮಾಡಿದೀನಿ. ಜಸ್ಟ್ ಲುಕ್ ದೇರ್. ನೀವಾಗೆ ಬರ್ತಿರೋ ಇಲ್ಲ ಒದ್ದೆ ಹೇಳ್ಕೊಂಡು ಹೋಗಲೋ? ನೋ, ಐ ವಿಲ್ ಕಮ್. ದಟ್ಸ್ ಗುಡ್. ಪ್ರತಾಪ್, ಬಿಟ್ಬಿಡಿ ಅವ್ರನ್ನ. ಇವ್ರನ್ನ ಬಿಡು ಅಂತ ಹೇಳಕ್ ನೀವ್ ಯಾರು? ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತು. ಎಜುಕೇಶನ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಅಲ್ವಲ್ಲ? ಹಲೋ. ಎಸ್ ಸರ್, ಇದ್ದಾರೆ ಸರ್. ಕೊಟ್ಟೆ ಸರ್, ಐ ಜಿ ಸಾಹೇಬ್ರ ಫೋನ್. ಎಸ್ ಪ್ರತಾಪ್ ಸರ್. ಮಿಸ್ಟರ್ ಪ್ರತಾಪ್, ಆ ದಯಾನಂದ್ ನಮಗೆ ಬೇಕಾಗಿರೋ ವ್ಯಕ್ತಿ. ರಿಲೀಸ್ ಹಿಮ್ ಇಮಿಡಿಯೇಟ್ಲಿ. ಸರ್, ನಿಮ್ಮ ಫೋನ್ ಕಾಲ್ನ ನಿನ್ನೆ ರಾತ್ರಿನೇ ನಾನು ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಒನ್ ಥಿಂಗ್ ಸರ್, ನೀವು ಇನ್ನೊಂದ್ಸತಿ ಯೋಚನೆ ಮಾಡಿ. ಯಾಕೆಂದ್ರೆ ಅವನೊಬ್ಬ ಸಮಾಜ ದ್ರೋಹಿ, ಯುವ ಪೀಳಿಗೆನ ಹಾಳು ಮಾಡ್ತಾ ಇದ್ದಾನೆ ಅಂತ. ಪ್ರತಾಪ್, ಇಟ್ಸ್ ಮೈ ಆರ್ಡರ್, ರಿಲೀಸ್ ಹಿಮ್. ಓಕೆ ಸರ್, ಓಕೆ. ಮಿಸ್ಟರ್ ಶಿವಾನಂದ್ ಸರ್, ಆ ಧರ್ಮ ಪರ್ವತ ದಯಾನಂದನ ಇಂಟ್ರಾಗೇಷನ್ ರೂಮ್ ಕಳಿಸಿ. ಸರ್, ಅದು ಡೂ ವಾಟ್ ಐ ಸೇ. ಅಯ್ಯೋ ಅಯ್ಯೋ, ಓ ನೋ. No!
ತಡೆದ್ರಿ. ಎಸ್ ಸರ್. ಅವನ್ನ ಕರ್ಕೊಂಡು ಹೋಗಿ ಮನೇಲಿ ಬಿಟ್ಬಿಡು. ಸರಿ ಸರ್. ಅವನಿಗಿಂತ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಈ ವಿಷಯ ಐ ಜಿ ಸಾಹೇಬರು ಗೊತ್ತಾದ್ರೆ? ನಥಿಂಗ್ ವಿಲ್ ಹ್ಯಾಪನ್. ಅವ್ರ ಫೋನ್ ಮಾಡಕ್ ಮುಂಚೆನೆ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ಅಂತ ಹೇಳಿದ್ರಾಯ್ತು. ಲೋಕ್ ಮಿಸ್ಟರ್ ಶಿವಾನಂದ್, ಅವನು ಕೋರ್ಟ್ ಶಿಕ್ಷೆಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಪ್ರತಾಪನ ಕೈಯಿಂದ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಇವತ್ತು ನಾನು ಅವನು ಕೊಟ್ಟಿರೋ ಟ್ರೀಟ್ಮೆಂಟ್ ಇಂದ ಅವನ ಜೀವನದಲ್ಲಿ ಮತ್ತೆ ತರ ತಪ್ಪು ಮಾಡೋದಿಲ್ಲ. ದಟ್ಸ್ ವಾಟ್ ಐ ವಾಂಟ್. ಬನ್ನಿ ಬನ್ನಿ, ದೊರೆ ಮಕ್ಕಳು ದಯ ಮಾಡಿಸ್ಬೇಕು, ದಯ ಮಾಡಿಸ್ಬೇಕು. ಈ ಬಡವಿ ಕುಟೀರ ಪಾವನವಾಯ್ತು ನೋಡಿ. ಮೈ ತುಂಬಾ ಬಂಗಾರ ಹೇರ್ಕೊಂಡಿದ್ಯಾ, ನೀನು ಬಡವಿನ? ನೀವು ಕೊಟ್ಟಿದ್ದೆ ಅಲ್ವಾ ದಡಿ ಈ ಬಂಗಾರ, ಈ ಸಿಂಗಾರ. ನಿನ್ ಸಿಂಗಾರ ಯಾವನಿಗ್ ಬೇಕು? ಯಾವ್ದಾದ್ರು ಹೊಸ ಫಿಗರ್ ರೆಡಿ ಇದೆಯಾ? ರೆಡಿ ಆಗಿದೆ ದಣಿ. ಒಪ್ಕೋತಿಯಲ್ಲ? ಸತ್ರ ಒಪ್ಕೊಳ್ಳೋದಿಲ್ಲ. ಹೇಳ್ತೀನಿ ಸಾಯ್ಬೇಡ, ಸುಮ್ನೆ ಒಪ್ಕೋ. ಇಲ್ಲ, ನಾನು ಒಪ್ಕೊಳ್ಳಲ್ಲ. ಆ ಹುಡುಗಿ ಹೆಸರು ಶಾಂತಿ, ಅವತಾರ ನೋಡಿದ್ರೆ ರಾಕುಬಾಯ್. ಹೆಣ್ಮಕ್ಕಳನ್ನ ಹಾಗೆಲ್ಲ ಹೆದರ್ಸ್ಬಾರ್ದು, ಪ್ರೀತಿಯಿಂದ ಮಾತಾಡಿಸ್ಬೇಕು. ನಿನ್ ಹೆಸರೇನು? ಶಾಂತಿನಾ? ಹಾ ಶಾಂತಿ. ಬ್ಯೂಟಿಫುಲ್ ಸ್ಟ್ರಕ್ಚರ್, ಫ್ಯಾಂಟಾಸ್ಟಿಕ್ ಬಾಡಿ ಲೈನ್. ಶಂಕಿಣಿ, ಪದ್ಮಿಣಿ, ಹಸ್ತಿನಿ, ಚಿತ್ತಿನಿ, ವಾಟ್ ಅ ಬ್ಯೂಟಿಫುಲ್ ಬಾಡಿ. ರುಕುಬಾಯ್ ಕಳಿಸು. ವೆಲ್ಕಮ್. ಇದೆ ನಮ್ ಫಾರ್ಮ್ ಹೌಸ್. ನಿಮ್ ಕೈ ಮುಗಿತೀನಿ, ನನ್ ಬಿಟ್ಬಿಡಿ. ಹಾ ಬಿಟ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಪರ್ಮನೆಂಟ್ ಆಗಿ ಇಟ್ಕೊಳ್ಳಲ್ಲ, ಟೆಂಪ್ರವರಿ. ಜಸ್ಟ್ ಒನ್ ಡೇ ಬನ್ನಿ. ದಯವಿಟ್ಟು ನನ್ ಬಿಟ್ಬಿಡಿ. ನಾನು ನಮ್ ತಾಯಿಗೆ ಒಬ್ಬನೇ ತರಲೆ ಮಗ, ನಾನು ತಂದೆಗೆ ತಕ್ಕ ಮಗ, ನಾನು ದಾರಿ ತಪ್ಪಿದ ಮಗ. ಬೆವರ್ತಾ ಇದ್ದಾಳಲ್ಲ, ಯಾವಾಗ್ಲೂ ಫ್ರೆಶ್ ಆಗಿರ್ಬೇಕು. ಹೌದು, ಇದು ಸ್ವಿಮ್ಮಿಂಗ್ ಪೂಲ್, ಸ್ನಾನ ಮಾಡೋದಕ್ಕೆ ಅಂತ ಕಟ್ಸಿರೋದು. ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದ್ಬಿಡು. ಈ ನೀರಲ್ಲಿ ಮುಳುಗಿ ಪುಣ್ಯ ಕಟ್ಕೊಂಡಿರೋರಲ್ಲಿ ನೀನು 108ನೇ ಅವಳು. ಒಳಗಡೆ ಎಸಿ ರೂಮ್ ಇದೆ, ನಿನಗೆ ಎಸಿ ರೂಮ್ ಬೇಕಾ ಇಲ್ಲ ಓಸಿ ಔಟ್ಡೋರೇ ಸಾಕಾ? ಚಾಯ್ಸ್ ಇಸ್ ಯುವರ್ಸ್. ಹೌದಾ, ನಮ್ಗಂತವ್ರೇ ಬೇಕು. ನೀನಾಗೆ ಈ ನೀರಿನಲ್ಲಿ ಸ್ನಾನ ಮಾಡ್ತೀಯ ಇಲ್ಲ ನಾವು ಮೂರ್ ಜನ ಸೇರಿ ಜಲ ಕ್ರೀಡೆ ಆಡ್ಸೋದ? ಸ್ನಾನ ಮಾಡ್ತಿದ್ರು, ಇವತ್ತು ನಾವು ನಿನಗೆ ಮಾಡಿ. ನೀನಾಗೆ ಬಟ್ಟೆ ಬಿಸ್ತೀಯೋ ಇಲ್ಲ ನಾವು ಬಿಚ್ಚೋಣ? ಬೇಡ, ನಾನು ಬಿಚ್ತೀನಿ. ದಾಟ್ಸ್ ಲೈಕ್ ಅ ನೈಸ್ ಗರ್ಲ್. ಗುಡ್. ಕಾಕಿ, ಹೌದು, ಇವನ್ ಯಾಕೆ ಬಂದ ಇಲ್ಲಿ? ನಮ್ ಪ್ರೊಟೆಕ್ಷನ್ ಬಂದಿರ್ಬೇಕು. ಪ್ರೊಟೆಕ್ಷನ್ ರೋಗ್ಸ್ ಪನಿಷ್ಮೆಂಟ್ ಕೊಡೋದಕ್ಕೆ. ನಾವೇನ್ ತಪ್ಪು ಮಾಡಿಲ್ವಲ್ಲ, ಈ ಹುಡುಗಿ ಯಾರು ಗೊತ್ತಾ? ಅದನ್ನ ಸ್ಟೇಷನ್ ಅಲ್ಲಿ ವಿಚಾರಿಸ್ಕೋತೀನಿ. ಲೈ, ನಾವ್ ಯಾರು ಗೊತ್ತಾ? ಅದನ್ನು ಸ್ಟೇಷನ್ ಅಲ್ಲಿ ವಿಚಾರಿಸ್ಕೋತೀನಿ. ಏಯ್, ಯಾವ ಏರಿಯಾ ನಿಂದು? ನೀವು ಬಂದಲ್ಲಿ ಕಂಬಿ ಅಡಿಸ್ತಿರಲ್ಲ, ಅವಾಗ ಗೊತ್ತಾಗುತ್ತೆ ನಾನು ಯಾರು, ಯಾವ ಏರಿಯಾ ಅಂತ. ಓಕೆ? ಏಯ್, ನಾವು ಮೂರ್ ಜನ ಇದ್ದೀವಿ, ನೀನು ಒಬ್ಬ, ಮರಿಬೇಡ. ಐಸಿ, ನಿಮ್ಮಂತ 30 ಜನ ಬಂದರು ಈ ಪ್ರತಾಪ್ ಫೇಸ್ ಮಾಡ್ತಾನೆ. ದಟ್ ಟು ವಿತ್ ಒನ್. ಓಕೆ,
ಮರ್ಯಾದೆಗೆ ನೀವೇ ಹ್ಯಾಂಡ್ ಕಪ್ಸ್ ಹಾಕೊಂಡು ಜೀಪ್ನಲ್ಲಿ ಹತ್ತಿ. ಇಲ್ಲಾಂದ್ರೆ ಒದ್ದ ನಾನೇ ಹತ್ತಿಸ್ತೇನೆ. ಎಲ್ಲ ರೋಲ್ ಕಾಲಕ್ಕೆ ಬಂದಿರಬೇಕು ಅಂತ ಕಾಣಿಸುತ್ತೆ, ಏನಾದ್ರೂ ಬಿಸಾಕು. ನೋಡು, ನಾವು ಬರೋ ಮರ್ತೋದ್ವಿ, ನಿನ್ ಜೀಪಲ್ಲೇ ಹೋಗ್ಬಿಟ್ಟು ಎರಡು ಬಾಟಲ್ ಸ್ಕಾಚ್ ತಗೊಂಬಾ. ಪೊಲೀಸ್ನವರೇ ಹೋದ್ರೆ ಒರಿಜಿನಲ್ ಕೊಡ್ತಾರೆ. ಯು ಕ್ಯಾನ್ ಕೀಪ್ ದ ಚೇಂಜ್. ಸಾವು ತಾನಾಗ ಬರದೆ ಸಾಯ ಹಾಕು ಯಾರಿಗೂ ಇಲ್ಲ, ಹಾಗ ಸಾಯ ತಪ್ಪು, ಇಟ್ಸ್ ಅನ್ ಅಫೆನ್ಸ್. ಹಾಗಾದ್ರೆ ನಾನು ಮನೆಗೆ ಹೋಗ್ಬೇಕು, ನನ್ನ ತಂದೆ ನೋಡ್ಬೇಕು, ನನ್ನ ತಾಯಿ ನೋಡ್ಬೇಕು. ಓಕೆ, ನೀನ್ ನಿಮ್ ತಂದೆನ ತಾಯಿನ ನೋಡ್ಬೇಕಾದ್ರೆ ಮೊದಲು ನೀನು ಹುಷಾರಾಗ್ಬೇಕಲ್ಲ. ಹಾಗಾದ್ರೆ ಔಷಧಿ ತಗೋ, ಕಮ್ ಆನ್. ನಾನು ಹಾಗಾದ್ರೆ ಮನೆಗೆ ಕಳಿಸ್ತೀರಾ? ಓಕೆ, ನಿಮ್ ಮನೆ ಅಡ್ರೆಸ್ ಕೊಡು, ಈಗಲೇ ಟೆಲಿಗ್ರಾಮ್ ಮಾಡಿ, ನಿಮ್ ತಂದೆ ಇಲ್ಲಿಗೆ ಕರೆಸ್ತೇನೆ. ಓಕೆ, ಹೌದಾ? ಮಿಸ್ಟರ್ ಶಿವಾನಂದ್. ಯಸ್ ಸರ್. ಆ ಮೂರು ಜನದ ಮೇಲೆ FIR ಫೈಲ್ ಮಾಡಿದ್ರ? ಇಲ್ಲ ಸರ್, ಮಾಡಿಲ್ಲ. ಯಾಕೆ? ಅವ್ರು ರಿಲೀಸ್ ಆಗೋದ್ರು. ಯಾರು ರಿಲೀಸ್ ಮಾಡಿದ್ದು? IG ಅವರೇ ಬಂದು ಸ್ವತಃ ರಿಲೀಸ್ ಮಾಡ್ಕೊಂಡು ಹೋದ್ರು. ಶಿಟ್. ಹೈಯರ್ ಅಫಿಷಿಯಲ್ಸ್ ಹೇಗೆ ಮಾಡಿದ್ರೆ ಲಾ ಅಂಡ್ ಆರ್ಡರ್ನ ಹೇಗೆ ಮೇಂಟೈನ್ ಮಾಡ್ದ? ಯಾರು? ಅರ್ಚಕ್ರಿ ಇದಾರಮ್ಮ? ಹಾ ಇದಾರೆ. ಅಪ್ಪಯ್ಯ, ಪೊಲೀಸ್ನವ್ರು ಬಂದಿದ್ದಾರೆ. ನಮಸ್ಕಾರ ಸರ್. ಶುಭಮಸ್ತು. ನಾನು ಪೊಲೀಸ್ ಆಫೀಸರ್ ಪ್ರತಾಪ್ ಅಂತ. ನಾನು ನಿಂದ ಏನಾಗಬೇಕಾಗಿತ್ತು? ನಿಮ್ಮ ಮಗಳು ಶಾಂತಿ ಬಗ್ಗೆ ನಾನು ವಿವರವಾಗಿ ಲೆಟರ್ ಬರೆದಿದ್ದೆ, ಟೆಲಿಗ್ರಾಮ್ ಕೂಡ ಕಳಿಸಿದ್ದೆ. ನಿಮಗೆ ಬಂದು ತಲುಪಲಿಲ್ವಾ? ತಲುಪ್ತು. ಮತ್ತೆ ಮಗಳು ನೋಡಕ್ಕೆ ಯಾಕೆ ಬರಲಿಲ್ಲ? ಅವಳ ಸತ್ತು ಒಂದು ತಿಂಗಳಾಯ್ತು. ಅವಳು ಶ್ರಾದ್ದ ಮಾಡಿ ಪಿಂಡ ಹಾಕಿದ್ದು ಆಯ್ತು. ಅವಳು ಬದುಕಿದ್ದಾಳೆ, ಶೀಸ್ ಅಲೈವ್, ಜೀಪಲ್ಲಿದ್ದಾಳೆ. ಶಾಂತಿ, ಕಮ್ ಹಿಯರ್. ಒಳಗೋಗಿ, ಒಳಗೋಗ್ರೆ. ಅಪ್ಪಯ್ಯ ನಿಂತ್ಕೊಲ್ಲೇ, ಒಂದ್ ಹೆಜ್ಜೆ ಮುಂದಿಡ್ಬೇಡ. ಯಾಕಪ್ಪಯ್ಯ? ಒಂದು ಸಲ ಹೊಸಲು ದಾಟಿದ ಹೆಣ್ಣಿಗೆ ಮತ್ತೆ ಹೊಸಲು ತುಳಿಯೋ ಅಧಿಕಾರ ಇಲ್ಲ. ನಾನು ಹೊಸಲು ದಾಟಿದ್ದು ದುಡ್ದು ನಿಮ್ ಕಷ್ಟ ಕಡಿಮೆ ಮಾಡ್ಬೇಕು ಅಂತ, ನನ್ನ ಒಡ ಹುಡ್ತೋರ್ನ ಚೆನ್ನಾಗಿ ಸಾಕ್ಬೇಕು ಅಂತ. ಆದ್ರೆ ಆದ್ರೀಗ ನಿಮ್ ದೃಷ್ಟಿಲಿ ನಾನು ಅಷ್ಟೊಂದು ಕೀಳಾಗೋದ್ನ ಅಪ್ಪಯ್ಯ. ಸಮಾಜದ ದೃಷ್ಟಿಲಿ ನೀನೇನು?
ಮನೆ ಬಿಟ್ಟು ಓಡ್ ಹೋದಳು. ಅಭಯ, ಕೆಲ್ಸ ಕೊಡಿಸ್ತಿ ನಿನ್ ಕರ್ಕೊಂಡು ಹೋದರು, ಮೋಸ ಮಾಡಿ ನನ್ನ. ಶಿವ ಶಿವ, ಸಾಕು, ಮುಂದೆ ನೀ ಏನ್ ಹೇಳೋದು ಬೇಡ. ಸೀತೆ ರಾವಣನ್ ಲಂಕೆಯಲ್ಲಿದ್ರು, ಪವಿತ್ರವಾಗಿರ್ಲಿಲ್ವಾ? ಆದ್ರೆ ಸಮಾಜ ಏನ್ ಮಾಡ್ತು? ಆ ಮಹಾತಾಯಿ ಬಗ್ಗೆನೆ ಬಿರು ನೋಡಿರು ನಾಡ್ತು. ಸಾಕ್ಷಾತ್ ಶ್ರೀರಾಮಚಂದ್ರನೇ ಆಕೆನ ಮನೆ ಬಿಟ್ಟು ಕಾಡಿ ಕಳಿಸ. ಸರ್, ಹೆತ್ತ ತಂದೆ ನೀವೇ ಹೇಗೆ ಮಾತಾಡಿದ್ರೆ ಈಕೆ ಮುಂದಿನ ಭವಿಷ್ಯದ ಗತಿ ಏನ್ ಸರ್? ಅವಳನ್ ಮನೆ ಒಳಗೆ ಸೇರಿಸ್ಕೊಂಡ್ರು ಭವಿಷ್ಯ ಇಲ್ಲಪ್ಪ. ಕೆಂಪು ದೀಪದ ಅಡಿ ಇದ್ ಬಂದೊಳಗೆ ಮದುವೆ ಹ್ಯಾಕ್ ಸಾಧ್ಯ? ಈ ಗುಲೆಟನ್ ಮನೆ ಒಳಗೆ ಸೇರಿಸ್ಕೊಂಡ್ರೆ ಉಳಿದಿರೋ ನನ್ನ ಹೆಣ್ಮಕ್ಳ ಭವಿಷ್ಯಕ್ಕೂ ಕಲ್ಲು ಬೀಳುತ್ತಪ್ಪ. ಹೀಗ ಅಪ್ಪಯ್ಯ ಅಂತ ಕಣ್ಣೀರ್ ಹಾಕ್ತಾ ಬಂದು ನನ್ನ ಎದುರು ನಿಲ್ಲಕ್ ಬದ್ಲು ಸತ್ತು ಹೆಣವಾಗಿ ಬಂದಿದ್ರೆ ನನ್ನ ಮಾನ ಉಳಿಸಿದ ದೇವತೆ ಅಂತ ಕಣ್ಣೀರ್ ಹಾಕ್ತಿದ್ದಲ್ಲ ಪಾಪಿಷ್ಟ. ನೋಡು, ಈಗ ಮಾನಾಗಿಟ್ಟು ಬದುಕೋಕ್ ಬದ್ಲು ಯಾವ್ದಾರು ಹಾಳು ಬಾವಿಲಿ ಬಿದ್ದು ಸಾಯ್. ನಾನ್ ನ್ಯಾಯನ ಹೇಳ್ತೇನೆ, ಸತ್ಯನ ಹೇಳ್ತಾ ಇದ್ದೀನಿ. ಸರ್, ಹುಡುಗಿ ಗತಿ? ರೇ, ಬರೀ ನಿಮಗೆ ಕಾನೂನ್ ಬಗ್ಗೆ ಗೊತ್ತರಿ, ಧರ್ಮದ ಬಗ್ಗೆ ಗೊತ್ತಿಲ್ಲ. ಏಯ್, ನಡೀರಿ ನಡೀರಿ ಒಳಗೆ ನಡೀರಿ. ಮನುಷ್ಯತ್ವನಿಲ್ದಿರೋ ಜನ, ಧರ್ಮ ಅಂತೆ ಧರ್ಮ, ಡ್ಯಾಮ್ ಇಟ್! ಈ ಜಾತಿ ಧರ್ಮ ಅನ್ನೋ ವ್ಯಾಧಿ ಹೋಗೋವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಕಮಾನ್. ಶಾಂತಿ! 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 ನಿಲ್ಲು! ಶಾಂತಿ! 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 ನಿಲ್ಲು! ಶಾಂತಿ, ಏನ್ ಮಾಡ್ತಿದ್ಯಾ? ಬೇಡಿ ನನ್ನ, ನಾನ್ ಸಾಯ್ಬೇಕು. ಸಾಯ್ದ ಅಪರಾಧ ಅಂತ ನಾನ್ ಮೊನ್ನೆ ಹೇಳಿಲ್ಲ? ಹೆತ್ತ ತಂದೆ ತಾಯಿನೇ ಮನೆಗೆ ಸೇರಿಸ್ತಾ ಇದ್ಮೇಲೆ ಸಾಯ್ದ ಇನ್ನೇನ್ ಮಾಡ್ಲಿ? ಪುನಃ ರುಕ್ಕುಪಾಯ ಅಂತವ್ರ ಮನೆಗೆ ಹೋಗಿ ಬಾಳು ಅಂತೀರಾ? ಅದಕ್ಕಿಂತ ಪ್ರಾಣ ಕಳ್ಕೊಳ್ಳೋದೆ ಮೇಲಲ್ವಾ? ಶಾಂತಿ, ಪ್ರಪಂಚ ತುಂಬಾ ವಿಶಾಲವಾಗಿದೆ. ಅದನ್ನು ಸೃಷ್ಟಿ ಮಾಡಿದ ದೇವರು ಕರುಣಾಮಯಿ. ಆ ಯೇಸು ನಿನಗೆ ಯಾವ್ದಾದ್ರು ಒಂದು ದಾರಿ ತೋರಿಸಿ ತೋರಿಸ್ತಾನೆ. ಗಾಡ್ ಬ್ಲೆಸ್ ಯು. ಏಳು ಮಗು, ಈ ಜಗತ್ತಿನ ಒಡೆಯ ಆ ಸರ್ವಶಕ್ತ ಜೀಸಸ್ ಇರುವಾಗ ಯಾರೂ ಅನಾಥರಲ್ಲ. ಫಾದರ್, ಜೀವನದಲ್ಲಿ ತಂದೆ ತಾಯಿ ಮುಖನೇ ನೋಡದಿರೋ ಅನಾಥ ನಾನು ಒಬ್ಬನೇ ಅಂದ್ಕೊಂಡಿದ್ದೆ. ಆದ್ರೆ ಈಕೆ ತಂದೆ ತಾಯಿ ಇದ್ದು ಅನಾಥಳಾಗಿದ್ದಾಳೆ. ಕತ್ಲೆ ತುಂಬಿರಿ ಇವಳು ಜೀವನದಲ್ಲಿ, ಮತ್ತೆ ನೀವು ಬೆಳಕು ತೋರಿಸ್ತೀರಾ ಅಂತ ನಾನು ಇವಳನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಒಂದ್ ವೇಳೆ ಇವಳೇನಾದ್ರೂ ದೇವ್ರ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಇಷ್ಟಪಟ್ರೆ ಸನ್ಯಾಸಿನ ದೀಕ್ಷೆ ಕೊಡ್ಸಿ. ಎಲ್ಲರ ಬದುಕನ್ನು ರೂಪಿಸುವವನು ಆ ಕರ್ತ, ಅವನಿಚ್ಛೆ ಹೇಗಿದೆಯೋ ಹಾಗೆಯೇ ಆಗಲಿ. ಮೇಲೆ ಅಲ್ಲಿ ಅಂಚಿಗಡ್ಡೆ ಹೊಡಿತೀರೇನೆ? ನಾನ್ಯಾರು? ಹೋಮ್ ನಿಮ್ಗೆಲ್ಲ ಚೀಪ್ ಬರಾಬರಿ ಹೊಡೀರಿ ಚೆಲ್ಲಿಟ್ಟು. ಇದಪ್ಪ ಡಿಸಿಪ್ಲಿನ್ ಅಲ್ರಪ್ಪ. ನೀವು 58 ವರ್ಷ ಚೆಲ್ಲಿಟ್ಟು ಹೊಡಿಸ್ಕೊಂತೀರಿ, ನಮ್ದು ಹಂಗ 5 ವರ್ಷ ಇರ್ಲಿ, 5 ತಿಂಗಳು ಇರ್ಲಿ, 5 ದಿವಸ ಇರ್ಲಿ, 5 ಮಿನಿಟ್ ಗ್ಯಾರಂಟಿ ಇರ್ರಪ್ಪ. ರಾತ್ರಿ ಮಲಗಿ ಮುಂಜಾನೆ 7 ಗಂಟೆಗೆ ಚಾಬಿರಟ್ಟೆ ಉಲ್ಟಾಗಿ ಬಿಟ್ಟಿರ್ತದೆ. ಅದಕ್ಕೆ ನಾನು ಏನ್ ಹೇಳ್ತೀನಂದ್ರ, ನಾನು ಈ ಶೀಟ್ನಾಗ ಇರೋ ತನಕ ನೀವು ಹೊಡಿತಲೇ ಇರಬೇಕು, ನಾ ಹೊಡಿಸ್ಕೊಂತಲೇ ಇರಬೇಕು. ಆದ ಪಾರ್ಟಿ ಚಿಪ್ಲಿನ್. ಈಗೆಲ್ಲ ಕುಂದ್ರಿ. ಹೌದು, ನಾವೆಲ್ಲ ಇಲ್ಲಿ ಎದುರು ಸಲವಾಗಿ ಸೇರಿದೀವಿ ಇಲ್ಲಿ. ಅದೇ ಲಾಕ್ಅಪ್ ಡೆತ್ ಬಗ್ಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿಗೋಸ್ಕರ ಸರ್. ಅಲ್ರಪ್ಪ, ನೀವೇನ್ ಪೊಲೀಸ್ನವರ ಇಲ್ಲ ಯಮನ್ ಏಜೆಂಟ್ಗಳ? ಆ ನಮನೆ ಬಡಿಯದೇನ ದಾನ ಪಡ್ದಂಗ್ ಬಡಿಯೋದು? ಅವನು ಎದ್ದೋ ತದ್ದು ಕುಡ್ದು ಬಿಟ್ಟಿದ್ದೆ ಸರ್, ಮೆಲ್ಲಗೆ ಡೇಟ್ ಆಗ್ತೆ ಪುಸ್ತಕ ಅಂತ ಹೋಗ್ಬಿಟ್ಟ. ಸತ್ ಕೂಡ್ಲಿ ಅವನ್ ಹೇಳಿದ ಯಾವ್ದಾರ ಗಾಟಾರಕ್ಕೆ ಹಾಕ್ಬಿಡ್ಬೇಕಾಗಿತ್ತು. ಇದನ್ನ ನಾನು ಹೇಳ್ಕೊಡ್ಬೇಕೇನು? ಅಲ್ರಪ್ಪ, ನಿಮ್ಗೆ ತಲೆ ಮೇಲೆ ಟೊಪ್ಪಿಗೆ ಇದೆ, ಒಳಗಡೆ ಬುದ್ಧಿ ಇಲ್ಲ. ಈಗೇನಾತು ಇದೆಲ್ಲ ಪಬ್ಲಿಕ್ ಗೊತ್ತಾತು, ಇದರಿಂದ ನನಗೆ ತಲೆ ನೋವು, ಸಿ ಎಂ ಗೆ ಅದೇ ನೋವು. ಈಗೆಲ್ಲ ಲಬ್ ಲಬ್ ಅಂತ ಹೊಯ್ಕೇಳ್ರಿ. ಸರಿ, ಬೇಗ ಊಟ ಹಾಕ, ಹೊಟ್ಟೆ ರೆಡಿ, ಎವ್ರಿಥಿಂಗ್ ರೆಡಿ. ಏನದು ಒಗ್ಗರಣೆ ವಾಸನೆ ಗಮ ಗಮ ಅಂತ ಇದೆ? ನೀನೇ ಮಾಡ್ದಿಯಾ ಅಲ್ಲ ಹೋಟ್ಲಿಂದ ತರಿಸಿದ್ಯಾ? ಹೋಟ್ಲಿನ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರ? ಹೇಗೆ ಮಾಡ್ದೆ ನೀನ? ಅಯ್ಯೋ, ನನಗೆ ಇಷ್ಟು ಚೆನ್ನಾಗಿ ಮಾಡೋಕ್ ಬಂದಿದ್ರೆ ನಾನು ಯಾಕೆ ಇಲ್ಲಿ ಇರ್ತಿದ್ದೆ? ಚೆನ್ನಾಗಿರೋರು ಬಂದು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ನಿನಗೂ ಅಷ್ಟಂಟ? ಅಯ್ಯೋ, ಇನ್ಮೇಲೆ ನಾನು ಅವ್ರಿಗೆ ಅಷ್ಟಂಟು. ಯಾರೋ ಅದು? ಅದೇ ಸಸ್ಪೆನ್ಸ್. ಹೇಳೋ? ಹೇಳಲ್ಲ. ಹೇಳ್ತೀನಿ ಮೇಡಮ್. ಮೇಡಮ್ಮ,
ಶಾಂತಿ, ನೀನ್ ಹೇಗೆ ಇಲ್ಲಿಗೆ ಬಂದೆ? ನೀವು ಮೊದಲು ಊಟ ಮಾಡಿ, ನಾನು ಆಮೇಲೆ ಹೇಳ್ತೀನಿ. ಪ್ಲೀಸ್, ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡು. ನಿನ್ನನ್ನು ಯಾರು ಇಲ್ಲಿ ಕರ್ಕೊಂಡು ಬಂದಿದ್ದು? ನಾನೇ ಬಂದೆ. ಯಾಕೆ ಬಂದೆ? ನಿನ್ನನ್ನ ಕೇಳ್ತಾರ, ಅದು ಯಾಕೆ ಬಂದೆ? ಕೆಲಸ ಮಾಡೋದಕ್ಕೆ. ನೀನು ಕೆಲಸ ಮಾಡ್ಬೇಕಾಗಿರೋದಿಲ್ಲಲ್ಲ, ಚರ್ಚ್ ನಲ್ಲಿ ಸನ್ಯಾಸಿನಿಯಾಗಿ. ನೋಡಿ, ಸನ್ಯಾಸಿನಿ ಆಗೋದು ಅಷ್ಟು ಸುಲಭ ಅಲ್ಲ. ಚಿಕ್ಕಂದ್ಲಿಂದ ಆ ಭಾವನೆ ತಾನಾಗೆ ಬೆಳಿಬೇಕು. ಅದ್ರ ಭಾವನೆ ನನಗಿಲ್ವೇ? ನನಗೆ ಜೀವನದಲ್ಲಿ ಎಲ್ಲರಾಗಿ ಬಾಳಿ ಬದುಕಬೇಕನ್ನೋ ಆಸೆ ಇದೆ. ಅದಕ್ಕೆ ನನ್ನನ್ನು ಏನ್ ಮಾಡೋಂತೀಯ? ನನಗೆ ಆಶ್ರಯ ಕೊಡಿ, ಈ ಮನೆ ಬಿಟ್ಟು ಹೋಗು ಅಂತ ಮಾತ್ರ ಹೇಳ್ಬೇಡಿ. ನಿಮ್ಮಲ್ಲಿ ಕೆಲಸ ಮಾಡ್ಕೊಂಡು ನಾನು ಮೂಲೆಯಲ್ಲಿ ಇರ್ತೀನಿ. ಪ್ಲೀಸ್. ಹೇ ಲುಕ್, ಐ ಎಮ್ ಎ ಬ್ಯಾಚುಲರ್ ಐಸೆ. ನೀನು ಈ ಮನೆಯಲ್ಲಿ ನಾಲ್ಕು ಜನ ನೋಡಿದ್ರೆ ನನ್ನ ಬಗ್ಗೆ ಏನ್ ತಿಳ್ಕೊತಾರೆ? ಐ ಎಮ್ ಎ ಪೊಲೀಸ್ ಆಫೀಸರ್. ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ. ನೀನು ಈ ಮನೆ ಬಿಟ್ಟು ಹೋದ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ. ನಿಂತ್ಕೊಳ್ಳಮ್ಮ. ಗುರು, ಒಂಟಿ ಹೆಣ್ಣನ್ನ ನಮ್ಮ ಸಮಾಜ ಬಾಳೋಕ್ ಬಿಡೋಲ್ಲ. ಆಗ ಅವ್ರೇನ್ ಮಾಡ್ತಾರೆ? ಹೋಗಿ ಆತ್ಮಹತ್ಯೆ ಮಾಡ್ಕೋತಾರೆ. ಆಗ ನೀವು ಹಿಡಿದು ಸ್ವಿಸೈಡ್ ಕೇಸ್ ಅಂತ ಬುಕ್ ಮಾಡ್ತೀರಾ. ನಮ್ಮ ಸಮಾಜ ಬಾಳೋಕ್ಕೂ ಬಿಡಲ್ಲ, ನಿಮ್ ಕಾನೂನು ಸಾಯೋಕ್ಕೂ ಬಿಡಲ್ಲ. ಇದು ಯಾವ ನ್ಯಾಯ? ಶರತ್ ಪ್ರತಾಪ್, ಸೂರಿ ಹೇಳೋ ಮಾತಿನಲ್ಲಿ ಸತ್ಯ ಇದೆಪ್ಪ. ಈ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳೋಕೆ ಸಾಧ್ಯ ಇಲ್ಲ. ಹಾಗಂತ ಬೆಂಕಿನೂ ಬೆಣ್ಣೆನೂ ಒಂದೇ ಜಾಗದಲ್ಲಿ ಇಡಕ್ಕಾಗತ್ತಾ? ಸುಮ್ಮನೆ ಇಡೋದು ಬೇಡ, ಕಾಯಿಸಿ ತುಪ್ಪ ಮಾಡಿದ್ರಾಯ್ತು. ಫಾದರ್, ನೀವೇನ್ ಹೇಳ್ತಾ ಇದ್ದೀರಾ? ಹೌದಪ್ಪ, ಕಷ್ಟದಲ್ಲಿರೋರಿಗೆ ಅನಾಥರಿಗೆ ಸಹಾಯ ಮಾಡಬೇಕು ಅಂತ ಕರ್ತರೆ ಹೇಳಿದ್ದಾರೆ. ನೀನೊಬ್ಬ ಅನಾಥ, ಈಕೆನೂ ಅನಾಥೆ. ಈ ಹೆಣ್ಣಿಗೆ ನೀನು ಬಾಳ್ಕೊಟ್ರೆ ಕರ್ತರಿಗೆ ಸಂತೋಷವಾಗ್ತದೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ಸಂಪೂರ್ಣ ಒಪ್ಪಿಗೆ ಇದೆ. ಈಕೆ ಮನಸ್ಸಿನಲ್ಲಿ ಏನಿದೆಯೋ ಏನೋ, ಅದನ್ನ ನೀನೇ ಕೇಳಿ ತಿಳ್ಕೋ. ನನ್ನನ್ನು ಮದುವೆ ಆಗೋದಕ್ಕೆ ನಿನಗೆ ಇಷ್ಟ ಇದೆಯಾ? ಆಕೆ ಮನಸ್ಸಲ್ಲಿ ನೀನೇ ತುಂಬಿಕೊಂಡಿದ್ಯಪ್ಪ, ಅದನ್ನ ತಿಳ್ಕೊಂಡೇ ನಾನು ಆಕೆನ ಇಲ್ಲಿ ಕಳ್ಸಿಕೊಟ್ಟಿರೋದು. ಈಗ ನಿನ್ನಿಷ್ಟ ಏನಿದೆ ಹೇಳು. ಓಕೆ. ಸೊ ಮೈನಸ್ ಇಂಟು ಮೈನಸ್ ಪ್ಲಸ್, ಇದು ಜೀಸಸ್ ವಿಶ್. ನನಗೆ ದಿಲ್ ಖುಷ್. ಹೋಗಮ್ಮ. ಗುರು, ಹಾಲ್ನ ನೀವೊಬ್ರೇ ಕುಡಿದ್ಬಿಡ್ಬೇಡಿ, ಇಬ್ರು ಕುಡಿಬೇಕು, ಅದೇ ಶಾಸ್ತ್ರ. ಥ್ಯಾಂಕ್ಸ್, ತಾವು ಹೋಗ್ಬೋದು. ಹೋಗಮ್ಮ. ಗುರು, ಅಲ್ಲಿರೋ ಹಣ್ಣು ಸ್ವೀಟ್ಸ್ ಎಲ್ಲ ಒಬ್ರೇ ತಿನ್ಬಿಡ್ಬೇಡಿ, ಇಬ್ರು ತಿನ್ಬೇಕು. ಶಿವ ಪೂಜೆಯಲ್ಲಿ ಕರಡಿ ಬಂದ ಹಾಗೆ ನನಗೊಬ್ಬ ಕರಡಿ ಸಿಕ್ಕಿದ್ಯಾ, ಹೋಗ ಆಚೆಗೆ. ಇನ್ನು ನಾನು ಇರಬಾರ್ದಿಲ್ಲಿ. ಹೇ, ವಾಟ್ ಇಸ್ ದಿಸ್? ಕೂತ್ಕೋ ನೋಡು. ಇವತ್ತಿಂದ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡರಲ್ಲೂ 50-50. ಓಕೆ, ನನಗೆ ಸಂಪ್ರದಾಯ ಎಲ್ಲ ಇಷ್ಟ ಇಲ್ಲ. ಅಂದನ್ನ ಹಣ್ಣು ತಿಂತೀಯ, ಸ್ವೀಟ್ಸ್ ತಿಂತೀಯ? ನನಗೇನು ಬೇಡ, ನಿಮ್ ಪ್ರೀತಿ ಒಂದಿದ್ರೆ ಸಾಕು. ಅದು ಯಾವಾಗಲೂ ಇರುತ್ತೆ.
ರಾಜನ ನುಡಿದೆ ಇಳಿಜಾರುವ ರಾಣಿಯ ಕುಗಿದೆ ರಾಜನು ರಾಣಿಯು ಹೋಗುವ ಕಾಮನ ಬಾಗಿಲು ನೋಡಿದೆ ಜಲದ ಅಡಿಯ ಶಿಲೆಯಂತೆ ನನ್ನನಿಂದ ಪ್ರೇಮವೆಂದು ಅಚಲ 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 ಈ ಜೋಗದ ಜಲಪಾತ ಸಮೋಹಕ ಪ್ರೇಮ ಪ್ರಪಾತ ಈ ಜಲನಿಧಿ ದೈವ ಸನ್ನಿಧಿ ನಮ್ಮ ಪ್ರೇಮ ಸಂಕೇತ ಇದು ನಮ್ಮ ಪ್ರೇಮ ಸಂಕೇತ ಕಣ್ಣಿಗೆ ರಮ್ಯವು ಇಲ್ಲಿ ಪ್ರೇಮಿಗಳಿದ್ದರೆ ಸ್ವರ್ಗವು ರತ್ನನ ಹಾಡಿನ ಹಾಳೆಯ ಇಲ್ಲಿ ಲೇಖನಿ ಇಟ್ಟರೆ ಕಾವ್ಯವು ಜೋಗದ ಜಲಪಾತ ಸಮೋಹಕ ಪ್ರೇಮ ಪ್ರಪಾತ ದೈವ ಸನ್ನಿಧಿ ಇದು ನಮ್ಮ ಪ್ರೇಮ ಸಂಕೇತ ಇದು ನಮ್ಮ ಪ್ರೇಮ ಸಂಕೇತ ಬೆಳಗ್ಗೆ ಅಂತ ಕರಿತಾ ಇದ್ದೇನೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡೋಗ್ತೀಯಾ ಆ ಕರಡಿ ಬರಕ್ ಲೇಟ್ ಆಗತ್ತೆ ಬಾರೆ ಗುರು ಕರಡಿ ಬಂದಾಯ್ತು ಗಂಟು ಮೂಟೆ ಎಲ್ಲ ಕಟ್ಟಾಯ್ತು ಏನಾಯ್ತು ನೀನು ಅವತಾರ ಅಲ್ಲ ಗುರು ಎಷ್ಟು ದಿವಸ ಅಂತ ಅಡಿಗೆ ಮನೆಯಲ್ಲಿ ನೈಫ್ ಜೊತೆ ಕಾಲ ಕಳೀಲಿ ಲೈಫ್ ನಲ್ಲಿ ವೈಫ್ ಬೇಕು ಅದಕ್ಕೆ ಹುಡ್ಕೊಂಡು ಹೊರಟೆ ಹೆಣ್ಣೋಡಿದಿರಾ ಅಯ್ಯೋ ಆ ಕಥೆನ ಯಾಕೆ ಕೇಳ್ತೀರಾ ನಾನು ಜೋಡಿಗೋಸ್ಕರ ಮೋಡಿ ಮಾಡದಿರೋ ಹೆಣ್ಣೇ ಇಲ್ಲ ನೀನ್ ಇದ್ದಕ್ಕಿದಂಗೆ ಮನ ಬಿಟ್ಟು ಹೋಗ್ತೀನಿ ಅಂದ್ರೆ ನಮ್ ಊಟದ ಪಾಡೇನಯ್ಯ ಅತ್ತಿಗೆ ಅವ್ರು ಈ ಮನೆಗೆ ಬಂದ ಮೇಲೆ ನಾನು ಏನೇ ಅಡಿಗೆ ಮಾಡಿದ್ರು ರುಚಿ ಇರೋಲ್ಲ ಗುರು ಯಾಕೆ ಅಂದ್ರೆ ಆ ಬಳೆ ಕೈ ಹಾಕೋ ಒಗ್ಗರಣೆ ಮಹತ್ವನೇ ಬೇರೆ ಬರ್ಲಾ ಗುರು ಸರಿಪ ಬರ್ತೀನಿ ಅತ್ತಿಗೆ ಚಿಕನ್ ಅರರರ ಫಿಶ್ ಪಕ್ಕದ ಮನೆ ಆಂಟಿ ಕೊಟ್ಟು ಕಳ್ಸಿದ್ರ ಏನ್ ನಾರ್ಮಲ್ ಇವತ್ತು ವಿಶೇಷ ಕೊಡ್ಲಿಲ್ಲ ನಾನೇ ಮಾಡಿದೆ ನಾನ್ ವೆಜ್ ನೀನ್ ಮಾಡಿದ್ಯಾ ಆಂಟಿ ಇದ್ರೆ ಹೇಳ್ಸ್ಕೊಂಡು ನಾನೇ ಮಾಡಿದೆ ಸೂರಿ ಹೇಳ್ತಾ ಇದ್ದ ನಿಮಗ್ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಂತ ಅದಕ್ಕೆ ಮಾಡಿದೆ ನಾನ್ ವೆಜ್ ಮಾಡೋಷ್ಟು ಮುಂದುವರೆದು ಬಿಟ್ಟಿದ್ಯಾ ಅಲ್ಲ ರೀ ನಾನ್ ಏನ್ ಮಾಡಕ್ಕಾದ್ರೂ ಸುಮ್ನೆ ತಿಂತಾ ಇದ್ದೀರಿ ಒಂದ್ ದಿವಸನಾದ್ರೂ ನಂಗೆ ಇಂಥದ್ ಬೇಕು ಅಂತ ಕೇಳಿದ್ರ ಇದೆಲ್ಲ ಮಾಡುವಾಗ ನಿನ್ಗೆ ಒಂಥರ ಅನ್ಸ್ಲಿಲ್ವಾ ನೋಡಿ ನನ್ನ ಅನ್ಸಿಕೆ ಮುಖ್ಯ ಅಲ್ಲ ನಿಮ್ಗೋಸ್ಕರ ನಿಮ್ ಸಂತೋಷಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅದೇ ನನ್ ಧರ್ಮ ಸತಿ ಧರ್ಮ ಹೌದು ಇದರಲ್ಲಿ ಉಪ್ಪು ಖಾರ ಸರಿ ಇದೆಯಲ್ವ ಅಂತ ಟೆಸ್ಟ್ ಮಾಡಿ ನೋಡಿದ್ಯಾ ಇಲ್ಲಪ್ಪ ನೀವೇ ನೋಡಿ ಹಾಗಾದ್ರೆ ನೀನ್ ತಿನ್ನಲ್ವಾ ನೀನ್ ತಿನ್ನಲ್ಲ ಅಂದ್ರೆ ನನಗೂ ಬೇಡ ರೀ ನೀವ್ ನನ್ಗೋಸ್ಕರ ತಿನ್ನಲ್ಲ ಅನ್ಬಿಡಿ ನನ್ಗೇನು ಬೇಸರ ಇಲ್ಲ ನಾನ್ ದಿನ ಮಾಡಾಕ್ತೀನಿ ಸತಿ ಧರ್ಮ ಅಂತ ನಿಂದಿದ್ಮೇಲೆ ಪತಿ ಧರ್ಮ ಅಂತ ನಂದೊಂದು ಇರ್ಲೇಬೇಕಲ್ಲ ಈ ಕ್ಷಣದಿಂದ ಜೀವನದಲ್ಲಿ ನಾನ್ ನಾನ್ ವೆಜ್ ತಿನ್ನೋದಿಲ್ಲ ರೀ ಸತ್ಯವಾಗ್ಲೂ ಹೇಳ್ತಾ ಇದೀನಿ ನಿನಗ್ ಬೇಡವಾದ್ದು ನನಗೂ ಬೇಡ ಶಾಂತಿ ಏನಾಯ್ತು ನನಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ ರೀ ಡಾಕ್ಟರ್ ಫೋನ್ ಮಾಡ್ಲಾ ಕಾಪ್ರಿ ಆಗುವಂತದ್ದೇನಿಲ್ಲ ಮನೆ ಕೆಲಸ ಜಾಸ್ತಿ ನೋಡಿ ಏನೇ ಅಂತ ಕೆಲಸ ಏನಾ
ಬೆಳಗ್ಗೆ ಏಳ್ಬೇಕು, ಕಸ ಗುಡಿಸ್ಬೇಕು, ರಂಗೋಲಿ ಹಾಕ್ಬೇಕು, ಕಾಫಿ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಮನೆ ಸಾರಿಸ್ಬೇಕು, ಬಟ್ಟೆ ಒಗಿಬೇಕು, ಇಷ್ಟೆಲ್ಲ ಸಾಲದು ಅಂತ ಈ ಮುದ್ಗಂಡನ್ ಸೇವೆನು ಮಾಡ್ಬೇಕು. ಅಯ್ಯಯ್ಯೋ, ಮನೆ ಕೆಲಸ ಅಂದ್ರೆ ಇಷ್ಟೊಂದೆಲ್ಲ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ. ನಿಮ್ಗೇನಪ್ಪ ಗಂಡಸ್ರು, ಹೊರಗಡೆ ಹೋಗಿ ಆರಾಮಾಗಿ ಸುತ್ತ ಆಡ್ಕೊಂಡ್ ಬರ್ತೀರಾ? ಮನ್ಲಿ ಮೂಗು ಕೌಡೆ ಕಟ್ಕೊಂಡು ದುಡಿಯೋರ್ ನಾವ್ ತಾನೆ. ಹಾಗಾದ್ರೆ ಒಂದ್ ಕೆಲಸ ಮಾಡ್ತೀನಿ, ನಿನ್ ಕಾಲು ಒತ್ತೀನಿ, ಕೈ ಒತ್ತೀನಿ. ನೀವೇನು ಒತ್ತಬೇಡಿ, ಸುಮ್ನೆ ಮಲ್ಕೊಳ್ಳಿ. ಹಾಗಾದ್ರೆ ಅಷ್ಟೇನಾ ಇವತ್ತಿನ ಕತೆ? ಅಷ್ಟೇ. ಐದು ನಿಮಿಷ ವೇಟ್ ಮಾಡಿದ್ರೆ ಮನಸ್ಸೇನಾದ್ರೂ ಚೇಂಜ್? ನಾಟ್ ಅಟ್ ಆಲ್. ತೆಪ್ಪಗ್ ಬಿದ್ಕೊಳ್ಳಿ. ತಿರ್ಗಿ ಯಾಕ್ರಿ ಎದ್ರಿ? ನೀವ್ ಯಾಕ್ರಿ ಕೂತ್ಕೊಂಡಿದ್ರಾ? ನಾ ಮಲ್ಕೋತೀನಿ. ನಾನು ಎದ್ದೇ ಇರ್ತೀನಿ. ಏನ್ರಿ ಇದ್ ಮತ್ತೆ? ಗಂಡನ ಅಪ್ಪಗೆಲಿದ್ರೆ ಎಲ್ಲ ನಾವು ಹೊರಟೋಗುತ್ತಂತೆ. ಹಾಗಂತ ಆದಿ ಕಾಲದಿಂದ ಹಿರಿಯರು ಹೇಳಿದ್ರ ಕಣೆ. ಹೌದಾ? ಹೌದು. ಈ ಕಡೆ ತಿರ್ಕೋ ಗಾಣ ಮರಿ. ನಾವೆಲ್ಲ ಹೊರಟೋಯ್ತಾ? ಯಾರಪ್ಪ ನೀನು? ಯಾರ್ ಕಳ್ಸಿದ್ ನಿನ್ನ? ಸಾಯಬ್ರವ್, ಮನೇಲಿ ನಾ ಕೆಲ್ಸ ಮಾಡೋದ್ ಸಾಲ್ದಂತ ಕೆಲ್ಸದವ್ರು ಬೇರೆ ಕೇಳು, ಅವ್ರಗ್ ಸ್ವಲ್ಪ ಬುದ್ಧಿ ಇಲ್ಲ. ಹೌದಮ್ಮ ಅವ್ರ ಬುದ್ಧಿ ಇಲ್ಲ. ಏನ್ರಿ ನಿಮ್ ಅವತಾರ? ದೋಬಿ ಅವತಾರ. ನೀವ್ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ? ನಾನೇನ್ ಪಕ್ಕದ ಮನೆ ಆಂಟಿ ಸೀರೆ ಒಗಿತಾ ಇದೀನಿ? ನಾನ್ ಹೆಂಡತಿ ಸೀರೆ ಒಗಿತಾ ಇದೀನಿ ಕಣೆ. ನೋಡಿ, ಇದೆಲ್ಲ ಹೆಂಗಸರು ಮಾಡೋ ಕೆಲ್ಸ. ಏಕೆ ಗಂಡಸರು ಮಾಡಬಾರ್ದು ಅಂತ ಕಾನೂನು ಏನಾದ್ರೂ ಇದೆಯಾ? ಇಲ್ಲೂ ಕಾನೂನ ಹೇಳಿ. ಶಾಂತಿ, ರಾತ್ರಿ ಎಲ್ಲ ಮೈ ನೋವು ಅಂತ ಹೇಳ್ತಾ ಇದ್ದೆ, ನೀನೋಗ್ ರೆಸ್ಟ್ ತಗೋ. ಎಷ್ಟೇ ಆದ್ರೂ ನೀನ್ ನನ್ ಹಾಫ್ ಶರ್ಟ್ ಅಲ್ವಾ? ಹಾಫ್ ಶರ್ಟ್ ಅರ್ಧಾಂಗಿ ಕಣೆ. ಬಿಸಿ ಬಿಸಿ ಕಾಫಿ ಮಾಡಿ ಇಟ್ಟಿದ್ದೀನಿ, ಕುಡಿದ್ಬಿಟ್ಟು ಮಲಿಕೋ. ಅಡಿಗೆ ಮಾಡ ಆದ್ಮೇಲೆ ಎಬ್ಬಿಸ್ತೀನಿ. ಓಕೆ? ಯಾಕೆ ಹಾಗೆ ನೋಡ್ತಾ ಇದ್ಯಾ? ನನಗ್ ಪುನರ್ಜನ್ಮ ಅನ್ನೋದೇನಾದ್ರೂ ಇದ್ರೆ ಆ ಜನ್ಮದಲ್ಲೂ ನೀವೇ ನನ್ ಗಂಡಾಗ್ ಬರ್ಬೇಕು ಅಂತ ಆ ದೇವ್ರನ್ ಬೇಡ್ಕೋತೀನಿ. ನಾನ್ ಹಾಗೆ ಬೇಡ್ಕೊಳಲ್ಲ. ಸೂರ್ಯ ಚಂದ್ರ ಈ ಭೂಮಿ ಆಕಾಶ ಇರೋವರೆಗೂ ನೀನ್ ಎಷ್ಟೇ ಜನ್ಮ ಆಯ್ತದ್ರು ನಾನ್ ನಿನ್ ಗಂಡನಾಗೆ ಹೊರಡ್ತೀನಿ. ಓಕೆ? ಅಪ್ಪ ನಾಗಪ್ಪ ಜೋಡಿಗೋಸ್ಕರ ಅಲ್ಲಿತಾ ಇದ್ದೀನಪ್ಪ, ಹೇಗಾದ್ರೂ ಮಾಡಿ ನನ್ನ ಮದುವೆ ಸೆಟ್ಲ್ ಮಾಡ್ಬಿಡಪ್ಪ. ತೆಂಗಿನಕಾಯಿ ಹೇಗ್ ನಿನ್ ತೆಂಗಿನಕಾಯಿ ರೇಟ್ ಇವತ್ತು? ಒಂಟಿನಾ ಜೋಡಿನಾ? ಜೋಡಿಗೋಸ್ಕರ ಅಲಿತಾ ಇರೋ ನನಗೆ ಜೋಡಿಕಾಯೇ ಬೇಕು. ಹೇಗೆ ಆಯ್ತು ಬಿಡಪ್ಪ, ನೀನ್ ದೇವಸ್ಥಾನಕ್ ಬರ್ತಾರೆ ಹೇಳ್ತೀಯ, ನಿನಗೆ ಎಂತ ಕಡಿಮೆ ಹಾಕೊಡ್ತೀನಿ ಬಿಡಣ. ಅಣ್ಣ ಅಂದ್ರೆ ತಲೆ ಮೇಲೆ ಹೊಡಿತೀನಿ, ನೀನ್ ಏನ್ ಬೇಕಾದ್ರೂ ಕರಿ, ಅಣ್ಣ ಅಂತ ಮಾತ್ರ ಕರಿ ಬಿಡ. ಹೆಣ್ಮಕ್ಳು ಅಣ್ಣ ಅಂತ ಕರೆದ್ರೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ? ಏನ್ ನಿನ್ ಹೆಸರು? ಸೂರಿ. ನಿನ್ ಹೆಸರು? ಕಸ್ತೂರಿ. ಹಾ, ಅದಕ್ಕೆ ಇಲ್ಲೆಲ್ಲ ಗಮ ಗಮ ಅಂತಿದೆ ಕಸ್ತೂರಿ. ಹೌದು, ಏನ್ ಇತ್ತಿತ್ಲಾಗೆ ದೇವಸ್ಥಾನ ಕಡೆ ಬಾಳ ಬರ್ತಿರ್ತೀಯ? ಎಲ್ಲ ನಿನ್ಗೋಸ್ಕರನೆ, ಅಂದ್ರೆ ದೇವ್ರ ಹತ್ರ ಕೇಳ್ಕೊತಾ ಇದೀನಿ, ಆದಷ್ಟು ಬೇಗ ನಿನ್ನ ಮದ್ವೆ ಮಾಡ್ಸಪ್ಪ ಅಂತ. ನನ್ನ ಮದ್ವೆ ಸಿಯ ಯಾಕೆ ಎತ್ತೀಯ? ಇಲ್ಲಿಗ್ ಬರೋರೆಲ್ಲ ಹಿಂಗೆ ಅರ್ಕೆ ಒತ್ಕೊಂಡು ಒತ್ಕೊಂಡು ಅವ್ರು ಹೊಂಟೋದ್ರು, ನನಗಿನ್ನು ಮದ್ವೆ ಯೋಗನೇ ಕೂಡ್ ಬರ್ಲಿಲ್ಲ. ಬಿಸ್ಲಲ್ಲಿ ಕಾಯ್ಕೊಂಡ್ ಕುಂತ್ಕೊಳ್ಳೋದೇ ಆಯ್ತು ನೋಡ್ ನನ್ ಬಾಳ. ಯಾಕ್ ಕಸ್ತೂರಿ, ಯಾವ ಗಂಡು ಮದ್ವೆ ಆಗಕ್ ನಿನ್ ತಯಾರಿಲ್ವಾ? ಯಾಕ್ ತಯಾರಿಲ್ಲ? ಎಲ್ಲ ಅವ್ರೆ ಗೊನೆಲಿರೋ ಬಾಳೆ ಅಣ್ಣಂಗೆ. ಹಾಗಾದ್ರೆ ಇನ್ ಯಾಕ್ತಾರ ಲಬಕ್ಕಂತ ಕೈ ಹಾಕಿ ಯಾವ್ದು ಬೇಕೋ ಕಿತ್ಕೋ. ಎಲ್ರಿಗೂ ಮದ್ವೆ ಆಗೈತೆ ಅಂತೀನಿ. ಆಹಾ, ಲೈನ್ ಕ್ಲಿಯರ್. ಕಸ್ತೂರಿ, ನಾನೊಂಥರ ಪಚ್ಚಬಾಳೆ ಹಣ್ಣು ಇದ್ದಾಗೆ ಪ್ಯೂರ್ ಆಗಿದ್ದೀನಿ, ಮದುವೆನೆ ಆಗಿಲ್ಲ. ನೀನು ಅಂದ್ರೆ ಇಲ್ಲೇ ನಾಗಪ್ಪನ ಮುಂದೆ ನೀನು ತಾಳಿ ಕಟ್ಬಿಡ್ತೀನಿ. ಹೌದು ಪಚ್ಚಬಾಳೆ, ನೀನ್ ನನ್ನ ಮದ್ವೆ ಆಗ್ಬೇಕು ಅಂದ್ರೆ ನಮ್ ಪೈಲ್ವಾನ್ ಅನ್ ಪರ್ಮಿಷನ್ ಬೇಕಲ್ಲ. ನಡಿ, ನಿಮ್ ಪೈಲ್ವಾನ್ ಹತ್ರ ಕುಸ್ತಿ ಆಡೇ ಬಿಡ್ತೀನಿ. ಅವನು ಕುಸ್ತಿ ಗಿಸ್ತಿಗ್ ಬಗ್ಗೋ ಪೈಲ್ವಾನ ಅಲ್ಲ. ಅಯ್ಯ, ಕುಸ್ತಿಗ್ ಬಗ್ಗಲ್ಲ ಅಂದ್ರೆ ಅವನೇನ್ ಪೈಲ್ವಾನ ಇಲ್ಲ ಹೈವಾನನಾ? ನೀನ್ ಅವನಿಗೆ ವಧು ದಕ್ಷಿಣೆ ಕೊಟ್ರೆ ಬಗ್ ತನ್ ನೋಡು. ಎಷ್ಟ್ ಬೇಕಂತ? ಒಂದ್ 15,000. ತಗ ಇಡಕ. ಯಾಕೆ? ಜೇಬು 10 paisa ಇಲ್ಲ, 15,000 ನಾನ್ ಎಲ್ಲೋಗ್ಲಿ? ಛೇ, ನಾಗಪ್ಪ ಈ ಜನ್ಮದಲ್ಲಿ ನನ್ನ ಮದ್ವೆನೇ ಬೇಡಪ್ಪ. ಡಾಕ್ಟರ್, ಶಾಂತಿಗೆ ಕಂಗ್ರಾಚುಲೇಷನ್ಸ್, ನೀವು ತಂದೆ ಆಗ್ತಿದ್ದೀರಾ. ವಾಟ್, ತಂದೆನಾ? ಥ್ಯಾಂಕ್ ಯು ಡಾಕ್ಟರ್. ಶಾಂತಿ ನೋಡಿದ್ಯಾ ಪ್ರತಾಪನ್ ಪ್ರತಾಪನ? ನಾನು ಅಪ್ಪ ಆಗ್ತಾ ಇದ್ದೀನಿ. ನಾನು ಅಮ್ಮ ಆಗ್ತಾ ಇದ್ದೀನಿ. ಹೌದು, ನನ್ನೆಲ್ಲೂ ಕರ್ಕೊಂಡು ಹೋಗಲ್ಲ, ನನ್ನ ಚೆನ್ನಾಗಿ ನೋಡ್ಕೊಳಲ್ಲ ಅಂತ ಡಾಕ್ಟರ್ ಹತ್ರ ಕಂಪ್ಲೇಂಟ್ ಮಾಡಿದ್ದೇನೆ. ಅಯ್ಯೋ ಇಲ್ಲಪ್ಪ. ಅದಕ್ಕೆ ನಾಳೆ ಬೆಳಗ್ಗೆಯಿಂದ 4 apple, 4 orange, 4 moosambi, 2 liter ಹಾಲು. ಇಷ್ಟೊಂದೆಲ್ಲ ನನಗೇನಾ? ನಿನ್ಗಲ್ಲ ಕಣೆ, ಮಂಕು ನನ್ ಮಗನ್ಗೆ ಈಗಲಿಂದ ತಯಾರಿ. ಆಮೇಲೆ ನನ್ ಮಗನ್ ಒಳ್ಳೆ ಗಾಳಿ ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಐ ಆಮ್ ಟೇಕಿಂಗ್ ಯು ಟು ಎ ಹಿಲ್ ಸ್ಟೇಷನ್. ಹಿಲ್ ಸ್ಟೇಷನ್? ಚಿಲ್ ಸ್ಟೇಷನ್. Thank you.
ಬರಹ ಪ್ರೇಮ ಬರಹ ಕೋಟಿ ತರಹ ಬರೆದರೆ ಮುಗಿಯದ ಕಾವ್ಯವಿದು ಸವಿದರೆ ಸವೆಯದ ಸಾರವಿದು ಹಾಡಿದರೆ ಮರೆಯದ ಹಾಡು ಇರು ಪ್ರೇಮ ಬರಹ ಸರೋವರ ಅಂತ ಇದ್ರ ನೀರ್ ಪೋಕ್ಷಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಂತೆ, ಬನ್ನಿ ಹೋಗೋಣ. ಆಗಾಗ ಮೆಟ್ಲು ಹತ್ತಿ ಹಿಡಿತಾ ಇದ್ರೆ ಆಯಾಸ ಆಗುತ್ತೆ ಕಣೆ. ನನ್ಗೇನು ಆಗಲ್ಲ. ನಿನಗಲ್ಲ ಕಣೆ, ನನ್ ಮಗುಗೆ. ಈ ರಾಣಿ ಸೇವೆ ಮಾಡಕ್ ಈ ಸೇವೆ ಕರವಾಗ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ನಾನು ಈಗಲೇ ಹೋಗಿ ನೀರ್ ತೊಗೊಂಡ್ಬಂದು ನಿನಗಿಲ್ಲೇ ಸ್ನಾನ ಮಾಡಿಸ್ಬಿಡ್ತೀನಿ. ಸ್ನಾನನ? ಪ್ರೋಕ್ಷಣೆ ಮಾಡಿಸ್ತೀನಿ. ಹೋಗ್ತಾ ಬನ್ನಿ. ತನ್ನಿ ಅಂದ್ರೆ ಕೂಲಿ ಕೊಡದೆ ಸೇವಕ ಕೆಲಸ ಮಾಡ್ತಾನ? ಕೂಲಿ ಐ ಮೀನ್ ತುಂಬಾ ಅತಿ ಆಯ್ತಪ್ಪ ನಿಮ್ದು. ಅದಕ್ಕೆ ಕಣ ಪ್ರೀತಿ ಅಂತ ಹೇಳೋದು? ಮಹಾ ಪ್ರೀತಿ ನಿಮ್ದು. ಶಾಂತಿ, ಟೀನೇಜ್ ಅಲ್ಲಿ ಪ್ರೀತಿ ಮಾಡ್ತೀವಲ್ಲ ಅದ್ ಸರ್ವೇ ಸಾಧಾರಣ, ಈ 60 ವರ್ಷದ ಮೇಲೆ ಪ್ರೀತಿ ಮಾಡ್ತೀವಲ್ಲ ಅದೇ ನಿಜವಾದ ಪ್ರೀತಿ. ಅಂದ್ರೆ ಮುದುಕರಾದ್ಮೇಲೆ ಪ್ರೀತಿ ಮಾಡೋದಾ? ಎಸ್, ಅಷ್ಟೊತ್ತು ನಮ್ಗೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಆಗಿರ್ತಾರೆ, ಅವ್ರವ್ರ ಕೆಲಸನ ಅವ್ರವ್ರು ನೋಡ್ಕೋತಾ ಇರ್ತಾರೆ. ಅವಾಗ ನಿನ್ ಬಿಟ್ಟು ನಾನು ಇರಕ್ಕಾಗಲ್ಲ, ನನ್ ಬಿಟ್ಟು ನೀನ್ ಇರಕ್ಕಾಗಲ್ಲ, ಹಾಗೆ
ಆಮೇಲೆ ಅಷ್ಟೇ ಅಲ್ಲ, ಒಂದಿನ ನೀನ್ ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋಗಿರ್ತೀಯ, ನಾನು ಆಗ್ತಾನೆ ಬರ್ತೀನಿ, ನೀನಿರಲ್ಲ. ಆಗ ನಾನೇನ್ ಮಾಡ್ತೀನಿ, ಮೊಮ್ಮಕ್ಕಳೆಲ್ಲ ಕರೆದು ಅಜ್ಜಿ ಇಲ್ರೋ ಅಜ್ಜಿ ಇಲ್ರೋ ಅಂತ ಅವ್ರ ಪ್ರಾಣ ತೆಗಿತೀನಿ. ಆಮೇಲೆ ನಂದು ಮಾತ್ರ ಅಲ್ಲ, ನಿಂದು ಇದೆ. ಏನು? ನಾನು ದಿನ ವಾಕಿಂಗ್ ಹೋಗ್ತಿರ್ತೀನಲ್ಲ, ಒಂದಿನ ಬರೋದು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ, ಆಗ ನೀನೇನ್ ಮಾಡ್ತೀಯ, ಗಾಬರಿ ಆಗಿ ಕೈನಲ್ಲಿ ಕಾಫಿ ಇಟ್ಕೊಂಡು ಬಾಗಲ ಹತ್ರ ಕಾಯ್ತಾ ಇರ್ತೀಯ, ಮೊಮ್ಮಕ್ಕಳನ್ನೆಲ್ಲ ಕರೆದು ನನ್ನ ಅಜ್ಜ ಎಲ್ಲೋ ಎಲ್ಲಿ ಬಿದ್ದೋ ನೋಡ್ರೋ ನೋಡ್ರೋ ಅಂತ ಪ್ರಾಣ ತೆಗಿದಿರ್ತೀಯ. ಎಲ್ಲಿದ್ಯಾ? ಅದ್ ಸರಿ, 60 ವರ್ಷದವರೆಗೂ ನಾ ಬದುಕಿರ್ತೀವ? 60 ವರ್ಷ ಅಲ್ಲ ಕಣೆ, 100 ವರ್ಷದವರೆಗೂ ಬದುಕಿರ್ತೀವಿ. ಕೂಲಿ ಬರ್ಲಿಲ್ಲ, ಫಸ್ಟ್ ಡ್ಯೂಟಿ ಆಮೇಲೆ ಕೂಲಿ. ಓಕೆ. ರೀ ರೀ ಮೆತ್ಕೆ ರೀ. ಓಯ್ ನನಗೇನು ವಯಸ್ಸಾಗ್ಲಿಲ್ಲ, ಹೋಗ. ಈಗ 14 ತುಂಬ 15. ಆಹಾ, ಶಾಂತಿ ಏನಾಯ್ತು? ಅದೇ 3 ಜನ. ಸಿಎಂ ಮಗನ ಅರೆಸ್ಟ್ ಮಾಡಕ್ ಬಂದಿದ್ದಾರೆ. ಯಾರು? ಮಿಸ್ಟರ್ ಪ್ರತಾಪ್. ಮಿಸ್ಟರ್ ಪ್ರತಾಪ್, ನಿನಗೇನ್ ತಲೆ ಕೆಟ್ಟಿದ್ಯಾ? ಜಸ್ಟ್ ಕಾಲ್ ದ ಬಾಸ್ಟರ್ಡ್ ಔಟ್, ಐ ಸೋ ಮೈಂಡ್ ಯುವರ್ ಲ್ಯಾಂಗ್ವೇಜ್. ಹೇ, ನೀವೇ ಕರೆಸ್ತಿರೋದಾರ ಒದ್ ನಾನು ಹೇಳ್ಕೊಂಡ್ ಬರಲ. ಜಸ್ಟ್ ಅ ಮಿನಿಟ್. ಸರ್, ನೀವು ಮಾಡ್ತಿರೋದು ಸ್ವಲ್ಪನೂ ಚೆನ್ನಾಗಿಲ್ಲ. ಶಟ್ ಅಪ್ ಅಂಡ್ ಗೆಟ್ ಲಾಸ್ಟ್. ನನ್ನ ಮಗನ ಅರೆಸ್ಟ್ ಮಾಡಕ್ ಬಂದಿದ್ದೀರಂತೆ, ಯಾಕೆ ಅಂತ ತಿಳ್ಕೊಬಹುದಾ? ಅವನು ಅವನ ಫ್ರೆಂಡ್ಸ್ ಒಂದು ಹುಡುಗಿನ ಗ್ಯಾಂಗ್ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಬಡವರ ಹುಡುಗಿನ, ಶ್ರೀಮಂತರ ಹುಡುಗಿನ? ನನ್ನ ಹೆಂಡತಿ. ಸತ್ಯನಾರಾಯಣ್. ಎಸ್ ಸರ್. ದೇವನ್ ಕರೀರಿ ಅರ್ಜೆಂಟ್. ಎಸ್ ಸರ್. ಮಿಸ್ಟರ್ ಪ್ರತಾಪ್, ಐ ಆಮ್ ಎಕ್ಸ್ಟ್ರೀಮ್ಲಿ ಸಾರಿ. ಇಂಥ ಕ್ರೈಮ್ ಯಾರೇ ಮಾಡಿರಲಿ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಎಸ್ ಡ್ಯಾಡಿ. ಏನ್ ಡ್ಯಾಡಿ, ಇವ್ರು ಹೇಳ್ತಾ ಇರೋದು ನಿಜಾನೇನೋ? ಸುಳ್ಳು ಡ್ಯಾಡಿ, ಪೊಲೀಸ್ನವ್ರು ಮಾಡೋಕೆ ಬರೋ ಕೆಲಸ ಏನಿದೆ? ಹುಚ್ಚೋ ಬಾಯಿ. ಪ್ರತಾಪ್ ಎಂತ ಸಿನ್ಸಿಯರ್ ಆಫೀಸರ್ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಮುಖ್ಯಮಂತ್ರಿ ಮಗನಾಗಿ ಇಂತ ಹಲ್ಕ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ಲ. ಮಿಸ್ಟರ್ ಪ್ರತಾಪ್, ಅರೆಸ್ಟ್ ಟೀಮ್. ಡ್ಯಾಡಿ, ನಿಮ್ಗೇನ್ ತಲೆಗೆ ಗೆದ್ದಿದೇನು? ಪ್ರತಾಪ್ ಹೇಗೆ? ಪ್ರತಾಪ್,
ಯಾವ ಇನ್ಫ್ಲೂಯೆನ್ಸ್ಗೂ ಈಲ್ಡ್ ಆಗಬೇಡಿ, ಬೇಲ್ ಮೇಲೂ ಬಿಡಬೇಡಿ, ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿ. ಸರ್, ರಿಯಲಿ ಯು ಆರ್ ಗ್ರೇಟ್. ಕಾನೂನು ಎದುರು ನಾವ್ಯಾರು ದೊಡ್ಡವರಲ್ಲ, ನಾವ್ಯಾರು ಜನತೆಯಿಂದ ಆರಿಸಿ ಬಂದವರು. ನನಗೆ ಮಗ ಮುಖ್ಯ ಅಲ್ಲ, ದೇಶ ಮುಖ್ಯ, ಕಾನೂನು ಮುಖ್ಯ. ನೀನೊಬ್ಬ ಮುಖ್ಯಮಂತ್ರಿ, ನೀನೊಬ್ಬ ತಂದೆ. ಡಾಕ್ಸ್ವಲ್ಲ ರೋಗ್ಸ್ವಲ್ಲ ಬಿಡ್ರಿ ನಮ್ಮ ಮಕ್ಕಳು. ನಾವೆಲ್ಲ ಸೇರ್ಕೊಂಡು ನಿಮ್ಮನ್ನ ಸಿ ಎಂ ಮಾಡಿದಕ್ಕೆ ನಮ್ಗೆ ಕೊಟ್ಟಲ್ಲ ಕೈನ. ನಮ್ಮ ಮಕ್ಕಳನ್ನ ಪೊಲೀಸ್ನವ್ರು ಹಿಡ್ಕೊಂಡಿದ್ರಲ್ಲ, ಈ ನ್ಯಾಯನ ಪಾ ಸಿ ಎಂ. ಗೃಹ ಮಂತ್ರಿ ಮಗನ್ನೇ ಜೈಲ್ಗೆ ಹಾಕ್ಯಾರೆ ಅಂದ್ಮೇಲೆ ಯಾವ ಹಲ್ಕಟ್ ಸುಣ ಮಗನಿ ಬೇಕಾಗಿದ್ರಿ ಈ ಗೃಹ ಖಾತೆ? ಈಗ ನಿಗಾ ರಾಜೀನಾಮೆ ಕೊಟ್ಬಿಡ್ತೀನಿ ಎಂತಂದಿಲ್ಲ. ಸಮಾಧಾನ, ಸಮಾಧಾನ. ದೇಶದ ನಾಯಕರೆಲ್ಲ ಜೈಲ್ನಲ್ಲಿದ್ದು ಬಂದವ್ರೆ. ನಮ್ಮ ಮಕ್ಕಳು ಜೈಲ್ನಲ್ಲಿದ್ದು ಬಂದ್ರೆ ಮುಂದೆ ದೇಶದ ನಾಯಕರಾಗ್ಬಹುದು. ರಿಯಲಿ ಗುಡ್ ಸಿಂಪ್ಟಮ್. ನಿನ್ ಸಿಂಪ್ಟಮ್ಗೆ ಬೆಂಕಿ ಬಿತ್ತು. ಆ ಪ್ರತಾಪ ಮನುಷ್ಯ ಅಲ್ಲ, ರಾಕ್ಷಸ. ನಮ್ಮ ಮಕ್ಕಳನ್ನ ಸ್ಟೇಷನ್ನಲ್ಲಿ ಬಡ್ದು ಬಾಯಿಗೆ ಹಾಕೊಂಡ್ರೆ ಮುಂದೇನು ಗತಿ? ಇದ್ರ ಆಪನ್ ಇರೋನೊಬ್ಬನೇ ಮಗ, ಹೆಂಡತಿ ಬೇರೆ ಸತ್ತಾಳೆ. ನನ್ನ ಹೆಣಕ್ಕೆ ನೀನ್ ಬೆಂಕಿ ಕೊಡ್ತೀರ ಪಾ ಸಿ ಎಂ? ಈಗ ನನ್ನ ಹೊಟ್ಟೆ ಬೆಂಕಿ ಬಿದ್ದದ್ರಿ? ಈ ನಿಮ್ಮ ಕ್ರಮ ನನಗೆ ಸರಿ ಬೀಳದ ನೋಡ್ರಿ. ಇದ್ಯಾವ ನಮೂನೆ ಡಿಸಿಪ್ಲಿನ್ ರೀ? ನೋಡಪ್ಪ ಸಿ ಎಂ, ನನ್ನ ಹಿಂದೆ 40 ಎಂ ಎಲ್ ಎ ಅದಾರ. ನನ್ನ ಕೂಡ 50 ಅದಾರ. ಚೇರ್ಮನ್ ಆಗಿಬಿಡ್ಲಿ. ಆಗಲ್ಲ, ಇಷ್ಟು ದಿವಸ ಮಂತ್ರಿಗಿರಿ ನಡೆಸ್ತಿದ್ವಿ, ಇನ್ಮೇಲೆ ಶಕ್ತಿಗಿರಿ ತೋರಿಸ್ತೀವಿ. ನನಗೇನು ಮುಖ್ಯಮಂತ್ರಿ ಆಗೋದಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡೇನೆ? ಅವಸರದಲ್ಲಿ ಹುಟ್ಟದೋರ್ ತರ ಆಡಬೇಡಿ. ಮುಖ್ಯಮಂತ್ರಿ ಗಿರಿ ಅಷ್ಟೊಂದು ಸುಲಭ ಅಲ್ಲ. ಈಗಾಗಲೇ ಬೇಕಾದಷ್ಟು ರಾಜ್ಯಗಳಲ್ಲಿ ನೋಡಿದ್ದೀರಾ, ಕೇಳಿದ್ದೀರಾ? ಇವತ್ತು ನಾವು ಈ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ದಿದ್ರೆ ದೊಡ್ಡ ಹಗರಣವೇ ಆಗ್ತಿತ್ತು. ಈ ವಿಚಾರ ಪೇಪರ್ನಲ್ಲಿ, ಫ್ರಂಟ್ ಪೇಜ್ನಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬ್ಲಾಕ್ ಲೆಟರ್ಸ್ನಲ್ಲಿ ಹಾಕ್ತಾ ಇದ್ರು. ವಿರೋಧ ಪಕ್ಷದವರು ವೇದಿಕೆ ಹತ್ತಿ ಬಡ್ಕೋತಾ ಇದ್ರು. ಆದ್ರೆ ಇವತ್ತು ಮಂತ್ರಿಗಳು ಖುದ್ದು ತಮ್ಮ ಮಕ್ಕಳನ್ನ ಕಾನೂನು ಒಪ್ಪಿಸಿದ್ದಾರೆ ಅಂತ ಪೇಪರ್ನಲ್ಲಿ ಹೊಗಳ್ತಾ ಇದ್ದಾರೆ. ವಿರೋಧ ಪಕ್ಷದವರು ಬಾಯಿ ಮುಚ್ಚಿಕೊಂಡಿದ್ದಾರೆ. ಇನ್ನು 5 ನಮ್ಗೆ ಯಾವ ಯೋಚನೆನೂ ಇಲ್ಲ. ಜೊತೆಗೆ ಮಹಾಜನತೆ ನಮ್ಮನ್ನು ಕೊಂಡಾಡ್ತಾ ಇದೆ. ನಮ್ಮನ್ನು ಕೊಂಡಾಡೋರ್ ಮನೆ ಹಾಳಾಗಿ ಹೋತು. ಈಗ ನಮ್ಮ ಮಕ್ಳ ಗತಿ ಹೇಳ್ರಿ. ನಾಳೆ ಜೈಲ್ನಾಗೆ ನಮ್ಮ ಮಕ್ಳಿಗೆ ರಾಶಿ ರಾಶಿ ರಾಗಿ ಬೀಸಕ್ ಹಚ್ಚಿದ್ರೆ ನಾವಿಲ್ಲಿ ಹೆಂಗ್ರಿ ರಾಯಲ್ ಸೆಲ್ಯೂಟ್ನ ಆನಂದವಾಗಿ ಎತ್ತದು? ಅದ ಗಂಟ್ಲಾಗಾದ್ರೂ ಹ್ಯಾಂಗ್ ಸಲೀಸಾಗಿ ಇಳಿತೇರಿ ಅಪ್ಪ? ಉಳ್ಳಾಗಡ್ಡಿ, ನೀವು ತುಂಬಾ ಅಂಜುಬುರ್ಕಾರಿ. ಅದಕ್ಕೆ ನೀವು ಅವನ್ನ ಹೋಮ್ ಮಾಡಿದ್ದು. ಪೊಲೀಸರಿಗೆ ಅರೆಸ್ಟ್ ಮಾಡೋದಕ್ಕೆ ಅಧಿಕಾರವಿದೆಯೇ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ಶಿಕ್ಷೆ ಕೊಡೋರು ಯಾರು? ಯಾರು? ಜಡ್ಜ್. ಮಿಸ್ಟರ್ ಪ್ರತಾಪ್, ಸತ್ತಿರೋ ಶಾಂತಿಗೂ ನಿಮಗೂ ಏನ್ ಸಂಬಂಧ? ಓಕೆ, ನನ್ನ ಹೆಂಡತಿ. ಮದುವೆ ಆಗೋದಕ್ಕೆ ಮುಂಚೆ ಶಾಂತಿ ಎಲ್ಲಿದ್ರು? ಓ, ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗಿರ್ಬಹುದು. ನಾನೇ ಹೇಳ್ತೀನಿ, ಆಕೆ ವೇಶ್ಯಾಗೃಹದಲ್ಲಿ ವೇಶ್ಯ ಆಗಿದ್ಲು. ಮಿಸ್ಟರ್ ಅಡ್ವೊಕೇಟ್, ಮೈಂಡ್ ಯುವರ್ ಲ್ಯಾಂಗ್ವೇಜ್. ಕೂಲ್ ಡೌನ್, ಕೂಲ್ ಡೌನ್ ಮಿಸ್ಟರ್ ಪ್ರತಾಪ್. ನಿಜ ಹೇಳಿದ್ರೆ ಕೆಂಡಂತ ಕೋಪ ಬರೋದು ಸಹಜ. ನೀವು ವೇಶ್ಯಾಗೃಹದಲ್ಲಿದ್ದ ಶಾಂತಿನ ಕರ್ಕೊಂಡು ಬಂದ್ರಿ, ಮದುವೆ ಆದ್ರಿ. ಆಸೆ 6 ಮೋಹ 3 ಅನ್ನೋ ಹಾಗೆ ನಿಮ್ಮ ಆಸೆಗಳನ್ನೆಲ್ಲ ತೀರಿಸ್ಕೊಂಡ್ರಿ. ಆಮೇಲೆ ಗೊತ್ತಾಯ್ತು ಆಕೆ ನಿಮ್ ಗಣಿತಕ್ಕೆ ತಕ್ಕವಳಲ್ಲ ಅಂತ. ಅದಕ್ಕೆ ನೀವೇ ಅವಳನ್ನ ಕೊಲೆ ಮಾಡಿದ್ರಿ, ಆ ಅಪಾರ್ಣೆನ ಇವ್ರಗಳ ಮೇಲೆ ಹಾಕಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವ್ ಹೇಳ್ತಾರ ಸುಳ್ಳು? ಈ ಚೆಂಡ ಅಲ್ಲ ನನ್ನ ಶಾಂತಿನ ಕೊಂದದ್ದು. ಮಿಸ್ಟರ್ ಪ್ರತಾಪ್, ವೇಶ್ಯಾಗೃಹದಲ್ಲಿದ್ದ ರೌಡಿಗಳು ಶಾಂತಿಯಿಂದ ತಮ್ಮ ಬಿಸ್ನೆಸ್ಗೆ ತೊಂದರೆ ಆಯ್ತು ಅಂತ ಅವರೇ ಯಾಕೆ ಕೊಲೆ ಮಾಡಿರಬಾರ್ದು? ಯುವರ್ ಆನರ್, ನಮ್ಮ ಮಿತ್ರರಾದ ವಕೀಲರು ತಮ್ಮ ವಾಕ್ಚಾತುರ್ಯದಿಂದ ಈ ಕೇಸ್ನ ತಲೆಕೆಳಕ್ ಮಾಡಬೇಕು ಅಂತ ಒಂದು ಕಲ್ಪಿತ ಕಥೆನೆ ಕಟ್ತಾ ಇದ್ದಾರೆ. ಮೈ ಡಿಯರ್ ಆನರ್ ಫ್ರೆಂಡ್, ನಿಮ್ಮ ವಾದಕ್ಕೆ ಯಾವ್ದಾರು ಸಾಕ್ಷಿ ಇದೆಯಾ? ಇವರೇ ಶಾಂತಿನ ಕೊಲೆ ಮಾಡಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಸಾಕ್ಷಿ ಇದೆಯಾ? ಮೈ ಡಿಯರ್ ಲಾನಟ್ ಫ್ರೆಂಡ್, ಯುವರ್ ಆನರ್, ಶಾಂತಿ ಕೊಲೆನ ಕಣ್ಣಾರೆ ಕಂಡ ಒಬ್ಬ ಸಾಕ್ಷಿನೂ ಇಲ್ಲ. ಇನ್ನು ಪ್ರತಾಪ್ ಹೇಳೋ ಮಾತನ್ನು ನಂಬೋದಕ್ಕೆ ಯಾವ ಆಧಾರಗಳು ಇಲ್ಲ. ಇನ್ನು ತೀರ್ಮಾನ ತಮಗ್ ಬಿಟ್ಟಿದ್ದು. ದಟ್ಸ್ ಆಲ್ ಯುವರ್ ಆನರ್. ಇದುವರೆಗೂ ನಡೆದ ಸುದೀರ್ಘ ವಿಚಾರಣೆಯನ್ನು, ವಾದಿ ಪ್ರತಿವಾದಿಗಳ ವಾದವನ್ನು ಕೇಳಿದ ನಂತರ ಈ ನ್ಯಾಯಾಲಯ ಈ ಕೆಳಕಂಡ ತೀರ್ಮಾನಕ್ಕೆ ಬಂದಿದೆ. ಶಾಂತಿಯ ಕೊಲೆಗೂ ವಿಐಪಿ ಮಕ್ಕಳಾದ ಈ ಯುವಕರಿಗೂ ಯಾವ ಸಂಬಂಧವೂ ಇಲ್ಲವೆಂಬ ನಿರ್ಧಾರಕ್ಕೆ ಬಂದು ಈ 3 ಜನ ಯುವಕರನ್ನ ಆರೋಪದಿಂದ ಮುಕ್ತಿಗೊಳಿಸಲಾಗಿದೆ. ಹಲೋ ಫಾದರ್. ಹಲೋ, ಬನ್ನಿ. ನಿಮ್ಗೊಂದು ಒಳ್ಳೆ ಸುದ್ದಿ ಹೇಳೋಣ ಅಂತ ಬಂದೆ. ಓ ಪ್ರತಾಪ್, ನೀನು ಹೇಳಿದೀಯಾ, ಕಂಗ್ರಾಚ್ಯುಲೇಷನ್ಸ್. ಸೋತವನಿಗೆಂತ ಶುಭಾಶಯಗಳು ಸರ್. ಮೈ ಬಾಯ್, ನೀನು ಸೋತು ಗೆದ್ದಿದ್ದೀಯ. ಸಿ ಎಂ ಓ ನಿನ್ನ ಕಾರ್ಯದಕ್ಷತೆನ ತುಂಬಾ ಮೆಚ್ಕೊಂಡ್ರು, ನಿನ್ನನ್ನು SP ಆಗಿ ಪ್ರಮೋಟ್ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ಯು ಆರ್ ಸೋ ಲಕ್ಕಿ ಮೈ ಬಾಯ್. ಮೂಗು ತುಪ್ಪ ಸವರಿ ಉಪಚಾರದ ಮಾತಾಡ್ತಾ ಇದ್ದಾರೆ ಆ ನಿಮ್ ಸಿ ಎಂ. ಪ್ರತಾಪ್, ಆದದ್ದನ್ನೆಲ್ಲ ಮರೆತು ನಾಳೆನ ಪ್ರಮೋಷನ್ ಆರ್ಡರ್ ತಗೊಂಡು ಡ್ಯೂಟಿ ರಿಪೋರ್ಟ್ ಮಾಡ್ಕೋ. ನೋ ಸರ್, ನನಗೊಂದು ತಿಂಗಳ ರಜಾ ಬೇಕು. ವಾಟ್ ಆರ್ ಯು ಟಾಕಿಂಗ್?
ಅಲ್ಲಯ್ಯ, ಪ್ರಮೋಷನ್ ಸಿಕ್ಕಿದಾಗ ಯಾರಾದರೂ ರಜಾ ಬೇಕು ಅಂತಾರ? ಐ ಆಮ್ ಸಾರಿ ಸರ್, ನನಗೊಂದು ತಿಂಗಳು ರಜಾ ಬೇಕೇ ಬೇಕು. ಏನು ಹೇಳ್ತಾ ಇದೀಯ? ನಿಜನ ಹೇಳ್ತಾ ಇದ್ದೀನಿ ಸರ್. ಇವತ್ತು ಆ ಚಂಡಾಲರು ಕಾನೂನು ಕಂಡು ಮಣ್ಣೆಚ್ಚಿ ತಪ್ಪಿಸ್ಕೊಂಡಿರ್ಬೋದು, ಆ ಯಮ್ಮನ್ ಬಾಯಿಂದ ಕೂಡ ತಪ್ಪಿಸ್ಕೋಬೋದು, ಬಟ್ ಈ ಪ್ರತಾಪನ ಕೈಯಿಂದ ಮಾತ್ರ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಯು ವಾಂಟ್ ಟು ಟೇಕ್ ಲಾ ಇಂಟು ಅವರ್ ಹ್ಯಾಂಡ್ಸ್? ದೇರ್ ಇಸ್ ನೋ ಅದರ್ ಗೋ ಸರ್. ಪ್ರತಾಪ್ ಸರ್, ಕಾನೂನು ಕಣ್ಣಿಗೆ ಅಧರ್ಮದ ತೆರೆ ಬಿದ್ದಿದೆ, ಆ ತೆರೆನ ಸರಿಸಿ ಧರ್ಮನ ಉಳಿಸೋದೇ ನನ್ನ ಗುರಿ. ಹಲೋ ಸರ್, ಬ್ರ್ಯಾಂಡಿ ವಿಸ್ಕಿ ಏನ್ ಬೇಕು ಸರ್? ಥಮ್ಸಪ್. ಥಮ್ಸಪ್ ಜಗೋ, ಥಮ್ಸಪ್ ಕುಡಿಯಕ್ ಇಷ್ಟು ದೂರ ಬರ್ಬೇಕಾ? ಬೀರ್ ಕುಡಿಯ ಕಾಸು ಬೇಡವೇನ? ಸಿನ್ಸಿಯರ್ ಆಫೀಸರ್, ನೀರಲ್ದ ಬೀರ ಕುಡಿಯಕಾಗತ್ತೆ? ಕಾಕಿ ತೊಟ್ಟವ್ರ ತೋಳನ್ ಬಗ್ಸೋ ತಾಕತ್ತಿರೋದು ಕಾದಿ ತೊಟ್ಟವ್ರಿಗೆ ಅಂತ ಗೊತ್ತಾಗಿರ್ಬೇಕು. ಪೊಲಿಟಿಷಿಯನ್ಸ್ ಮಕ್ಕಳ ಮೇಲೆ ಪಣ ತೊಟ್ರೆ ಹೆಂಡತಿ ಮಕ್ಕಳು ಫನ ಅಂತ ಈಗ ಮಗನಿಗೆ ಗೊತ್ತಾಗಿರ್ಬೇಕು. ಗ್ರಹಗಳು ಸೂರ್ಯನ್ ಸುತ್ತೋ ಹಾಗೆ ಪೊಲೀಸು, ಪ್ರೆಸ್ಸು, ಕಾನೂನು ನಮ್ ಸುತ್ತ ಸುತ್ತ ಇರ್ತವೆ ಅಂತ ಈಗ ಗೊತ್ತಾಗಿರ್ಬೇಕು. ಏನು ಇಷ್ಟೆಲ್ಲ ಮಾತಾಡಿದ್ರು ರೋಷನೇ ಬರ್ತಿಲ್ಲ? ಸೌಕಲ್ ನಾಣ್ಯ, ನೋ ಪವರ್ ನೋ ವ್ಯಾಲ್ಯೂ. ಕರೆಕ್ಟ್. ನೋಡಮ್ಮ, ನಮ್ಮೇಲೆ ಜಿದ್ದು ಬಿಟ್ಬಿಡು, ಇಲ್ದಿದ್ರೆ ಬಡವನ್ ಕೋಪ ದೌಡೆಗೆ ಮೂಲ ಅಂದಾಗ ಆಗುತ್ತೆ. ನಮಗ್ ತಾಳ ಹಾಕೋ ಕಾಕಿ ಲಿಸ್ಟ್ಗೆ ಸೇರ್ಕೋ, ಒಂದೇ ವರ್ಷದಲ್ಲಿ ಡಿಎಜಿ ಐಜಿ ಏನು ಅದಕ್ಕಿಂತ ಸೂಪರ್ ಪೋಸ್ಟ್ ಕ್ರಿಯೇಟ್ ಮಾಡ್ಕೊಡ್ತೀವಿ. ಇವನಿಗೆ ಕಾಕಿ ಲಾಯಕಿಲ್ಲ ಕಣ, ಹೇಗಿದ್ರು ಕಾವೆಲ್ಲ ಆರೋಗ್ಬಿಟ್ಟಿದೆಯಲ್ಲ, ಕಾವಿ ತಟ್ಕೊಂಡ್ಬಿಡು. ಹ್ಮ್ ಬೇಡಮ್ಮ, ಕಾವಿನಲ್ಲಿ ಏನೂ ತಿಳಿಲಿಲ್ಲ. ನೋಡು ನಮ್ ರುಕ್ಕುಬಾಯ್ ಮನೆಯಲ್ಲಿ ಪಿಂಪ್ ಆಗ್ಬಿಡು, ಸಖತ್ ಸುಖನೂ ಸಿಗುತ್ತೆ, ಕೈ ತುಂಬಾ ಟಿಪ್ಸು ಸಿಗುತ್ತೆ. ಅವನಿಗೇನ್ ಹೊಸ್ತ, ಅವನ್ ಹೆಂಡತಿನೂ ಅಲ್ತಾನ ಅವನು ಸಿಕ್ಕಿದ್ದು. ದಯವಿಟ್ಟು ತಡಿಬಿಡಿ, ಐ ವಾಂಟ್ ಟು ಫಿನಿಶ್ ದಮ್. ಪ್ರತಾಪ್, ನಿನ್ನ ಇಂಟೆನ್ಷನ್ಸ್ ಏನು ಅಂತ ನನಗೆ ಗೊತ್ತು. ಸರ್, ಆ ಬಾಸ್ಟರ್ಡ್ಸ್ ನನ್ನ ಪ್ರೊವೋಕ್ ಮಾಡಿ ಇನ್ಸಲ್ಟ್ ಮಾಡಿದ್ರು. ಯು ಆರ್ ವೆರಿ ಕ್ಲೆವರ್ ಮಿಸ್ಟರ್ ಪ್ರತಾಪ್. ಅವರು ಪ್ರೊವೋಕ್ ಮಾಡ್ತಾರೆ, ನಿನಗೆ ಆವೇಶ ಬರುತ್ತೆ, ಆವೇಶದಲ್ಲಿ ಕೊಲೆ ಮಾಡಿದ್ರೆ ಕಡಿಮೆ ಶಿಕ್ಷೆ ಆಗುತ್ತೆ ಅಂತ ಪೊಲೀಸ್ ಬುದ್ಧಿ ಉಪಯೋಗಿಸ್ತೆ ಅಲ್ಲ. ಸರ್, ನಾನೊಬ್ಬ ಸೀನಿಯರ್ ಪೊಲೀಸ್ ಆಫೀಸರ್ ಅನ್ನೋದನ್ನು ಮರಿಬೇಡ ಮಿಸ್ಟರ್ ಪ್ರತಾಪ್. ನೀನು ಹೀಗೆ ಮಾಡೇ ಮಾಡ್ತೀಯ ಅಂತ ಗೆಸ್ ಮಾಡಿ ಫಾಲೋ ಮಾಡ್ಕೊಂಡ್ ಬಂದೆ. ಐ ಹ್ಯಾವ್ ಕಮಿಂಗ್ ಟೈಮ್. ಸರ್, ಇವತ್ತು ನೀವು ಅವ್ರನ್ನ ಸೇವ್ ಮಾಡಿರ್ಬೋದು, ಆದರೆ ಅವ್ರು ಯಾವತ್ತಿದ್ರು ನನ್ನ ಬೇಟೆ. ದೇವು ಜಗ್ಗು ಪ್ರಭುನ ಸಿಎಂ ಫಾರಿನ್ ಕಳಿಸ್ತಾ ಇದ್ದಾರೆ ಇವತ್ತು ಮಧ್ಯಾಹ್ನ ಫ್ಲೈಟ್ನಲ್ಲಿ. ಫಾಸ್ಟ್.
ಪ್ರತಾಪ್ ಫಾದರ್ ಪ್ರತಾಪ್ ಫಾದರ್ ನನ್ನ ತಡಿಬಿಡಿ ನೀನು ಅವ್ರನ್ನ ಸಾಯಿಸಬೇಕು ಅಂತಿದ್ರೆ ಮೊದಲು ನನ್ನ ಸಾಯಿಸು ಫಾದರ್ ಹೌದು ಪ್ರತಾಪ್ ನಾನು ಬೆಳೆಸಿದ ಮಗು ಕೊಲೆಗಾರನಾಗಿ ನೇಣುಗಂಬ ಇರೋದನ್ನು ನೋಡೋದಕ್ಕೆ ನಾನು ಜೀವಂತವಾಗಿರ್ಬೇಕಾ ಫಾದರ್ ಏನ್ ಹೇಳ್ತಾ ಇದ್ದೀರಾ ಪ್ರತಾಪ್ ನಿನ್ನ ದೃಷ್ಟಿನಲ್ಲಿ ಅವರು ಕೊಲೆಗಡಕರು ಚಂಡಾಲರು ಕ್ರೂರಿಗಳೇ ಇರಬಹುದು ಆದರೆ ಕಾನೂನಿನ ದೃಷ್ಟಿನಲ್ಲಿ ನಿರಪರಾಧಿಗಳು ಕಾನೂನಿಗೆ ಕಂಡಿಲ್ಲ ಸರ್ ಅಫ್ಕೋರ್ಸ್ ಕೆಲವು ಸಾರಿ ಕಾನೂನು ಕುರುಡಾಗಿರಬಹುದು ಆದರೆ ಕಾನೂನಿನ ಕೈ ಬಹಳ ಉದ್ದ ಅನ್ನೋದನ್ನ ಮರಿಬೇಡ ಆ ನಂಬಿಕೆ ನನಗೆ ಯಾವತ್ತೂ ಹೊರಟಿತ್ತು ಸರ್ ಸರ್ ಒಂದ್ಸಲಿ ಅಲ್ಲ ಎರಡ್ ಸತಿ ಅವ್ರನ್ನ ಕಾನೂನು ಮುಂದೆ ನಿಲ್ಲಿಸಿದೆ ನಿಮ್ ಕಾನೂನು ಅವ್ರಿಗೆ ಏನ್ ಶಿಕ್ಷೆ ಕೊಡ್ತು ಅದಕ್ಕೋಸ್ಕರ ಇವತ್ತು ಕಾನೂನು ನಾನೇ ಕೈಗೆ ತಗೊಂಡೆ ಶೇಮ್ ಆನ್ ಯುವರ್ ಪಾರ್ಟ್ ಬೀಯಿಂಗ್ ಎನ್ ಐಪಿಎಸ್ ಆಫೀಸರ್ ಈ ತರ ಮಾತಾಡೋದು ಆಚೆ ಆಗಲಿ ನಿಮಗೆ ಸರ್ ನೀವು ಹೀಗೆ ನಾನು ತಡಿತಾ ಇದ್ರೆ ಅವ್ರು ತಪ್ಪಿಸ್ಕೊಂಡು ಹೊರಟೋಗ್ತಾರೆ ಪ್ರತಾಪ್ ಇವತ್ತು ಹೋಗಿ ಹೋದವರು ಮತ್ತೆ ಬರ್ತಾರೆ ಸರ್ ಅವರು ಯೂಸ್ ಯುವರ್ ಬ್ರೈನ್ಸ್ ಯಂಗ್ ಮ್ಯಾನ್ ಆಪರ್ಚುನಿಟಿಗೋಸ್ಕರ ವೆಯ್ಟ್ ಮಾಡು ಅವರೆಂತ ಕ್ರೂರಿಗಳು ಚಂಡಾಲರು ಅನ್ನೋದನ್ನ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡು ಆ ನ್ಯಾಯ ದೇವತೆನೇ ಅವ್ರಿಗೆ ಶಿಕ್ಷೆ ಕೊಡ್ತಾಳೆ ಕ್ರೈಮ್ ನೆವರ್ ಪೇಸ್ ಅಂಡ್ ಕ್ರಿಮಿನಲ್ಸ್ ಕ್ಯಾನ್ ನೆವರ್ ಎಸ್ಕೇಪ್ ಅನ್ನೋದನ್ನ ಮರಿಬೇಡ ಹೌದು ಪ್ರತಾಪ್ ಅವಶ್ಯ ಬೇಡ ಯುವರ್ ಅಟೆನ್ಷನ್ ಪ್ಲೀಸ್ ಏರ್ ಇಂಡಿಯಾ ಫ್ಲೈಟ್ KI-505 ಬೌಂಡ್ ಫಾರ್ ಲಂಡನ್ ಇಸ್ ರೆಡಿ ಫಾರ್ ಡಿಪಾರ್ಚರ್ ಪ್ಯಾಸೆಂಜರ್ಸ್ ಆರ್ ರಿಕ್ವೆಸ್ಟೆಡ್ ಟು ಅಟೆಂಡ್ ಫೈನಲ್ ಸೆಕ್ಯೂರಿಟಿ ಚೆಕಿಂಗ್ ಥ್ಯಾಂಕ್ ಯು ಓಕೆ ಸರ್ ಇವತ್ತಿನ ನಾನು ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೋತೀನಿ ದಟ್ಸ್ ಲೈಕ್ ಎ ಗುಡ್ ಬಾಯ್ ಏಯ್ ಯಾರೋ ಸಪ್ಲೈಯರ್ ನನ್ನ ಮಗ ಬಾರೋ ಇಲ್ಲಿ ಹೋಗಿ ಒಂದು ಸೋಡಾ ಒಂದು ಗ್ಲಾಸ್ ತಗೊಂಬಾ ಬೇಗ ರಾಮ ರಾಮ ಯಜಮಾನ್ರೆ ಯಜಮಾನ್ರೆ ಅದ್ಯಾವನ ಸೋಡಾ ಬೇಕು ಅಂತ ಗಲಾಟೆ ಮಾಡ್ತಾನೆ ಟೇಬಲ್ ತುಂಬಾ ಮಾಂಸ ಇಟ್ಕೊಂಡ್ಬಿಟ್ಟಿದ್ದಾನೆ ಕೃಷ್ಣ ಕೃಷ್ಣ ಅಯ್ಯಯ್ಯೋ ಇದೆಂತದ ಮಾರಾಯ್ರೆ ಉಡುಪಿ ಹೋಟೆಲ್ ಮಾಂಸ ತಿನ್ನುವುದ ಇದು ನಿಮಗೆ ಆಯ್ವಾ ಕೃಷ್ಣ ಕೃಷ್ಣ ಅದಮ್ಮ ಈ ರುದ್ರ ಎಲ್ಲಿ ಏನ್ ಬೇಕಾದ್ರು ತಿಂತಾನೆ ತಡಿಯಕ್ ನೀನ್ ಯಾರೋ ನಾನಾ ಈ ಹೋಟೆಲ್ ಮಾಲೀಕ ಹೌದಾ ಹಂಗಾರು ಹೋಗಿ ಒಂದ್ ಸೋಡಾ ಒಂದ್ ಗ್ಲಾಸ್ ಬೇಕ ತಮ್ಮ ಹೆಂಡಗಿಡಿ ಕುಡಿಲಿಕ್ಕೆ ಸಾಧ್ಯವಿಲ್ಲ ಚಿಂದಿ ಉಡಾಯಿಸ್ರೆ ನೋಡ್ಲಿನ ಹೌದು ಸರ್ ಇಲ್ಲಿ ರೌಡಿ ಬಂದು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾನೆ ಸರ್ ಕಿಲಾರಿ ರೋಡು ಉಡುಪಿ ಹೋಟ್ಲು ಪಬ್ಲಿಕ್ ಎಲ್ಲ ಹೊಡಿತಿದ್ದಾನೆ ಸರ್ ಬೇಗ ಲೇ ರುದ್ರ ಮಚ್ಚ ಬಿಸಾಕಿ ಸರೆಂಡರ್ ಆಗು ಇಲ್ಲ ಅಂದ್ರೆ ಶೂಟ್ ಮಾಡ್ಬೇಕಾಗತ್ತೆ ಈ ರುದ್ರ ಸರೆಂಡರ್ ಆಗೋದ ಮಚ್ಚನ ಕೆಳಗಡೆ ಹಾಕ್ಲಿಲ್ಲ ಅಂದ್ರೆ ಶೂಟ್ ಮಾಡ್ತೀನಿ ಈಗ ಗೊತ್ತಾಯ್ತಾ ಈ ರುದ್ರ ಯಾರು ಅಂತ ಆ ಬಾಡಿನ ಪೋಸ್ಟ್ ಮಾಡಮ್ಮ ಕಳಿಸಿ ಪೊಲೀಸ್ ಅಂದ್ರೆ ಇದು ಮಾರೇ
ಲೈ ಪೊಲೀಸ್ ನನ್ನ ಮಗನೇ, ನನ್ ನೋಡಿತೀಯನೋ? ನಾನು ಯಾರು ಅಂತ ಗೊತ್ತೇನೋ? ಶಿವನಾಥ್ ಸರ್, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ. ಓಕೆ ಸರ್. ಸರ್ ಥ್ಯಾಂಕ್ ಯು ಸರ್, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಥ್ಯಾಂಕ್ ಯು ವೆರಿ ಮಚ್ ಸರ್. I have done my duty. ಯುವರ್ ಆನರ್, ಸೀತೆ ಸಾವಿತ್ರಿನ ಪೂಜಿಸೋ ದೇಶ ನಮ್ದು. ಆ ಭಾವನೆಯಿಂದಲೇ ಅವನ್ನ ಕೊಂದು ಆಕೆ ಶೀಲನ ಕಾಪಾಡಿದ್ದೀನಿ. ಇದು ತಪ್ಪು ಅಂತೀರಾ? ಕೋರ್ಟ್ಗೆ ಸಾಕ್ಷಿ ಮುಖ್ಯ. ಅಪರಾಧಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದೇ ಪೊಲೀಸ್ ಇಂಟೆನ್ಷನ್. ರೌಡಿ ಒಬ್ಬ ಕೈನಲ್ಲಿ ಮಚ್ಚಿಡ್ಕೊಂಡು ಕಂಡ್ಕೊಂಡವ್ರನ್ನ ಕತ್ತರಿಸ್ತಿರೋವಾಗ ಪೊಲೀಸ್ ಆಫೀಸರ್ ತನ್ನ ಕೈನಲ್ಲಿ ರಿವಾಲ್ವರ್ ಇಟ್ಕೊಂಡು ನಿಮ್ಮ ಆರ್ಡರ್ಸ್ಗೋಸ್ಕರ ಕಾಯ್ಬೇಕಾ ಸರ್? ಇದಕ್ಕೆ ಯಾಕೆ ಸರ್ ರಿವಾಲ್ವರ್? ಕೈಗೊಂದು ದೀಪಾವಳಿ ಪಿಸ್ತೂಲ್ ಕೊಟ್ಬಿಡಿ, ಕಾಕಿ ಬದಲು ಕಾವಿ ಕೊಟ್ಟು ಕೈಗೊಂದು ಜಪಮಾಲೆ ಕೊಟ್ಬಿಡಿ. ನಾವು ರೋಡ್ ರೋಡ್ನಲ್ಲೂ ತಪ್ಪು ಮಾಡಬೇಡಿ, ಸುಲಿಗೆ ಮಾಡಬೇಡಿ, ಕೊಲೆ ಮಾಡಬೇಡಿ ಅಂತ ಉಪದೇಶ ಮಾಡ್ತೀವಿ. ನಿಮ್ಮ ವಾದನ ಕಾನೂನು ಒಪ್ಪಲ್ಲ. ನಾನು ರೌಡಿ ರುದ್ರನ್ ಕೊಂದಾಗ ನಿಮ್ ಕಾನೂನು ಯಾಕೆ ತಪ್ಪಿಗಿತ್ತು? ಜನ ನನ್ನ ಹೊಗಳಿದ್ರು, ಪೇಪರ್ನವ್ರು ನನ್ನ ಕೊಂಡಾಡಿದ್ರು. ಅದೇ ರಾಮರಾಜನ ಕೊಂದಾಗ ನನ್ನನ್ನು ಅರೆಸ್ಟ್ ಮಾಡಿದ್ರು. ಯಾಕೆ? ಬಿಕಾಸ್ ರಾಮರಾಜ ಒಬ್ಬ ಪಾರ್ಟಿ ಪ್ರೆಸಿಡೆಂಟ್ ಮಗ. ಯುವರ್ ಆನರ್, ಕಳ್ಳರನ್ನ ಪುಂಡ್ರನ್ನ ಕೊಲೆಗಡ್ಕನ ಶಿಕ್ಷಿಸೋ ಅಧಿಕಾರ ಪೊಲೀಸ್ಗಿಲ್ಲ ಅಂದ್ಮೇಲೆ ಈ ಇಲಾಖೆ ಯಾವ ಪುರುಷಾರ್ಥಕ್ಕೆ ಬೇಕು? ಜಸ್ಟಿಸ್ ಡಿಲೇಡ್ ಇಸ್ ಜಸ್ಟಿಸ್ ಡಿನೇಡ್ ಅನ್ನೋದನ್ನ ನಂಬುವಂತ ನಾನು ನಡೆಯ ಅನಾಹುತನ ತಪ್ಪಿಸಿ ನಮ್ಮ ಡಿಪಾರ್ಟ್ಮೆಂಟ್ಗೆ ಗೌರವ ತಂದುಕೊಟ್ಟಿದ್ದೀನಿ. ನ್ಯಾಯದೇವತೆ ತಲೆ ಎತ್ತಾಗ ಮಾಡಿದ್ದೀನಿ. ಯುವರ್ ಆನರ್, ಈ ಮೊಕದ್ದಮೆಯ ತೀರ್ಪನ್ನ ಮುಂದೂಡಲಾಗಿದೆ. ಕೊನೆಗೂ ನನಗೆ ನ್ಯಾಯ ಸಿಗಲಿಲ್ಲ. ಜೈಲಿನಲ್ಲೇ ನನ್ನ ಕೊಲ್ಲದು ಪ್ರಯತ್ನ ಪಟ್ರು, ಅಲ್ಲಿಂದ ನಾನು ತಪ್ಪಿಸ್ಕೊಂಡು ಬಂದೆ. ಆಮೇಲೆ ಏನಾಯ್ತು ಅಂತ ನಿಮಗೆ ಗೊತ್ತು. ಆ ಚಂಡಾಲರನ್ನ ಊರ್ಗೆ ಬಿಡಬಾರ್ದು, ನರಕೇ ಆಗಲಿ. ನೋಡ್ರಿ, ಮೊದ್ಲು ಅವ್ರ ಕತೆ ಮುಗಿಸೋಣ. ಆವೇಶ ಪಡಬೇಡಿ, ಸಮಾಧಾನವಾಗಿರಿ. ನೋಡಿ, ನನ್ನ ಕಾನೂನು ಮೇಲಾಗ್ಲಿ ಸಮಾಜದ ಮೇಲಾಗ್ಲಿ ದ್ವೇಷ ಇಲ್ಲ. ನನ್ನ ಸೇಡು ನನ್ನ ಶಾಂತಿ ಕೊಂದ ಮೂರ್ ಚಂಡಾಲರ ಮೇಲೆ. ನಿಮ್ಮಂತ ಅಮಾಯಕನ ಬಲಿ ಕೊಡೋದಕ್ಕೆ ನನಗಿಷ್ಟ ಇಲ್ಲ. ಈ ಹೋರಾಟ ಏನಿದ್ರು ನನಗೂ ಅವ್ರಿಗೂ ಮಾತ್ರ ಸೇರಿದ್ದು. ನಾಯ್ಕ, ಈ ಪೇಟೆ ಜನ ಕಾಡಲ್ಲಿ ಹುಚ್ಚಾಗ್ತಿದ್ದ, ಎಳ್ಕೊಂಡು ಬಂದ್ವಿ. ಶಿವಾನಂದ್? ಹೌದು ಸರ್, ನಾನೇ. ನೀವ್ ಹೇಗೆ ಇಲ್ಲಿಗೆ ಬಂದ್ರಿ ಸರ್? ನೀವು ಜೀವಂತವಾಗಿ ಬದುಕಿರ್ತೀರಿ ಅಂತ ನನಗೆ ನಂಬಿಕೆ ಇತ್ತು ಸರ್. ಆ ಮೂರು ಜನ ಮಿನಿಸ್ಟರ್ಗಳ ಮಕ್ಕಳು ಫಾರಿನ್ ಇಂದ ವಾಪಸ್ ಬಂದಿದ್ದಾರೆ. ಬಂದ್ರ? ಇನ್ನೊಂದು ವಿಷಯ, ಫೈನಾನ್ಸ್ ಮಿನಿಸ್ಟರ್ ಮಗನ ಮದುವೆ ಬೇರೆ ಫಿಕ್ಸ್ ಆಗಿದೆ. ಆಯ್ಕರ, ನಾನು ಈಗಲೇ ಹೋಗ್ಬೇಕು. ದಯವಿಟ್ಟು ನನಗೆ ಅಪ್ಪಣೆ ಕೊಡಿ. ಕೆಟ್ಟ, ನೀನ್ ಪ್ಯಾಟೆಗೆ ಹೋದ್ರೆ ನನ್ ಗತಿ? ನಾನು ನಿನ್ ಜೊತೆ ಬರ್ತೀನಿ. ಬೇಡ ರಾಣಿ, ಬೇಡ. ನೋಡು, ನಮ್ ಜಾತಿಯಾಗಿ ಒಬ್ಳು ಒಬ್ಬನಿಗೆ ಮನಸ್ಸು ಕೊಟ್ರೆ ಮುಗೀತು, ಬೇರೆ ಯಾರನ್ನೂ ಪೆಳ್ಳಾಗಂಗಿಲ್ಲ. ತೆಲ್ಸ ರಾಣಿ, ಈ ಹೋರಾಟದಲ್ಲಿ ನಾನು ಗೆದ್ದು ಮತ್ತೆ ಜೀವಂತವಾಗಿದ್ರೆ ಈ ನಿಮ್ ತಾಂಡಕ್ಕೆ ಬಂದು ನಿಮ್ಮೆಲ್ಲರ ಜೊತೆ ಆನಂದವಾಗಿರ್ತೀನಿ. ನನ್ನ ಸಂತೋಷದಿಂದ ಕಳಿಸ್ಕೊಡು. ಸರಿ. ಆ ಏಕನಾಥವ ನಿನ್ನ ಕಾಪಾಡ್ಲಪ್ಪ, ಹೋಗ್ಬಿಡ್ ಬಾ. ಆ ಮಾರ್ತಾಂಡ ಭೈರವ ನಿನ್ ಚೆನ್ನಾಗಿಟ್ಟಿರ್ಲಿ. ಎಕ್ಸ್ಕ್ಯೂಸ್ ಮಿ ಸರ್. ಏ ಮಿಸ್ಟರ್, ಯಾರು ನೀವು? ಭಯಪಡಬೇಡಿ, ನಾನು ಟೆರರಿಸ್ಟ್ ಅಲ್ಲ, ಎಸ್ ಪಿ ಪ್ರತಾಪ್. ಓ ಪ್ರತಾಪ್. ಎಸ್ ಸರ್, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ನಾನು ಸತ್ತೋಗಿದ್ದೀನಿ ತಿಳ್ಕೊಂಡಿದ್ದಾರೆ. ನಾನೀಗ ಜನತೆ ಒಂದು ಮುಖ್ಯವಾದ ಸಂದೇಶ ಕೊಡಬೇಕು, ಅದನ್ನ ದಯವಿಟ್ಟು ನೀವು ಟೆಲಿಕಾಸ್ಟ್ ಮಾಡಬೇಕು. ಏನು ಹುಚ್ಚುಚ್ಚಾಗಿ ಮಾತಾಡ್ತೀರಾ? ಟಿವಿಲಿ ಟೆಲಿಕಾಸ್ಟ್ ಮಾಡೋದು ಮಿನಿಸ್ಟರ್ಸ್, ಗವರ್ನರ್ಸ್, ಸಮ್ಟೈಮ್ಸ್ ವಿ ಎ ಪಿಸ್ ಮಾತ್ರ, ದಟ್ ಟು ಅರೇಂಜ್ಡ್ ಪ್ರೋಗ್ರಾಮ್ಸ್. ತುಂಬಾ ಇಂಪಾರ್ಟೆಂಟ್ ವಿಷಯ ಸರ್. ಇಟ್ ಈಸ್ ನಾಟ್ ಪಾಸಿಬಲ್ ಮಿಸ್ಟರ್. ನೀವು ಮನ್ಸ್ ಮಾಡೋದಾಗುತ್ತೆ ಸರ್. ಐ ಸೇ ಐ ಹ್ಯಾವ್ ನೋ ಪವರ್ಸ್, ಯು ಕ್ಯಾನ್ ಗೋ. ಪ್ಲೀಸ್ ಸರ್. ಮರ್ಯಾದೆಗೆ ಹೋಗ್ತಿರೋ ಇಲ್ಲ ಸೆಕ್ರೆಟರಿನ ಕರೀಲೋ. ಐ ಆಮ್ ಸಾರಿ ಸರ್, ಇದು ಬಿಟ್ಟರೆ ನನಗೆ ಬೇರೆ ದಾರಿ ಇಲ್ಲ. ಗೆಟ್ ಅಪ್. ನಮಸ್ಕಾರ, ಮುಖ್ಯಾಂಶಗಳು. ಭಾರತವು ಶಾಂತಿಪ್ರಿಯ ರಾಷ್ಟ್ರ, ನಮಗೆ ಯಾರಲ್ಲಿಯೂ ದ್ವೇಷವಿಲ್ಲ.
ನಮ್ಮ ದೇಶದ ಮೇಲೆ ಯಾರು ಆಕ್ರಮಣ ಮಾಡಿದರೂ ಅದನ್ನು ಎದುರಿಸಲು ನಾವು ಎಲ್ಲ ವಿಧದಲ್ಲಿಯೂ ಸಿದ್ಧವಾಗಿದ್ದೇವೆಂದು ಪ್ರಧಾನಿಯವರು ಇಂದು ಲೋಕಸಭೆಯಲ್ಲಿ ತಿಳಿಸಿದರು. ದೇಶದ ಹಿತಕ್ಕಾಗಿ ಎಲ್ಲ ಪಕ್ಷಗಳು ಐಕ್ಯತೆಯಿಂದ ಇರಬೇಕೆಂದು ಪ್ರಧಾನಿಯವರು. ಎಕ್ಸ್ಕ್ಯೂಸ್ ಮೀ ಮೇಡಮ್, ದಯವಿಟ್ಟು ಸ್ವಲ್ಪ ಮೇಲೆ ಹೇಳ್ತೀರಾ? ಟೆಲ್ ಹರ್ ಪ್ಲೀಸ್ ಗೆಟ್ ಅಪ್ ಮೇಡಮ್. ಐ ಡೋಂಟ್ ಮೂವ್. ಟೆಲಿಕಾಸ್ಟ್ ನ ನಿಲ್ಲಿಸಬೇಡ ಅಂತ ಹೇಳಿ. ಪ್ಲೀಸ್ ಕಂಟಿನ್ಯೂ ಕಂಟಿನ್ಯೂ. ಕಮ್ ಆನ್, ಇಲ್ಲೇ ನಿಂತು ಬಿಡಿ. ಡೋಂಟ್ ಮೂವ್. ಕನ್ನಡ ಜನತೆಗೆ ನನ್ನ ನಮಸ್ಕಾರ. ನಾನು ಪ್ರತಾಪ್, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮಾತಾಡೋದು. ನಾನು ಸತ್ತೋಗಿದ್ದೀನಿ ಅಂತ ಪೊಲೀಸು, ಸರ್ಕಾರ ಮತ್ತು ನೀವು ತಿಳ್ಕೊಂಡಿದ್ದು ತಪ್ಪು. ನಡೆದ ವಿಷಯ ಏನು ಅಂತ ನಿಮ್ಗೆ ಹೇಳೋದಕ್ಕೆ ಈ ಅವಕಾಶನ ಉಪಯೋಗಿಸ್ಕೋತಾ ಇದ್ದೀನಿ. ಮಂತ್ರಿಗಳ ಮಕ್ಕಳಾದ ಪ್ರಭು, ಜಗ್ಗು ಮತ್ತು ದೇವು, ಈ ಮೂರು ಜನ ನನ್ನ ಹೆಂಡತಿ ಶಾಂತಿನ ಕ್ರೂರವಾಗಿ ಕೊಂದರು. ಎಸ್, ದೇ ಕಿಲ್ಡ್ ಮೈ ವೈಫ್. ಕಾನೂನು ಪ್ರಕಾರ ಅವ್ರನ್ನ ಕೋರ್ಟ್ ಮುಂದೆ ನಿಲ್ಲಿಸಿದೆ, ಆದ್ರೂ ನ್ಯಾಯ ಸಿಗ್ಲಿಲ್ಲ. ಅಷ್ಟೇ ಅಲ್ಲದೆ ಅವ್ರು ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟರು. ಇವ್ರ ದಯೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ನಿಮ್ ಕಣ್ಮುಂದಿದ್ದೀನಿ. ಈ ಮೂಲಕ ನಾನು ಅವ್ರಿಗೆ ತಿಳಿಸೋದೇನೆಂದ್ರೆ, ನಾಳೆ ಮಧ್ಯಾಹ್ನ 12 ಗಂಟೆ ಒಳಗಾಗಿ ತಾವಾಗೆ ಅವ್ರು ಕೋರ್ಟ್ಗೆ ಬಂದು ಸರೆಂಡರ್ ಆಗಿ ಅವ್ರು ಮಾಡಿದ ತಪ್ಪುಗಳನ್ನ ಒಪ್ಕೋಬೇಕು. ಇವನಿನ್ನು ಬದುಕಿದಾನಾ? ಇಲ್ಲದೆ ಹೋದ್ರೆ ಮುಕ್ಕೋಟಿ ದೇವತೆಗಳು ಬಂದ್ರು ಆ ಮೂರು ಜನ ಉಳಿಸೋಕೆ ಸಾಧ್ಯ ಇಲ್ಲ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಡೋಂಟ್ ವರಿ ಫ್ರೆಂಡ್ಸ್, ಐ ವಿಲ್ ಫಿನಿಶ್ ಹಿಮ್. ವಿಶ್ವ ನರಸಿಂಹಮೂರ್ತಿ, ಪ್ರತಾಪ್ ಎಲ್ಲಿದ್ರು ತಕ್ಷಣ ಅರೆಸ್ಟ್ ಮಾಡ್ಬೇಕು. ಇನ್ನೆಲ್ಲಿ ಅರೆಸ್ಟ್ ಮಾಡಿದ್ರಿ? ಶೂಟ್ ಮಾಡಿ ಬಿಸಾಕ್ರಿ ಡೆಡ್ ಬಾಡಿನ. ನಾನು ಹೋಮ್ ಹೇಳ್ತಾ ಇದೀನಿ. ಸಾರಿ ಸರ್, ನಾವೆಷ್ಟೇ ರಕ್ಷಣೆ ಕೊಟ್ರು ನಿಮ್ಮ ಮಕ್ಕಳಿಗೆ ಆಪತ್ ತಪ್ಪಿದ್ದಲ್ಲ. ಜನತೆಗೆ ಈಗಾಗಲೇ ಸತ್ಯ ಏನು ಅಂತ ಗೊತ್ತಾಗ್ಬಿಟ್ಟಿದೆ. ಅವರ ಅನುಕಂಪದ ಆಲೆ ಪ್ರತಾಪನ ಕಡೆಗಿದೆ. ಈಗ ನಿಮ್ಮ ಮಕ್ಕಳು ತಾವಾಗಿಯೇ ಕೋರ್ಟಿಗೆ ಸರೆಂಡರ್ ಆಗೋದು ಅವರ ಭವಿಷ್ಯ ದೃಷ್ಟಿಯಿಂದ ಕ್ಷೇಮ. ಆಗ ಪ್ರತಾಪನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆದ್ರೂ ರಕ್ಷಣೆ ಕೊಡುವಂತಂದ್ರೆ ಶರಣಾಗುವಂತ ಸಲಹೆ ಮಾಡ್ತಾನಲ್ರಿ. ಸ್ವಲ್ಪ ಏನಾದ್ರೆ ನಮ್ಮನೆ ಒಳಗೆ ಹಾಕ್ತಾನ್ರಿ. ಹಾಕ್ತಾನಪ್ಪ. ಅಧಿಕಾರದ ಅಮಲದಲ್ಲಿ ಅತಿಯಾಗಿ ಮಾತಾಡ್ತಿದ್ದೀರಿ. ನಾನು ಹೇಳ್ತಾ ಇದ್ದೀನಿ, ಅರೆಸ್ಟ್ ಮಾಡಿ. ಸಾರಿ ಸರ್, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಕಾನೂನು ತಿರುಚೋದಕ್ಕೆ ಸಾಧ್ಯ ಇಲ್ಲ ಸರ್. ದ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್. ನನಗೆ ಈಗ ಅನ್ನಿಸ್ತಾ ಇದೆ ಇವರು ಅವನ ಕಡೆಗೆ ಇರಬೇಕು ಅಂತ. ಇಲ್ಲ ಸರ್, ನಾನು ನ್ಯಾಯದ ಕಡೆ. ಅಂದ್ರೆ ನಾವು ಅನ್ಯಾಯದ ಕಡೆನ? ಅದು ನಿಮ್ಮ ಆತ್ಮಸಾಕ್ಷಿ ಬಿಟ್ಟಿದ್ದು. ಮಿಸ್ಟರ್ ನರಸಿಂಹಮೂರ್ತಿ, ಆರ್ ಯು ಗೋಯಿಂಗ್ ಟು ಒಬೇ ಮೈ ಆರ್ಡರ್ ಆರ್ ನಾಟ್? ಸಾರಿ ಸರ್, ದೆನ್ ಐ ವಿಲ್ ಸಸ್ಪೆಂಡ್ ಯು. ಅದರ ಅವಶ್ಯಕತೆ ಇಲ್ಲ ಸರ್, ನಾನೇ ರಾಜೀನಾಮೆ ಕೊಡ್ತಾ ಇದ್ದೀನಿ. ಐ ಟೇಕ್ ಲೀವ್ ಆಫ್ ಯು ಸರ್. ಅಜ್ಜಿ ಕೋರಿ ಕೂಗ್ಲಿಲ್ಲ ಅಂದ್ರೆ ಬೆಳಗಾಗೋದಿಲ್ಲ. ಮಿಸ್ಟರ್ ಗೋವಿಂದ ರಾವ್ ಸರ್, ಇಮ್ಮಿಡಿಯೇಟ್ ಆಗಿ ಐಜಿ ಚಾರ್ಜ್ ತಗೊಳ್ಳಿ. ಥ್ಯಾಂಕ್ ಯು ಸರ್. ಸರ್, ನಿಮ್ಗೆ ಯಾವ ಚಿಂತೆನೂ ಬೇಡ ಸರ್, ನಿಮ್ಮ ಮಕ್ಕಳ ರಕ್ಷಣೆ ಸಂಪೂರ್ಣ ಜವಾಬ್ದಾರಿ ನಂದು. ದಟ್ಸ್ ಗುಡ್. ಇದಪ್ಪ ಡಿಸಿಪ್ಲಿನ್. ಡೋಂಟ್ ವರಿ ಸರ್, ಅವ್ನು ಯಾವ ಬಿಲ್ದಲ್ಲ ಇದ್ರು ಹುಡ್ಕೊಂಬರೋ ಕೆಲಸ ಈ ಗೋವಿಂದ ರಾವ್ ಬಿಲ್ದಲ್ಲಿ ಇರಕ್ಕ ಅವ್ನು ಇಲಿಯಲ್ರಿ, ಹುಲಿ. ಯಾವ ಕಾರಣ ಬೆಂಡಗೇರಿ? ಮಿಸ್ಟರ್ ಗೋವಿಂದ ರಾವ್ ಸರ್, ಆ ಪ್ರತಾಪ್ನ ಸಾಕ್ ತಂದೆ ಫಾದರ್ ಅಂತೋನಿನ ಕ್ಯಾಚ್ ಮಾಡಿದ್ರೆ ಅವ್ನು ಬೇರೆ ಬುಡ್ಸು ತಕ್ಷಣ ತಿಳಿಯುತ್ತೆ. ಐ ವಿಲ್ ಡು ಇಟ್ ಇಮಿಡಿಯೇಟ್ಲಿ ಸರ್. ಅದನ್ನ ನೀವು ಮಾಡೋ ಕೆಲಸ ಅಲ್ಲ. ನಾವು ಮಾಡಿದ್ರೆ ಏನೇನ್ ಮಾಡ್ತಾ ಸರ್? ರೌಡಿಗಳು. ಯು ಮೀನ್ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್? ಯೆಸ್. ಐ ವಿಲ್ ಗೆಟ್ ಇಟ್ ಡನ್ ಸರ್. ಪ್ರೊಸೀಡ್. ಯೆಸ್ ಸರ್. ಶೆಲ್ಯೂಟ್ ಸಾಕ್ರಿ, ಮೊದಲು ಡ್ಯೂಟಿ ಮಾಡಿ ಹೋಗ್ರಿ. ಯೆಸ್ ಸರ್. ಪ್ರತಾಪ್ ಎಲ್ಲಿದ್ದಾನೆ ಹೇಳು. ನಿನಗೆ ಗೊತ್ತಿದೆ, ಸುಳ್ಳು ಹೇಳ್ತಿದೀಯ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗೊತ್ತಿ. ಮರ್ಯಾದೆಗೆ ಹೇಳ್ತಾ ಇಲ್ವೋ? ನಿಜವಾಗ್ಲೋ ರಾಣಿ, ನಿನ್ ಬರ್ಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಬಂದೆ? ಯಟಾ, ನಾನು ನಿನ್ನೆರಳಿದ್ದಂಗೆ. ನೀನ್ ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ. ಫಾದರ್, ಫಾದರ್. ಏನಾಯ್ತು? ಏನಿದೆಲ್ಲ? ಪ್ರತಾಪ್ ಬಂದಿದ್ದ. ಮಿಸ್ಟರ್ ರಾಜಶೇಖರ್ ಸರ್,
Don't leak out this matter. You know? Third degree treatment ko bye bidlil va father Anthony. Illa sir. Ni yav shim IGP le avana bye bidlil andre alle avana camp ek close maadi bidbekagitte. Hagenadru maadidre communal galate aagi jana dange edbidtar sir. Howda pa appa CM jati galate shuruvaatu andre idra apana namgaadigalige barthe kuttu. Howda pa ಅಕಸ್ಮಾತ್ ರಸ್ತೆಗೆ ಕತ್ತಿ ಉಚ್ಚಿ ಹುಯ್ದ್ರು ಸಿಎಂ ರಾಜೀನಾಮೆ ಕೊಡಬೇಕು ಅಂತ ವೈ ಕೇತಾರ ನಮ್ಮ ಅಪೋಸಿಟ್ ಪಾರ್ಟಿ. ಅದೇ ರಾಜಕೀಯ ವ್ಯವಸ್ಥೆ ನೋಡಿ. ಈ ವಿಚಾರ ಪತ್ರಿಕೆ ಅವರಿಗೆ ಸುಳಿ ಸಿಕ್ಕದೇ ಇರುವಾಗ ನೋಡ್ಕೊಳ್ಳಿ. ಸ್ಟೇಟ್ ವೈಡ್ ಪೊಲೀಸ್ ನ ಅಲರ್ಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ, ಇಲ್ಲ ಕಂಡಲ್ಲೇ ಗುಂಡು ಹಾಕಿ. ಎಸ್ ಸರ್. ಯು ಮೇ ಗೋ. ಇದಪ್ಪ ಸಿಎಂ ಡಿಸಿಪ್ಲಿನ್, ಅದಕ್ಕೆ ಸಿಎಂ ಆಗಿರೋದು. ಏ ಪೊಲೀಸ್ ಅಮ್ಮ ಸ್ವಲ್ಪ ನಿಂದ್ರಿ, ನಮ್ ಸ್ವಲ್ಪ ಪ್ರೈವೇಟ್ ಕೆಲಸ ಅದ. ನಾಳೆ ನನ್ನ ಮಗ ಸ್ಟೇಡಿಯಂ ನಾಗೆ ಟೆನ್ನಿಸ್ ಪ್ರಾಕ್ಟೀಸ್ ಮಾಡ್ತಾನಂತ, ಅವನಿಗೆ ಎರಡು ವ್ಯಾನ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಬಿಡ್ರಿ. ಆಗ್ಲಿ ಸರ್, ನಾನೇ ಸೂಪರ್ವೈಸ್ ಮಾಡ್ತೇನೆ. ಅಷ್ಟು ಮಾಡ್ಬಿಡ್ರಿ ಪತ್ತಮ್ಮ. ನೋಡಿ ಲೇ ಉಳ್ಳಾಗಡ್ಡಿ, ಬುದ್ಧಿಗೆ ದೈತೆ ಅನ್ಲೇ ನಿನಗೆ, ಪ್ರಾಣಕ್ಕೆ ಕುತ್ತು ಬಂದೈತಿ. ಇಂಥ ಸಮಯದಲ್ಲಿ ಅದೇನಲ್ಲ ನಿನ್ನ ಮಗನಿಗೆ ಪ್ರಾಕ್ಟೀಸು? ಮಗಳೇ, ಯಾವ ಮಗ ಯಾವ ಅಪ್ಪನ ಮಾತು ಹೇಳ್ತಾನೆ ಈಗಿನ ಕಾಲದಾಗ? ಅಲ್ಲೋ, ನಾವು ಇಷ್ಟೆಲ್ಲ ಮಾಡೋದು ಯಾರ ಸಲುವಾಗಿ? ಮಕ್ಕಳ ಸಲುವಾಗಿ. ಹೌದಲ್ಲ? ಹೌದು. ಅದು ವಿಷಯ ಹಿಂಗೈತಿ, ನನ್ನ ಮಗ ಅವನ ಜೀವಮಾನದಾಗ ಒಂದು ಸಾರಿ ಜಿಂಬರ ಡ್ರಮ್ ಹೋಗಿ ಬರ್ತಾನಂತ ನೋಡು. ಲೇ ನೀನ್ ಆಪನ ಬಾಯ್, ಅದ ಬಾಯ್. ಏನ್ಲೆ ಬಾಯ್ ನಿಂದದ? ವಿಂಬರ್ಡನ್ ಅಲ್ಲಲೇ ಅಪ್ಪ, ವಿಂಬಲ್ಡನ್ ಅನ್ನ. ಯಾವುದೋ ಒಂದು ಡನ್, ಅದು ಫಾರಿನ್. ಹೌದಲ್ಲ? ಹೌದು. ಬೇಡ ಮತ್ತೆ, ನನ್ನ ಮಗ ಫಾರಿನ್ ಹೋದ ಅಂದ್ರೆ ನಾನು ಸಿಎಂ ಆದಷ್ಟೇ ಸಂತೋಷನೆ. ರಾಜಶೇಖರ್ ಬಹಳ ಹುಷಾರಾಗಿರ್ಬೇಕ್ರಿ. ಓಕೆ ಸರ್. ಸ್ಟೇಡಿಯಂ ಎಲ್ಲ ಎಂಟ್ರೆನ್ಸ್ ಕ್ಲೋಸ್ ಮಾಡಿ. ಪ್ರತಾಪ್ ಕಣ್ಣಿಗೆ ಬಿದ್ರೆ ಅರೆಸ್ಟ್ ಹಿಮ್. ಓಕೆ ಸರ್. ಐಲ್ ಗಿವ್ ಫುಲ್ ಪವರ್ ಟು ಶೂಟ್ ಹಿಮ್. ಓಕೆ ಸರ್. ಬಿ ಕೇರ್ಫುಲ್. ಎಕ್ಸ್ಕ್ಯೂಸ್ ಮೀ, ಟಾಯ್ಲೆಟ್ಗೆ ಹೋಗ್ಬರ್ತೀನಿ. ಕಮ್ ಆನ್ ರಮೇಶ್, ಲೆಟ್ಸ್ ಸ್ಟಾರ್ಟ್. ರಮೇಶ್, ವಾಟ್ ಹ್ಯಾಪನ್? ಹೇ ಯು, ಹೇ ವಾಟ್ ಹ್ಯಾಪನ್?
Mr. Rajshekar, everything is in order? Yes, sir. I say, where is Jaggu? Toilet go through, sir. What is this? Kutila, sir. Yaro Bandhendra and Dilig, eh? Illa, sir. Mr. Rajshekar, go and search in the toilet, eh, sir. Name hungry. ಪೊಲೀಸ್ ಪ್ರೊಟೆಕ್ಷನ್ ಮಧ್ಯದಲ್ಲಿ ಆಡ್ತಾ ಇದ್ದ ನನ್ನ ಮಗ ನಾಪತ್ತೆ ಆಗಿದ್ದಾರೆ ಏನ್ ಅರ್ಥ? ಅವನ್ ಕೊಲೆಯಾಗಿದೆ, ನೀವ್ ಬೇಕಂತಾನೆ ಸುಳ್ಳು ಹೇಳ್ತಾ ಇದ್ದೀರಿ. ನಿಮ್ಮ ಮಗ ಕೊಲೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಕೊಲೆ ಆಗಿದ್ರೆ ಡೆಡ್ ಬಾಡಿ ಅಲ್ಲಿ ಇರ್ಬೇಕಾಗಿತ್ತು, ಆದ್ರೆ ಅಲ್ಲಿ ಯಾವ ಪುರಾವೆನೂ ಸಿಗ್ತಾ ಇಲ್ಲ. ನನ್ನ ಮಗ ಏನ ಹೇಳ್ರಿ ಸರ್? ನನಗನ್ಸುತ್ತೆ ನಿಮ್ ಮಗ ಏನೋ ಡೇಂಜರ್ ಸ್ಮೆಲ್ ಮಾಡಿ ಅಂಡರ್ ಗ್ರೌಂಡ್ ಹೋಗಿರ್ಬೇಕು ಅಂತ. ಯು ಆರ್ ರೈಟ್. ಪೊಲೀಸ್ನವರನ್ನ ನಂಬಲ್ಲ. ನನ್ನ ಮಗನ ಕೊಲೆ ಆಗಿದೆ, ಅದಕ್ಕೆ ನೀವೇ ಕಾರಣ. ಅದಕ್ಕೆ ನೀವೇ ಕಾರಣ. ನೀವೇ ಕಾರಣ. ಅವ್ನ ಸಾವಿಗೆ ನೀವೇ ಕಾರಣ. ಅವ್ನ ಸಾವಿಗೆ ನೀವೇ ಕಾರಣ. ಉಳ್ಳಗಡ್ಡಿ ಉಳ್ಳಗಡ್ಡಿ ಸಮಾಧಾನ ಮಾಡ್ಕೊಳ್ಳಿ. ಏನ್ ಸಮಾಧಾನ ಮಾಡ್ಕೊಳ್ಳಿದ್ರಿ? ಸತ್ತವ ನನ್ನ ಮಗ ರೀ, ನಿಮ್ ಮಗ ಅಲ್ರಿ. ಅವನು ಸತ್ತಿರೋದಕ್ಕೆ ಯಾವ ಆಧಾರವೂ ಇಲ್ಲ ಅಂತ ಅವ್ರು ಹೇಳ್ತಾ ಇದಾರೆ. ಸುಮ್ನೆ ತಲೆ ಕೆಡಿಸ್ಕೊತಾ ಇದ್ದೀರಾ. ನನ್ನ ಮಾತು ನಂಬಿ, ಅವ್ನಿಗೆ ಏನೂ ಆಗಿರೋದಿಲ್ಲ. ಅಂದ್ರೆ ನನ್ನ ಮಗ ಬದುಕಿದಾನೆ ಅಂತೀರಾ? ಸತ್ತಿಲ್ಲ ಅಂತೀರಾ? ಆ ನಂಬಿಕೆನಲ್ಲೇ ಇರಿ. ಯಪ್ಪ ನಿನ್ನ ಬಾಯಿ ಅರಿಕೆಯಿಂದ ಹಂಗೆ ಆಗ್ಲೋ ಯಪ್ಪ. ತಂದೆ ಉಳಿವಿ ಜಗಬಸವೇಶ್ವರ, ನನ್ನ ಮಗ ಬದುಕಿ ಬಂದ ಅಂದ್ರೆ ಅವನ್ ತಲೆ ಕುದುರ ತೆಗೆದು ನಿನ್ನ ಪಾದಕ್ಕೆ ಹಾಕ್ತೀನೋ ಯಪ್ಪ. ನಾನಿನ್ ಬರ್ತೀನಿರಪ್ಪ, ನಿಮ್ಮ ಮನೆಗೆ ಹೋಗ್ತೀನಿ. ಮಗನ್ ಫೋನ್ ಬಂದ್ರು ಬಂದ್ ಬಿಡ್ಬೋದು. ಏ ಲಗುನ್ ಹುಡುಗ್ರಪ್ಪ ಗುರುವಿ. ಯಪ್ಪ ಸಿಎಂ, ನಾಡಿದ್ದು ನನ್ನ ಮಗನ ಮದುವೆ, ಎಲ್ಲರಿಗೂ ಇನ್ವಿಟೇಷನ್ ಹಂಚಿದೀನಿ. ಪರಿಸ್ಥಿತಿ ಈ ರೀತಿ ಆಗೈತೆ, ನನ್ಗೆ ಯಾಕೋ ಭಯ ಆಗ್ತಾ ಐತೆ. ಮದುವೆನ ಮುಂದೆ ಹಾಕ್ಬಿಡ್ತೀನಿ. ಹುಚ್ಚುಚ್ಚಾಗಿ ಮಾತಾಡ್ಬೇಡ್ರಿ. ಪ್ರತಾಪ್ ಎದ್ರಕಂಡು ಈ ಮದುವೆನ ಮುಂದೆ ಹಾಕೋದ್ರ ಅಂತ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ವಾಟ್ ಅಬೌಟ್ ಅವರ್ ಪ್ರೆಸ್ಟೀಜ್? ಪ್ರೆಸ್ಟೀಜ್ ಮನೆ ಹಾಳಾತಯ್ಯ, ಮುಂದೆ ನನ್ನ ಮಗನ ಗತಿ ಹೆಂಗೆ ಅಂತ. ಏನೂ ಆಗೋದಿಲ್ಲ, ನಾನು ಹೇಳ್ದ ಕೇಳು. ಹೇಳಪ್ಪ. ಯಪ್ಪ ನನ್ನ ತಂದೆ ಮದುವೆಗೆ ಹತ್ತಿರದ ಸಂಬಂಧಿಗಳು ಮತ್ತು ವಿಐಪಿಗಳನ್ನ ಬಿಟ್ಟು ಸಾರ್ವಜನಿಕರಿಗೆ ಪ್ರವೇಶ ಇರ್ಕೂಡ್ದು. ಆಯ್ತಪ್ಪ. ಸರಿ ಮಿಸ್ಟರ್ ಗೋವಿಂದರಾವ್, ಮದುವೆ ಚಿತ್ರದ ಮೂಲ ಮೂಲಿನಲ್ಲೂ ಟಿವಿ ಮತ್ತು ಪೊಲೀಸ್ ಸೆಟ್ಅಪ್ ಮಾಡಿ. ವಿಐಪಿಗಳನ್ನ ಬಿಟ್ಟು ಬೇರೆ ಯಾರನ್ನು ಬಿಡ್ಕೂಡ್ದು. ಓಕೆ. ನಾವು ಗಿರಿಜನ. ಎಲ್ಲಿಯಾಗ ಬಂದ್ರೆ? ಮಂತ್ರಿ ಮಗನ್ ಪೆಂಟಿ ಅಂತ. ಅದಕ್ಕೆ ಮೂರ್ ದಿನ ಹೊಟ್ಟೆ ತುಂಬಾ ಗಡತ್ತ ಉಂಡ್ಬಿಟ್ಟ ಅಂತ ಬಂದಿ ಸಮಯ. ಮದ್ವೆ ನಾಡಿದ್ದು ಎಲ್ಲಿ? ಮದ್ವೆ ನಡೆಯೋದು ಬನ್ಸಕ್ರ ದೇವಸ್ಥಾನ ಛತ್ರದಲ್ಲಿ. ಅಲ್ಲಿಗೆ ಹೋಗಿ. ಅವನು ಗೊತ್ತಿಲ್ದಂಗ್ ಫಟ. ದೇವು, ಐ ಆಮ್ ಯುವರ್ ಫಾದರ್. ನಾನ್ ಹೇಳೋದೆಲ್ಲ ನಿನ್ ಒಳ್ಳೇದಕ್ಕೆ. ಆ ಪ್ರತಾಪ್ ವಾರ್ನಿಂಗ್ ನ ನೀನ್ ಮರ್ತಿದ್ದೀಯ. ಆ ವಾರ್ನಿಂಗ್ ನ ಓವರ್ ಲುಕ್ ಮಾಡಿದ್ದಕ್ಕೆ ಹೋಮ್ ಮಿನಿಸ್ಟರ್ ಮಗನ ಗತಿ ಏನಾಯ್ತು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಆ ಪ್ರತಾಪ್ ಪೊಲೀಸ್ ಕೈಗೆ ಸಿಕ್ಕೋವರೆಗೂ ನೀನ್ ಈ ಮನೇಲೇ ಇರ್ಬೇಕು. ಏನ್ ಡ್ಯಾಡಿ ನೀವ್ ಹೇಳ್ತಿರೋದು? ಅವನಿಗೆ ಜೈಲ್ ಆಗೋವರೆಗೂ ನಾನು ಈ ಮನೆಯನ್ನು ಜೈಲಿನಲ್ಲಿ ಇರ್ಬೇಕಾ? ನೋ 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 ಡ್ಯಾಡ್. ಒಬ್ಬ ಸಿಎಂ ಮಗ ಆಫ್ಟರ್ ಆಲ್ ಒಬ್ಬ ರೌಡಿಗೆ ಹೆದರ್ಕೊಳ್ಳೋದು ಅಂದ್ರೆ ಅವಮಾನ. ಡ್ಯಾಡ್, ಆ ಪ್ರತಾಪ್ ನನ್ನ ಅಟ್ಯಾಕ್ ಮಾಡಕ್ ಬರ್ಲಿ, ಅವನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ. ಪ್ರತಾಪ್ ರೌಡಿ ಅಲ್ಲ, ಇಂಟೆಲಿಜೆಂಟ್ ಪೊಲೀಸ್ ಆಫೀಸರ್. ಈಗ ಅವನು ಗಾಯಗೊಂಡಿರೋ ಹುಲಿ. ಹುಲಿ ಡ್ಯಾಡಿ, ಆ ಹುಲಿನ ಬೇಟೆಯಾಡೋ ಬೇಟೆಗಾರ ನಾನೇನೋದು ನಾ ಮರಿಬೇಡಿ. ನಿನ್ನ ಧೈರ್ಯದ ಬಗ್ಗೆ ನನಗೆ ನಂಬಿಕೆ ಇದೆ. ಗೊತ್ತಿದ್ದು ಗೊತ್ತಿದ್ದು ರಿಸ್ಕ್ ತಗೊಳ್ಳೋದು ಬೇಡ. ಡ್ಯಾಡಿ ನೀವೇ ಹೇಳಿದ್ರಿ ಇನ್ವೈಟಿಸ್ ಕಡಿಮೆ, ಪೊಲೀಸ್ ಜಾಸ್ತಿ ಇರುತ್ತೆ, ಟಿವಿ ಸೆಟ್ಸ್ ಎಲ್ಲಾ ತರ ಸೆಕ್ಯೂರಿಟಿ ಇರುತ್ತೆ ಅಂತ. ಡ್ಯಾಡಿ ನಾನು ಆ ಮದುವೆಗೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಸ್ನೇಹಿತನ ದ್ರೋಹ ಮಾಡ್ದಾಗುತ್ತೆ. ಪ್ಲೀಸ್ ಪ್ಲೀಸ್ ಡ್ಯಾಡಿ. ಓಕೆ ಕಮ. ಥ್ಯಾಂಕ್ ಯು, ಥ್ಯಾಂಕ್ ಯು ಡ್ಯಾಡಿ, ಥ್ಯಾಂಕ್ ಯು. ದೇವು, ಕನ್ನಡಕ ರೂಮ್ ನಲ್ಲಿ ಬಿಟ್ಬಿಟ್ನೆ, ಬರ್ತೀನಿ. ಡ್ಯಾಡಿ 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 ಪ್ಲೀಸ್ ಓಪನ್ ದ ಡೋರ್ ಡ್ಯಾಡಿ. ಓ ಡ್ಯಾಡಿ. ದೇವು, ತಲೆ ಗಟ್ಟಿದೆ ಅಂತ ಬಂಡೆಗೆ ಚಚ್ಕೋಬಾರ್ದು. ನನಗೆ ನಿನ್ ಪ್ರಾಣ ಮುಖ್ಯ, ಪ್ರತಾಪ್ ಬಗ್ಗೆ ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು. ಯಾರನ್ನೂ ಒಳಗೆ ಬಿಡ್ಬೇಡಿ, ಸಂದೇಹ ಬಂದ್ರೆ ಕೂಡಲೇ ಅರೆಸ್ಟ್ ಮಾಡಿ. ನನ್ ಮಗ ಇನ್ನೂ ಮನೆಗ್ ಬರ್ಲಿಲ್ರಿ. ಹೇ, ಎಲ್ಲೋಗ್ತೀರಾ?
ಮದುವೆಗೆ ಬ್ಯಾಡ್ಜಲ್ಲಿ ನೋಡಿಲ್ಲಿ ಟಿವಿ ತಮ್ಮ ಬರಾಬರಿ ನನ್ನ ಫೇಸ್ ಕಟ್ಟೋಡೆ ನಾನ್ ಬಂದಿದ್ದೀನಿ ಅಂತ ಹೊರಗಿನ ಮಂದಿಗೆಲ್ಲ ಗೊತ್ತಾಗ್ಲಿ ಏನ ಇದು ಮಂತ್ರಿಗಳ ಮಗನ ಮದ್ವೆ ನಿಮ್ಮಂತ ಕಂತ್ರಿಗಳಿಗೆ ಒಳಗಡೆ ಜಾಗ ಇಲ್ಲ ಎಟ್ಟಾ ಏನಂತೆ ನಾವ್ ಕಂತ್ರಿಗಳ ಯೋ ನಾವ್ ಓಟ್ ಏಸಿಂದೆ ಆಯ್ನ ಮಂತ್ರಿ ಆಗಿದ್ದು ಗೊತ್ತಾ ಈ ಬ್ಯಾಟ್ ತಿಳ್ಕೊಂಡು ಕಳ್ಸವ್ರನ್ನ ಮುಟ್ಟದ್ದು ಮುಟ್ಟದ್ದು ಮುಟ್ಟೆ ಕೈ ಮುರಿದ್ಬಿಡ್ತೀವಿ ರಾಣಿ ಮಂತ್ರಿನ ಕರಿಯೇ ಹ ಬಾರಯ್ಯ ಬಾರಯ್ಯ ಮಂತ್ರಿಗಳು ಅವರ ಒಳಗಡೆ ಕೂತಿದ್ದಾರೆ ಹೌದಾ ಮಂತ್ರಿಗಳೇ ಓ ಮುಖ್ಯಮಂತ್ರಿಗಳೇ ಎಟ್ಟ ಕೇಳಿಸಿಲ್ವಾ ನಾವು ಗಿರಿಜನ ಬಂದಿದೀವಿ ನಾವು ಗಿರಿಜನ ಬಂದಿದೀವಿ ಪೊಲೀಸ್ ನಮ್ಮನ್ ಬಿಡ್ತಿಲ್ಲ ಪೊಲೀಸ್ ನಮ್ಮನ್ ಬಿಡ್ತಿಲ್ಲ ಎಟ್ಟ ಯೋ ಮುಖ್ಯಮಂತ್ರಿ ಊಟಕ್ಕೆ ನಾವು ಬೇಕು ನಾವು ಬೇಕು ಊಟಕ್ಕೆ ಬೇಡವಾ ಮೊದಲನೇ ಪಂಕ್ತಿಲಿ ಊಟ ಮೊದಲನೇ ಪಂಕ್ತಿ ಊಟನೇ ಆಗ್ಬೇಕು ನಮಗೆ ಹಕ್ಕಿದೆ ಶಟ್ ಅಪ್ ನಿಮ್ಗೆ ಹೇಳ್ತಿರೋದು ಹೋಗ್ತಿರೋ ಇಲ್ಲೋ ಸಭೆ ಟೀಕ ಪಾಕ್ ದ ವೆಹಿಕಲ್ ಔಟ್ ಸರ್ ಬೇಕ ಅಚ್ಛಾ ವಾಚ್ ಕರ್ನಾ ವಾಟ್ ನಾನ್ಸೆನ್ಸ್ ಇಸ್ ದಿಸ್ ಕೋನೆವೋ ಯೋ ನೋಡಿಲ್ಲಿ ಸರ್ ಗಿರಿಜನ ಅಂತೆ ಒಳಗ್ ಬಿಡಿ ಅಂತ ಗಲಾಟೆ ಮಾಡ್ತಿದ್ದಾರೆ ಸಂಡ ಮೌತ್ ಗೋ ಓ ಯೋ ನೀನು ಹೋಗತ್ತ ಎತ್ತ ಗೋ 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 ಏಯ್ ಒಳ್ಳೆ ಮತ್ತಲ್ಲಿ ಹೋಗ್ತೀಯಲ್ವೋ ಯೋ ನೀನ್ ಏನ್ ಹೇಳಿದ್ರು ನಾವು ಹೋಗಕ್ಕಿಲ್ಲ ಇಲ್ಲೇ ಕುಂತ್ಕಂತೀವಿ ಕುಂತ್ಕಳಿ ಅದೇನ್ರಿ ಗಲಾಟೆ ನೋಡ್ರಿ ಬೇಕು ಬೇಕು ನ್ಯಾಯ ಬೇಕು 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 ಊಟ ಬೇಕು ಊಟ ಬೇಕು ಊಟ ಬೇಕು ಊಟ ಬೇಕು ಊಟ ಬೇಕು ಊಟ ಬೇಕು ನೋಡಿ ನೀವ್ಯಾರು ಹೆದರ್ಕೋಬೇಡಿ ನನ್ನಿಂದ ನಿಮ್ಗೆ ಯಾರಿಗೂ ತೊಂದರೆ ಇಲ್ಲ ನಾನೇ ಎಸ್ ಪಿ ಪ್ರತಾಪ್ ಮೈ ಡಿಯರ್ ಪೊಲೀಸ್ ನಿಮ್ಮ ಬಂದೂಕುಗಳನ್ನ ಕೆಳಗೆ ಹಾಕಿ ಹೊರಗಡೆ ಹೋಗಿ ಐಜಿ ಸರ್ ಆರ್ಡರ್ ದೆಮ್ ಕಮ್ ಆನ್ ಮುಖ್ಯಮಂತ್ರಿಗಳೇ ಪೊಲೀಸ್ನವ್ರನ್ನ ಹೊರಗೆ ಕಳಿಸಿ ಯಪ್ಪ ಸಿಎಂ ಬೇಗ ಎಲ್ರನ್ನೂ ಕಳಿಸಪ್ಪ ನನ್ನ ಮಗನ ಪ್ರಾಣ ಉಳಿಲಿ ಗೋವಿಂದರಾವ್ ಪೊಲೀಸ್ ಆಚೆ ಕಳಿಸಿ ಆಲ್ ಆಫ್ ಯು ಡ್ರಾಪ್ ದ ಗನ್ಸ್ ಹೊರಗೆ ಹೋಗಿ ಕ್ವಿಕ್ ಕ್ಲಿಯರ್ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಎಲ್ಲರೂ ಹೋದ್ರಪ್ಪ ಅಪ್ಪ ಅದೇನ್ ಮಾತಾಡ್ತೀವೋ ಗನ್ ತೆಗ್ದಿಟ್ಟು ಮಾತಾಡಪ್ಪ ಅಪ್ಪ ನೋಡಮ್ಮ ನಿನ್ನ ಮದುವೆನ ನಿಲ್ಲಿಸ್ಬೇಕು ಅಂತ ನಾನು ಇಲ್ಲಿ ಬರಲಿಲ್ಲ ನಿನ್ನ ಸುಂದರವಾದ ಭವಿಷ್ಯ ಇಂಥ ಚಂಡಾಲರ ಕೈಯಿಂದ ಹಾಳಾಗಬಾರ್ದು ಅನ್ನೋದೇ ನನ್ನ ಉದ್ದೇಶ ನೀ ಕೋರ್ಟಲ್ಲಿ ಸುಳ್ಳು ಹೇಳಿ ಬಚಾವ್ ಆಗಿರ್ಬೋದು ಬಟ್ ಇದು ನನ್ನ ಕೋರ್ಟು ಜನತನೇ ಇದಕ್ಕೆ ಜಡ್ಜಸ್ ಈಗ ಹೇಳು ನನ್ನ ಶಾಂತಿ ಯಾಕೆ ಕುಂದ್ರಿ ಯಾಕೆ ಕುಂದ್ರಿ ಡ್ಯಾಡಿ ಡ್ಯಾಡಿ ಶಟ್ ಅಪ್ ಡ್ಯಾಡಿ ಅಲ್ಲ ಆ ದೇವರೇ ಬಂದ್ರೆ ನೀನು ಉಳಿಸೋದಕ್ಕೆ ಸಾಧ್ಯ ಇಲ್ಲ ಬುಗಳು Come on, tell me. I will just shoot you off. ಹೇಳ್ತೀನಿ ಪ್ರತಾಪ್ ಹೇಳ್ತೀನಿ ನಾನು ಜಗ್ಗು ದೇವು ಸೇರಿ ಶಾಂತಿನ ಕೆಡಿಸಿದ್ವಿ ಇದು ಯಾರಿಗೂ ಗೊತ್ತಾಗಬಾರ್ದು ಅಂತ ಅವಳನ್ನ ಬೆಟ್ಟದಿಂದ ತಳ್ಳಿ ನಾವೇ ಸಾಯಿಸಿದ್ವಿ ಇನ್ಮೇಲಿಂತ ಕೆಲಸ ಮಾಡಲ್ಲ ನಂಗೆ ಕ್ಷಮಿಸ್ಬಿಡು ಪ್ರತಾಪ್ ನಂಗೆ ಕ್ಷಮಿಸ್ಬಿಡು ಪ್ಲೀಸ್ ನಿನ್ನ ಕ್ಷಮಿಸ್ಬೇಕಾದವನು ನಾನಲ್ಲ ಈಗ ಹೇಳಮ್ಮ ಈಗಲೂ ನೀನು ಇವನ ಗಂಡ ಅಂತ ಸ್ವೀಕರಿಸೋದಾದ್ರೆ ಇವ್ರಿಗೆ ನಾನು ಜೀವದಾನ ಮಾಡ್ಬಿಟ್ಟು ಹೊರಟೋಗ್ತೀನಿ ಬೇಡಿ ಅಣ್ಣ ಬೇಡಿ ಅಂತ ಕೆಲಸ ಮಾಡಬೇಡಿ ಇಂಥ ಚಂಡಾಲನ್ ಮದುವೆ ಆಗೋದನ್ನ ತಪ್ಪಿಸಿದ್ರಲ್ಲ ನನ್ನ ಜೀವ ಇರೋವರೆಗೂ ನಿಮ್ಮನ್ನು ಮರೆಯೋದಿಲ್ಲ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ನೀವು ಗಂಡಸ್ರ ಹೀಗೆ ಇನ್ನು ಎಷ್ಟು ಜನ ಹುಡುಗಿರ್ಶೀಲನ್ನು ಹಾಳು ಮಾಡಿದ್ರ ಹೇಳು
ಬೇಕಾದಷ್ಟು ಜನ ಇಲ್ಲಲ್ಲ ಜನತೆ ಮುಂದೆ ಮಂತ್ರಿ ಮಕ್ಕಳು ಅನ್ನೋ ಕೊಬ್ಬರಿಂದ ಬೇಕಾದಷ್ಟು ಜನ ಹೆಣ್ಮಕ್ಕಳನ್ನ ಕೆಡಿಸಿದ್ವಿ ಕೊಂದಿದ್ದೀವಿ ಇನ್ಮೇಲೆ ನಾನು ಈ ತರ ತಪ್ಪು ಮಾಡೋದಿಲ್ಲ ದಯವಿಟ್ಟು ನನ್ ಕ್ಷಮಿಸ್ಬಿಡಿ ಪ್ರತಾಪ್ ಈಗ ನನ್ ತಪ್ಪು ಒಪ್ಕೊಂಡಲ್ಲ ನನ್ ಬಿಟ್ಬಿಡಪ್ಪ ನನ್ ಕ್ಷಮಿಸ್ಬಿಡು ಪ್ಲೀಸ್ ಪ್ಲೀಸ್ ಜಡ್ ಸಾಹೇಬ್ ಸತ್ಯ ಏನು ಅಂತ ನೀವೇ ಕೇಳಿದ್ರಲ್ಲ ಅವತ್ತು ಶಾಂತಿ ಕೊಲೆಗೂ ಈ ವಿಐಪಿ ಮಕ್ಕಳಿಗೂ ಯಾವ ಸಂಬಂಧನೂ ಇಲ್ಲ ಅಂತ ನೀವೇ ತೀರ್ಪು ಕೊಟ್ರಿ ಹೇಳಿ ತಪ್ಪು ಒಪ್ಕೊಂಡಿದ್ದೀನಲ್ಲ ನನ್ ಮಗನ್ ಬಿಟ್ಬಿಡಪ್ಪ ಔಟ್ ನನ್ ಮಗನ್ ಕಳ್ಸಪ್ಪ ಔಟ್ ಇವ್ರ ಆನರ್ ಇವನ್ ಜನತೆ ಮುಂದೆ ತಪ್ಪು ಒಪ್ಕೊಂಡಿದ್ದಾನೆ ಇವನ್ ಮಾಡಿರೋ ಅಪರಾಧಕ್ಕೆ ನಿಮ್ ಕಾನೂನು ಏನ್ ಶಿಕ್ಷೆ ಕೊಡುತ್ತೆ ಹೇಳಿ ಸರ್ ಸರ್ ಕೋರ್ಟಲ್ಲಿ ಕೂತ್ಕೊಂಡೇ ತೀರ್ಪು ಕೊಡಬೇಕು ಅನ್ನೋದೇನಿಲ್ಲ ಸರ್ ಇದು ಪವಿತ್ರವಾದ ಕಲ್ಯಾಣ ಮಂಟಪ ಅದು ಈ ಜನತೆ ಮುಂದೆ ನೀವು ನ್ಯಾಯನ ಉಳಿಸಿ ಪ್ಲೀಸ್ ಜಡ್ ಸಾಹೇಬ್ರೇ ಯಾಕೆ ಸುಮ್ಮನೆ ನಿಂತು ಬಿಟ್ರಿ ಹೇಳಿ ನಿಮ್ ಜಡ್ಜ್ಮೆಂಟು ಬಿಡುಗಡೆ ಅಂತ ಹೇಳಿಸಿ ಬಿಡುಗಡೆ ಅಂತ ಹೇಳಿ ಮರಣ ದಂಡನೆ ಥ್ಯಾಂಕ್ ಯು ಸರ್ ಇವತ್ತು ನೀವು ನ್ಯಾಯನ ಉಳಿಸಿದ್ರಿ ಜಡ್ಜ್ಮೆಂಟ್ ಕೊಟ್ಟಾಯ್ತಲ್ಲ ನಡಿ ಪ್ಲೀಸ್ ಪ್ರತಾಪ್ ಪ್ಲೀಸ್ ಕಮ್ ಆನ್ ಪ್ಲೀಸ್ ಡ್ಯಾಡಿ ಮುಖ್ಯಮಂತ್ರಿಗಳೇ ಅವತ್ತು ನೀವೇನು ಹೇಳಿದ್ರಿ ನನಗೆ ಮಗ ಮುಖ್ಯ ಅಲ್ಲ ದೇಶ ಮುಖ್ಯ ಅಂತ ನಾನು ಅದನ್ನು ನಂಬಿದೆ ಆದ್ರೆ ಆಮೇಲೆ ಗೊತ್ತಾಯ್ತು ನೀವೆಲ್ಲ ಗೋಮುಖ ವ್ಯಾಘ್ರಗಳು ಅಂತ ನೀವೆಲ್ಲ ಜನರ ರಕ್ಷಕರಲ್ರಿ ಜನರ ಭಕ್ಷಕರು ನಿಮ್ಮಂತವ್ರು ಇರೋವರೆಗೂ ಈ ದೇಶ ಮುಂದುವರಿಯೋದಿಲ್ಲ ಕಮ್ ಆನ್ ಡ್ಯಾಡಿ ಡ್ಯಾಡಿ ಒಂದೇ ಒಂದ್ ಸಂತೋಷ ಏನಂದ್ರೆ ಇವನ್ ಮಗನ್ ಹೊಡ್ಕೊಂಡು ಹೋದಾರಿ ಯಾಕೋ ನಿನ್ ಆಪನ ನನ್ ಮಗ ನಿನ್ಗೇನ್ ಮಾಡಿದಾನಲ್ಲ ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳದೆ ಇವನ ಮಗನು ಒಬ್ಬ ಅದಾನಲ್ವೋ ದೇವು ದೇವ್ರು ಸಕಾಲಕ್ಕೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಕ್ಕೆ ನಿನ್ನ ರೂಮ್ನಲ್ಲೇ ಕೂಡಕ್ ಹೋದೆ ಎಷ್ಟು ಒಳ್ಳೇದಾಯ್ತು ಗೊತ್ತಾ ಆ ಪ್ರತಾಪು ಮದುವೆ ಛತ್ರಕ್ಕೆ ನುಗ್ಗಿ ಎಲ್ರು ಕಣ್ಣಿದ್ರಿಗೆ ಆ ಪ್ರಭುನ ಕಿಡ್ನಾಪ್ ಮಾಡ್ಕೊಂಡು ಹೋದ ವಾಟ್ ಅಷ್ಟೊಂದು ಪೊಲೀಸ್ ಏನ್ ಮಾಡ್ತಾ ಇದ್ರು ಕೈಗೆ ಬಳೆ ತೊಟ್ಕೊಂಡು ನಿದ್ದೆ ಮಾಡ್ತಾ ಇದ್ರ ಹಿ ಇಸ್ ವೆರಿ ಕ್ಲವರ್ ಇಂಟೆಲಿಜೆಂಟ್ ಅಲ್ಲ ಡೈರ್ ಮದುವೆ ಮನೆ ಅಷ್ಟೊಂದು ಪೊಲೀಸ್ ಸೆಕ್ಯೂರಿಟಿ ಇದ್ರು ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋದ ಅಂದ್ಮೇಲೆ ಈ ಮನೇಲಿ ನಂಗೆ ಸೇಫ್ಟಿ ಇರುತ್ತೆ ಅಂತ ಏನ್ ಗ್ಯಾರಂಟಿ ಅದಕ್ಕೆ ಮನೆ ಸುತ್ತ ಪೊಲೀಸ್ ಕಾವಲು ಇಡಿಸ್ತೀನಿ ಮದುವೆ ಮನೆಯಲ್ಲೂ ಇದ್ರಲ್ಲ ನೋ ಐ ಡೋಂಟ್ ವಾಂಟ್ ಟು ಸ್ಟೇ ಹಿಯರ್ ಮತ್ತೆ ಎಲ್ಲಿರ್ಬೇಕು ಅಂತ ಇದೀಯಾ ನಮ್ ಫೈವ್ ಸ್ಟಾರ್ ಹೋಟೆಲ್ ಇದೆಯಲ್ಲ ನಮ್ ಪರ್ಸನಲ್ ಸೂಟ್ ಅಲ್ಲಿ ಇರ್ತೀನಿ ಅದಿನ್ನೂ ಡೇಂಜರ್ ದಟ್ ಇಸ್ ಮೈ ಸೇಫ್ ಫಸ್ಟ್ ಪ್ಲೇಸ್ ಹಾಗಾದ್ರೆ ಅಲ್ಲಿಗೂ ಪೊಲೀಸ್ ಕಾವಲ್ ಕೊಡ್ತೀನಿ ನಾನು ಅಲ್ಲೇ ಅಲ್ಲೇ ನೀವು ತಪ್ಪು ಮಾಡ್ತಿರೋದು ಸಿಎಂ ಆಗಿ ಬರೀ ಪೊಲಿಟಿಕಲ್ ಬ್ರೇನ್ ಇದ್ರೆ ಸಾಲದು ಸ್ವಲ್ಪ ಕ್ರಿಮಿನಲ್ ಬ್ರೇನ್ ಬೇಕು ಡ್ಯಾಡಿ ಐ ಡೋಂಟ್ ವಾಂಟ್ ಪೊಲೀಸ್ ವಿತ್ ಯೂನಿಫಾರ್ಮ್ ಐ ವಾಂಟ್ ಸಿಐಡಿಸ್ ಕಮಾಂಡೋಸ್ ಪ್ರೊಫೆಷನಲ್ ಕಿಲ್ಲರ್ಸ್ ರೌಡೀಸ್ ಗುಡ್ ಓಕೆ ಬಿ ಕೇರ್ಫುಲ್ ಮೈ ಡಿಯರ್ ಸನ್ ನಾನು ನಿನ್ ತಂದೆ ಕಣೋ ಡ್ಯಾಡ್ ಐ ಆಮ್ ಶಾರ್ಪ್ ಶೂಟರ್ ಆಲ್ವೇಸ್ ಶಾರ್ಪ್ ದೇವ್ರಿ ಎಲ್ರಿಗೂ ಮುಂದೆ ಎರಡು ಕಣ್ ಕೊಟ್ಟಿದ್ರೆ ನನಗೆ ಹಿಂದೆನೂ ಎರಡು ಕೊಟ್ಟಿದ್ದಾನೆ Hello, manager. Sir. Is there any special program today? Yes, sir. Dance program for your entertainment. Yeah, thank you. ಹಾಯ್ ಜನರಲಿ ಮೆಂಡರ್ಲಿ ನಾನೇ
What's your name? Yata. Yata? What a sweet name. Adikke ninu patapada anta dance maadiddu. Ee yata irbekagirudu illalla. Come to my room. Yata? Andre, ee raatri nan jothe ba anta. Dongana yala. Yata? Nanne hoditiyene. Bitch. Yes. Hey, shoot him! Yeah.
ಏನಾಯ್ತು